ಗೊತ್ತಿಲ್ಲಾದಂದಿ ಆದ ದೇವರೇ ಈ ಪ್ರಾತಃ ಕಾಲ ಸಮಯದಲ್ಲಿ ನೀನು ಕೊಟ್ಟಿರುವಂತಹ ಅವಕಾಶಕ್ಕಾಗಿ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕ ಸುವರ್ಣ ಮಹೋತ್ಸವವನ್ನು ಪ್ರಾರಂಭ ಕಾರ್ಯಕ್ರಮವನ್ನು ನಮ್ಮ ಪೂಜ್ಯ ಬಿಷಪ್ರಾದ ರೈತರವರನ್ನು ಆರ್ ಜಿ ನಿರಂಜನವರ ಹಸ್ತದಿಂದ ಪ್ರಾರಂಭವಾಗುವ ಈ ಸಮಯದಲ್ಲಿ ಸ್ವಾಮಿ ನೀನು ನಮ್ಮದಲ್ಲಿ ಇದ್ದು ನಿನ್ನ ಪ್ರಸನ್ನತೆ ನಾವು ಅನುಗ್ರಹಿಸು. ವಿಶೇಷವಾಗಿ ಸ್ವಾಮಿ ಈ ಸಭಾ ಪ್ರಾಂತವು 50 ವರ್ಷದ ಸುದೀರ್ಘ ಪ್ರಯಾಣದಲ್ಲಿ ತಂದೆಯಾಗಿ ದೇವರಾಗಿ ನೀನು ತೋರಿಸಿದಂಥ ಪ್ರೀತಿಗಾಗಿ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ವಿಶೇಷವಾಗಿ ಸಭಾ ಪ್ರಾಂತದಲ್ಲಿ ಬಿಷಪ್ಪರಾಗಿಯೂ, ಸಭಾಪಾಲಕರಾಗಿಯೂ, ಡೀಕನ್ರಾಗಿಯೂ, ಸ್ವಾರ್ಥಕರಾಗಿಯೂ, ಬೈಬಲ್ ಉಮನ್ರಾಗಿಯೂ ಮತ್ತು ಅನಭಿಷಕ್ತರಾಗಿ ಸೇವೆ ಸಲ್ಲಿಸುವಂತಹ ಪ್ರತಿಯೊಂದು ಸೇವಕ್ಕಾಗಿ ನಾವು ನಿನ್ನನ್ನು ಕೊಂಡಾಡುತ್ತಾ ಇದ್ದೇವೆ. ವಿಶೇಷವಾಗಿ ಸ್ವಾಮಿ ಈ ಪ್ರಾರಂಭ ಕಾರ್ಯವನ್ನು ನಿನ್ನ ಆಶೀರ್ವಾದ ಮಾಡು. ನಮ್ಮ ಸಭಾ ಪ್ರಾಂತದ ಅಧಿಕಾರಿಗಳಾದಂಥ ಬಿಷಪ್ರನ್ನು ಮತ್ತು ಉಪ ಅಧ್ಯಕ್ಷರಾದಂಥ ಮುತ್ತೇಬಿಯಾಲವರನ್ನು, ಕಾರ್ಯದರ್ಶಿಯಾದಂಥ ವಿಜಯಕುಮಾರ್ ದಂಡಿನವರನ್ನು, ಖಜಾನಿಸಿಯಾದಂಥ ಸತ್ಗುಣಪಾಲ್ ಮತ್ತು ಅಸೋಸಿಯೇಟ್ ಖಜಾನಿಸಿಯಾದಂಥ ಕೆಲವಿನವರನ್ನು ಎಲ್ಲ ಪದಾಧಿಕಾರಿ ನಾವು ನಡೆಸ್ತಾ ಇದ್ದೇವೆ. ಸ್ವಾಮಿ ಒಂದು ವರ್ಷದಲ್ಲಿ ಈ ಕಾರ್ಯಕ್ರಮ ಮುಂದೆ ಬದುಕಿರುವಾಗ ಪ್ರತಿಯೊಂದು ಸಮಯದಲ್ಲಿ ನಿಂತುಕೊಂಡು ನಿನಗೆ ಮಹಿಮೆ ಆಗುವಂತೆ ನಡೆಸಬೇಕೆಂದು ನಾವು ಬೇಡಿಕೊಳ್ಳುತ್ತಾ ಇದ್ದೇವೆ. ವಿಶೇಷವಾಗಿ ನಮ್ಮ ಭಾರತ ದೇಶದಲ್ಲಿ ಸ್ವಾಮಿ, ಬೇರೆ ದೇಶದಲ್ಲಿ ಕೊರೋನಾ ಎಂಬ ಈ ರೋಗದಿಂದ ಜನರು ಭಯದಲ್ಲಿರುವಾಗ ಭಯಪಡಬೇಡ, ನಾನು ನಿಮ್ಮೊಂದಿಗೆ ಇದ್ದೇನೆಂಬ ಒಂದು ಬಲವಾದಂಥ ಈ ಸುಸಂದೇಶವನ್ನು ನಂಬಿದಂಥ ಭಕ್ತರು ಮತ್ತು ಬೇರೆಯವರು ಸಹ ನಿನ್ನನ್ನು ನೋಡುವಂತೆಯೂ ಸಹಾಯ ಮಾಡಿ. ವಿಶೇಷವಾಗಿ ಸುವರ್ಣ ಮಹೋತ್ಸವ ಈ ಕಾರ್ಯಕ್ರಮವನ್ನು ನೀನು ಆಶೀರ್ವಾದ ಮಾಡಬೇಕೆಂದು ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ. ಸ್ವಾಮಿ, ನಮ್ಮ ಡಯಾಸಿಸ್ ಸುವರ್ಣ ಮಹೋತ್ಸವದ ಆಚರಣೆಯನ್ನು ಮಾಡೋದಕ್ಕೆ ಸಿದ್ಧವಾಗಿದೆ. 50 ವರ್ಷಗಳವರೆಗೆ ದೇವರು ಈ ಸಭಾ ಪ್ರಾಂತವನ್ನು ಅದ್ಭುತವಾದ ರೀತಿಯಲ್ಲಿ ನಡೆಸಿದ್ದನ್ನು ನಾವು ಸ್ಮರಿಸಿಕೊಳ್ಳುತ್ತೇವೆ ಮತ್ತು ಇದಕ್ಕಾಗಿ ಬೇರೆ ಬೇರೆ ರೀತಿಯ ಕೊಡುಗೆಗಳನ್ನು ಕೊಟ್ಟಂಥ ಎಲ್ಲ ನಾಯಕರುಗಳಿಗಾಗಿ, ಸಭಾ ಸದಸ್ಯರುಗಳಿಗಾಗಿ ನಾವು ಕೃತಜ್ಞತೆಯಿಂದ ದೇವರಿಗೆ ಸ್ತೋತ್ರ ಅರ್ಪಿಸ್ತೇವೆ. ಮತ್ತು ಈ ಸಮಯದಲ್ಲಿ ಈ 1 ವರ್ಷದ ಕಾರ್ಯಕ್ರಮದ ಆರಂಭದ ಸಮಯವಿದ್ದು ಈ ಕಾರ್ಯಕ್ರಮ 1 ವರ್ಷದವರೆಗೂ ಮುಂದುವರಿಯುತ್ತದೆ, ಬೇರೆ ಬೇರೆ ಕಾರ್ಯಕಲಾಪಗಳು. ಮತ್ತು ದೇವರ ಚಿತ್ತವಾದರೆ ಮುಂದಿನ ವರ್ಷ ಮೇ 1ರಂದು ಈ ಸಮಾರೋಪ ಸಮಾರಂಭವನ್ನು ನಾವು ಮಾಡುವುದಕ್ಕೆ ಯೋಚನೆ ಮಾಡಿದ್ದೇವೆ. ಆದ್ದರಿಂದ ದೇವರೆಲ್ಲ ಮಹೋಪಕಾರಗಳನ್ನು ನೆನೆಸಿಕೊಂಡು ಕೃತಜ್ಞತೆಯಿಂದ ಸ್ತೋತ್ರ ಅರ್ಪಿಸಿ ಈ ಸಮಯದಲ್ಲಿ ಈ ಧ್ವಜವನ್ನು ಏರಿಸುವುದರ ಮೂಲಕವಾಗಿ ತಂದೆ, ಕುಮಾರ, ಪವಿತ್ರಾತ್ಮನಾದ ತ್ರಯಕ ದೇವರ ನಾಮದಲ್ಲಿ ಈ ಒಂದು ಆರಂಭಕ್ಕೆ ನಾನು ಮುಂದಿನ ಕಾರ್ಯಕ್ರಮ ಕಾರ್ಯಕಲಾಪಗಳು ಹೆಬಿಕ್ ಸ್ಮಾರಕ ದೇವಾಲಯದ ಮುಂದುಗಡೆಯಲ್ಲಿ ಮತ್ತು ಆರಾಧನೆ ಹೆಬಿಕ್ ಸ್ಮಾರಕ ದೇವಾಲಯದ ಒಳಗಡೆಯಲ್ಲಿ ನಡೀತದೆ. ಆದ್ದರಿಂದ ದಯಮಾಡಿ ಎಲ್ಲರೂ ಅಲ್ಲಿಗೆ ಕೂಡಿ ಬರಬೇಕಾಗಿ ಕೇಳ್ಕೊಂಡು. ಸಾಮಾನ್ಯ ಸಭಾಪಾಲಕರುಗಳೇ, ಕರ್ನಾಟಕ ಉತ್ತರ ಸಭಾ ಪ್ರಾಂತದ ಪದಾಧಿಕಾರಿಗಳೇ ಮತ್ತು ಸಹೋದರ ಸಹೋದರಿಯರೇ, ನಮ್ಮ ಸಭಾ ಪ್ರಾಂತ 50 ವರ್ಷಗಳನ್ನು ಪೂರೈಸಿ ಈ ಸಂದರ್ಭದಲ್ಲಿ ನಾವು ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಈ ಸುವರ್ಣ ಮಹೋತ್ಸವವನ್ನು ಇಡೀ ವರ್ಷ 2020 ಮತ್ತು 2021ನೇ ಇಸವಿಯಲ್ಲಿ ಪೂರ್ತಿಯಾಗಿ 1 ವರ್ಷದ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಬೇಕೆಂಬುದಾಗಿ ಉದ್ದೇಶಿಸಲಾಗಿದೆ. ಆ ವರ್ಷದ ಉದ್ಘಾಟನೆಯನ್ನು ಈ ಸಮಯದಲ್ಲಿ ನಾವು ಮಾಡ್ತಾ ಇದ್ದೇವೆ. ದೇವರಿಗೆ ಮಹಿಮೆ ಸಲ್ಲುವ ಹಾಗೆ
ಮತ್ತು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ ಈ ಸಮಯದಲ್ಲಿ ಈ ಆರಂಭೋತ್ಸವದ ಸವಿನೆನಪಿಗಾಗಿ ಈ ಬಲೂನುಗಳನ್ನು ಬಿಟ್ಟು ನಾವು ದೇವರಿಗೆ ಕೃತಜ್ಞತೆಯನ್ನು ಅರ್ಪಿಸುತ್ತೇವೆ. ತಂದೆ ಮಗ ಪರಿಶುದ್ಧಾತ್ಮನಾಗಿರುವ ತ್ರಯೇಕ ದೇವರ ನಾಮದಲ್ಲಿ ನಾನು ಇದನ್ನು ಹಾರಿಸುತ್ತೇನೆ. ಕರ್ತನಲ್ಲಿ ಪ್ರಿಯ ದೇವಜನರೇ, ತಮ್ಮೆಲ್ಲರನ್ನು ಯೇಸು ಕ್ರಿಸ್ತನ ದಿವ್ಯನಾಮದಲ್ಲಿ ವಂದಿಸುವನಾಗಿದ್ದೇನೆ. ತಮ್ಮ ಮುಂದೆ ಬಂದು ಸಭಾಪ್ರಾಂತ್ಯದ ಪರವಾಗಿ ಒಂದೆರಡು ಮಾತುಗಳನ್ನು ಹೇಳಲು ನಿಜಕ್ಕೂ ಸಂತೋಷವೆನಿಸುತ್ತದೆ. ಕೀರ್ತನೆ 18:24 ಹೀಗೆ ಹೇಳುತ್ತದೆ, ಈ ದಿನವು ಯಹೋವನಿಂದಲೇ ನೇಮಕವಾದದ್ದು, ಇದರಲ್ಲಿ ನಾವು ಉಲ್ಲಾಸದಿಂದ ಆನಂದಿಸೋಣ. ಈ ವಾಕ್ಯದ ಪ್ರಕಾರ ಈ ದಿನ ಕರ್ತನಿಂದ ನೇಮಕವಾದ ಸುದಿನ. ಕರ್ನಾಟಕ ಉತ್ತರ ಸಭಾ ಪ್ರಾಂತವು ಬರುವ ವರ್ಷ May 1 2021 50 ಸಂವತ್ಸರಗಳನ್ನು ಪೂರೈಸಲಿದೆ. ಈ ಸುಸಂದರ್ಭಕ್ಕಾಗಿ ಕಾರ್ಯಕ್ರಮಗಳನ್ನು ವಿಶೇಷವಾದ ರೀತಿಯಲ್ಲಿ ರೂಪಿಸಲು ಸಭಾಪ್ರಾಂತದ ಕಾರ್ಯಕಾರಿ ಸಮಿತಿಯು ಒಂದು ಸುವರ್ಣ ಮಹೋತ್ಸವದ ಸಮಿತಿಯನ್ನು ರಚಿಸಲು ಈ ಸಮಿತಿಯು ಸಭೆ ಸೇರಿ ಇಂದು ಅಂದರೆ ಶುಕ್ರವಾರ May 1 ಸುವರ್ಣ ಮಹೋತ್ಸವದ ಉದ್ಘಾಟನಾ ಕಾರ್ಯಕ್ರಮವನ್ನು ಕೃತಜ್ಞತಾ ಆರಾಧನೆಯೊಂದಿಗೆ ಪ್ರಾರಂಭಿಸಿ ವರ್ಷವಿಡೀ ಸಭಾಪ್ರಾಂತದ 4 ಪ್ರದೇಶಗಳು ಹಾಗೂ ಸ್ಥಳೀಯ ಸಭೆಗಳ ಮಟ್ಟದಲ್ಲಿ ವಿವಿಧ ಕಾರ್ಯಕ್ರಮ ಮತ್ತು ಆರಾಧನೆಗಳನ್ನು ನಡೆಸಬೇಕೆಂಬ ಆಲೋಚನೆಯನ್ನು ಮಾಡಿತು. ಈ ಎಲ್ಲ ಕಾರ್ಯಕ್ರಮಗಳ ಸಮಾರೋಪ ಸಮಾರಂಭವನ್ನು May 1 2021 ಆಚರಿಸುವ ಆಲೋಚನೆಯನ್ನು ಸಹ ಮಾಡಿತು. ಈ ಎಲ್ಲ ಕಾರ್ಯಕ್ರಮಗಳ ಸಮಾರೋಪವನ್ನು ನಾವು ಮಾಡುವಾಗ ಮತ್ತು ಇದನ್ನು ಆರಂಭಿಸುವಾಗ ಈ ಮಧ್ಯೆ ಅನಿರೀಕ್ಷಿತವಾಗಿ ಉದ್ಭವಿಸಿದ ಮಾರಣಾಂತಿಕ COVID-19 ಸಾಂಕ್ರಾಮಿಕ ವಿಪತ್ತಿನಿಂದ ನಮ್ಮ ಆಲೋಚನೆ ಯೋಜನೆಗಳು ಸಹ ವಿಪತ್ತು ಒದಗಿ ಬಂದುದು ನಿಜಕ್ಕೂ ಶೋಚನೀಯ. ಈ ಗಂಡಾಂತರಕಾರಿ ಪರಿಸ್ಥಿತಿಯಲ್ಲಿ ಸಾರ್ವಜನಿಕವಾಗಿ ನಮ್ಮ ಆರಾಧನೆ ಹಾಗೂ ಕಾರ್ಯಕ್ರಮಗಳನ್ನು ನಡೆಸಲಾರದ ಸಂದಿಗ್ಧ ಪರಿಸ್ಥಿತಿಯು ನಿರ್ಮಾಣವಾಗಿದ್ದರಿಂದ ಕೃತಜ್ಞತೆ ಆರಾಧನೆ ಮೂಲಕ ಮಾಡುವ ಇಂದಿನ ಉದ್ಘಾಟನಾ ಕಾರ್ಯಕ್ರಮವನ್ನು ಆನ್ಲೈನ್ ಮೂಲಕ ಪ್ರಸಾರ ಮಾಡಬೇಕೆಂಬ ಆಲೋಚನೆಯನ್ನು ಮಾಡಿ ಇದನ್ನು ಸಿದ್ಧಪಡಿಸಿ ಇಂದು ತಮ್ಮೆಲ್ಲರ ಮುಂದೆ ಸಂತೋಷ ಹಾಗೂ ಆಶೀರ್ವಾದಕ್ಕಾಗಿ ಪ್ರಸ್ತುತಪಡಿಸುತ್ತಿದ್ದೇವೆ. ಈ ಆಲೋಚನೆಯನ್ನು ನಮ್ಮಲ್ಲಿ ಹುಟ್ಟಿಸಿ ಇಲ್ಲಿಯವರೆಗೆ ಮಾರ್ಗದರ್ಶನ ಮಾಡಿ ನಮ್ಮನ್ನು ನಡೆಸಿದ ದೇವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸುವನಾಗಿದ್ದೇನೆ. ಈ ಕಾರ್ಯಕ್ಕೆ ಸ್ಫೂರ್ತಿಯಾಗಿ ಮೊದಲ ಹೆಜ್ಜೆಯನ್ನಿಟ್ಟು ನಮ್ಮೆಲ್ಲರಿಗೆ ಪ್ರೇರಕ ಶಕ್ತಿಯಾದ ಸಭಾಪ್ರಾಂತ್ಯದ ಪೂಜ್ಯ ಬಿಷಪರಿಗೆ ಕೃತಜ್ಞತನಾಗಿದ್ದೇನೆ. ಇಂದಿನ ಆರಾಧನೆಯನ್ನು ಸಿದ್ಧಪಡಿಸಿ ಭಾಗಿಗಳಾಗುತ್ತಿರುವ ನನ್ನೆಲ್ಲ ಆತ್ಮೀಯ ಸಭಾಪಾಲಕರುಗಳು ಹಾಗೂ ಸಹೋದರ ಸಹೋದರಿಯರಿಗೆ ನನ್ನ ಪ್ರೀತಿಯ ವಂದನೆಗಳನ್ನು ನಾನು ತಿಳಿಸುವನಾಗಿದ್ದೇನೆ. ಬನ್ನಿರಿ, ನಾವೆಲ್ಲರೂ ಸಂತೋಷದಿಂದ ಒಂದಾಗಿ ದೇವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ಆರಾಧಿಸೋಣ. 50 ವರ್ಷಗಳುದ್ದಕ್ಕೂ ದೇವರು ನಮ್ಮನ್ನು ಸಭೆಯಾಗಿ ಸಭಾಪ್ರಾಂತವಾಗಿ ನಡೆಸಿದ ರೀತಿಯನ್ನು ಸ್ಮರಿಸೋಣ. ಈ ಕೃತಜ್ಞತಾ ಆರಾಧನೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮವನ್ನು ನಡೆಸಿಕೊಡುವಂತೆ ಸಭಾಪ್ರಾಂತ್ಯದ ಪೂಜ್ಯ ಸನ್ಮಾನ್ಯ ಬಿಷಪ್ರಾದಂಥ ರೈಟ್ ರೆವರೆಂಡ್ ರವಿಕುಮಾರ್ ನಿರಂಜನ್ ಹಾಗೂ ಇನ್ನುಳಿದ ಸಭಾಪಾಲಕರಿಗೆ ನಾನು ಸಭಾಪ್ರಾಂತ್ಯದ ಪರವಾಗಿ ವಿನಂತಿಸಿಕೊಳ್ಳುವನಾಗಿದ್ದೇನೆ. ಧನ್ಯವಾದಗಳು. ಆರಂಭ ಮಾಡೋಣ. ಕೃತಜ್ಞತಾ ಸ್ತುತಿಯೊಡನೆ ಆತನ ಮಂದಿರ ದ್ವಾರಗಳಿಗೂ ಕೀರ್ತನೆಯೊಡನೆ ಆತನ ಅಂಗಳಗಳಿಗೂ ಬನ್ನಿರಿ. ಆತನ ಉಪಕಾರ ಸ್ಮರಿಸಿರಿ, ಆತನ ನಾಮವನ್ನು ಕೊಂಡಾಡಿರಿ.
ನಮ್ಮ ಈ ಸುವರ್ಣ ಮಹೋತ್ಸವದ ಉದ್ಘಾಟನೆಯ ಕೃತಜ್ಞತಾ ಆರಾಧನೆಯ ಆರಂಭವು ತಂದೆ ಮಗ ಪರಿಶುದ್ಧಾತ್ಮನಾಗಿರುವ ತ್ರಯೇಕ ದೇವರ ಹೆಸರಿನಲ್ಲಿ ಉಂಟಾಗಲಿ. ಆಮೆನ್. ಕರ್ತನ ಸ್ತೋತ್ರಕ್ಕಾಗಿ ಸಂಗೀತದಲ್ಲಿ CSI ಸಂಗೀತ ಪುಸ್ತಕದಲ್ಲಿ ಒಂದು, ಬಾಶೆಲ್ ಮಿಷನ್ ಸಂಗೀತ ಪುಸ್ತಕದಲ್ಲಿ 157ನೇ ಸಂಗೀತವನ್ನು ಆಡೋಣ. CSI ಸಂಗೀತ ಪುಸ್ತಕದಲ್ಲಿ ಒಂದು, ಬಾಶೆಲ್ ಮಿಷನ್ ಸಂಗೀತ ಪುಸ್ತಕದಲ್ಲಿ 157. ಭೂಲೋಕವೆಲ್ಲ ಕರ್ತಗೆ ಉತ್ಸಾಹ ಧ್ವನಿ ಎತ್ತಲಿ, ಆತಂಗೆ ಹರ್ಷದೊಡನೆ ಸ್ತೋತ್ರಾದಿ ಸೇವೆ ಮಾಡಲಿ. ಯಹೋವನಿಗೆ ಹೊಸ ಕೀರ್ತನೆಯನ್ನು ಹಾಡಿರಿ, ಎಲ್ಲಾ ಭೂನಿವಾಸಿಗಳೇ ಯಹೋವನಿಗೆ ಹಾಡಿರಿ, ಯಹೋವನಿಗೆ ಹಾಡಿರಿ, ಆತನ ನಾಮವನ್ನು ಕೊಂಡಾಡಿರಿ, ಆತನ ರಕ್ಷಣೆಯನ್ನು ಪ್ರತಿನಿತ್ಯವೂ ಸಾರಿ ಹೇಳಿರಿ. ದೇವಸ್ತುತಿಯನ್ನು ಮಾಡೋಣ. ಪ್ರತಿಯೊಂದು ದೇವಸ್ತುತಿಯ ನಂತರ ಅನಂತ ಸ್ತೋತ್ರ ನಿನಗೆ ದಯಾಳುವೆ ಎಂದು ರಾಗ ರೂಪದಲ್ಲಿ ಹಾಡೋಣ. ಅನಂತ ಸ್ತೋತ್ರ ನಿನಗೆ ದಯಾಳುವೆ. ಸರ್ವ ಸೃಷ್ಟಿಗೆ ಮೂಲನಾದ ಸ್ವರ್ಗೀಯ ತಂದೆಯೇ, ನಿನ್ನಲ್ಲಿಯೇ ನಮ್ಮ ಜೀವದ ನೆಲೆ, ಜೀವನದ ಅರ್ಥ, ಜೀವನದ ಗುರಿ. ಆದಿಯಿಂದಲೂ ನಿನ್ನೊಂದಿಗಿನ ಸತ್ಸಂಬಂಧದ ಬಾಂಧವ್ಯಕ್ಕಾಗಿ ನಿನಗೆ ವಂದನೆಗಳು. ಜೀವನದ ಏಕತೆಯನ್ನು ಪ್ರತಿಬಿಂಬಿಸುವ ನಿನ್ನ ಸೃಷ್ಟಿಯ ಅಗಮ್ಯತೆ ಹಾಗೂ ವ್ಯವಸ್ಥಿತ ಕ್ರಮಕ್ಕಾಗಿ ಸ್ತೋತ್ರ. ನಿನ್ನ ಮಹಿಮೆಯನ್ನು ಪ್ರತಿಫಲಗೊಳಿಸುವ ಹಾಗೂ ಜೀವನದ ಏಕತೆಯನ್ನು ಪ್ರತಿಬಿಂಬಿಸುವ ಸರ್ವ ಸೃಷ್ಟಿಗಾಗಿಯೂ ನಿನ್ನನ್ನು ಸ್ತುತಿಸುತ್ತೇವೆ. ದೇವಕುಮಾರನಾದ ಕ್ರಿಸ್ತನೇ, ನರಾವತಾರದ ಮೂಲಕ ಅನೀತಿಯುತವಾದ ಈ ಲೋಕದಲ್ಲಿ ನೀತಿಯ ಜೀವನದ ಮೂಲಕ ಈ ದರೆಯಲ್ಲಿಯೇ ಪರಲೋಕ ರಾಜ್ಯದ ಸ್ಥಾಪನೆಗೆ ಮುಂದಾದಕ್ಕಾಗಿ ಸ್ತೋತ್ರ. ಭೂಮಿಯಲ್ಲಿ ನೆಲೆಗೊಳಿಸಲು ಯತ್ನಿಸಿದ ಆ ನಿನ್ನ ಶ್ರೇಷ್ಠ ಹೋರಾಟದಲ್ಲಿ
ಶಿಲುಬೆಯ ಮರಣವನ್ನು ಹೊಂದುವಷ್ಟರ ಮಟ್ಟಿಗೆ ಸವಾಲನ್ನು ಎದುರಿಸಿದೆ. ಮರಣದಿಂದ ಜೀವದೆಡೆಗೆ ಸಾಗುವ ವಿಶ್ವಾಸಿಗಳ ಸಮುದಾಯವನ್ನು ಸ್ಥಾಪಿಸಿ ನಿನ್ನ ಪವಿತ್ರ ದೇವಾದ ಸಭೆ ಸ್ಥಾಪನೆಗೆ ಮೂಲ ಕಾರಣನಾದೆ. ನಿನ್ನ ಜೀವನ ಹಾಗೂ ಬೋಧನೆಯ ಮೂಲಕ ಕ್ರಿಸ್ತನೇ ನಿನ್ನ ಅನುಕರಣೆಗೆ ಸಾಗುವ ಸ್ಫೂರ್ತಿಯನ್ನು ನೀಡಿದೆ. ನಿನ್ನನ್ನು ಅನುಸರಿಸುವ ಮಾರ್ಗದಲ್ಲಿ ಯುಗದ ಸಮಾಪ್ತಿಯವರೆಗೂ ನಮ್ಮೊಂದಿಗಿರುವ ವಾಗ್ದಾನ ಮಾಡಿರುವ ನಿನ್ನನ್ನು ಸ್ತುತಿಸುತ್ತೇವೆ. ಪವಿತ್ರಾತ್ಮನಾದ ದೇವರೇ, ಸತ್ಯದ ಆತ್ಮನೇ, ಸಕಲ ನವೀನತೆಗೂ ಪರಿವರ್ತನೆಗೂ ಮೂಲನಾದ ನಿನಗೆ ಸ್ತುತಿಯಾಗಲಿ. ವಿವಿಧ ರೀತಿಯಲ್ಲಿ ಬಂಧನಕ್ಕೊಳಗಾಗಿರುವ ನಮಗೆ ಬಿಡುಗಡೆಯನ್ನು ನೀಡುವನು. ಬಂಧನಕ್ಕೊಳಗಾಗಿರುವ ಜನರ ಬಿಡುಗಡೆಗಾಗಿ ಶ್ರಮಿಸಲು ನವ ಚೈತನ್ಯವನ್ನು ಸ್ಫೂರ್ತಿಯನ್ನು ನೀಡುವನು. ನಮ್ಮ ಜೀವನದ ಹೋರಾಟಗಳಲ್ಲಿ ಸಹಾಯಿಸುವನಾಗಿದ್ದಿ. ಕ್ರಿಸ್ತನ ಮಾದರಿಯನ್ನು ಅನುಸರಿಸಲು ಸ್ಫೂರ್ತಿಯನ್ನು ಮಾರ್ಗದರ್ಶನವನ್ನು ನೀಡುವ ಆತನು ನೀನಾಗಿರುವುದಕ್ಕಾಗಿ ನಿನ್ನನ್ನು ಸ್ತುತಿಸುತ್ತೇವೆ. ಪ್ರಿಯ ದೇವಜನರೇ, ದೇವರ ಪರಿಶುದ್ಧ ಸಾನ್ನಿಧ್ಯದಲ್ಲಿ ಕೃತಜ್ಞತೆಯಿಂದಲೂ ಸಂತೋಷದಿಂದಲೂ ಆತನನ್ನು ನಮಿಸುವ ಹಾಗೂ ಆರಾಧಿಸುವ ಈ ಗಂಭೀರ ವೇಳೆಯಲ್ಲಿ ನಮ್ಮ ಜೀವನದ ನಿಜ ಸ್ಥಿತಿಯನ್ನು ಅರಿತು ನಮ್ಮ ಪಾಪಗಳನ್ನು ಆತನೆದುರು ನಿವೇದಿಸುವುದು ಅವಶ್ಯವಾಗಿದೆ. ಆತನೆದುರು ಕ್ಷಣ ಹೊತ್ತು ಮೌನವಾಗಿದ್ದು ನಮ್ಮನ್ನು ಪರೀಕ್ಷಿಸಿಕೊಳ್ಳೋಣ. ದೇವರ ಕರೆ ಹಾಗೂ ಆತನ ನಿಯೋಗಕ್ಕೆ ಪ್ರತಿಕ್ರಿಯಿಸುವಲ್ಲಿ ನಮ್ಮಲ್ಲಿ ಕಂಡು ಬಂದ ನ್ಯೂನತೆಗಳನ್ನು ಅರಿಕೆ ಮಾಡೋಣ. ಮೌನವಾಗಿ ನಮ್ಮನ್ನು ದೇವರ ಸನ್ನಿಧಾನದಲ್ಲಿ ಪರೀಕ್ಷೆ ಮಾಡಿಕೊಳ್ಳೋಣ. ಪ್ರತಿಯೊಂದು ಅರಿಕೆಯ ನಂತರ ಶ್ರೀಯೇಸು ನಿನಗತ್ಯ, ಏಸು ನಿನಗತ್ಯ, ಕೈಚಾಚಿ ನನಗೀಗ ಸಹಾಯತ ಸಂಗೀತವನ್ನು ರಾಗರೂಪದಲ್ಲಿ ನಾವೆಲ್ಲರೂ ಒಟ್ಟಾಗಿ ಹಾಡೋಣ. ತಂದೆಯಾದ ದೇವರೇ, ಕ್ರಿಸ್ತನ ಮೂಲಕ ನಮಗೆ ಜೀವನದ ಹೊಸ ಮಾರ್ಗವನ್ನು ಬೋಧಿಸಿರುವ ಆತನೇ, ಕ್ರಿಸ್ತನನ್ನು ಅನುಸರಿಸಿ ಆತನಿಂದ ಕಲಿಯುವಲ್ಲಿ ನಾವು ತೋರಿದ ಮಂದಗತಿಯನ್ನು ಆತನನ್ನು ಹಿಂಬಾಲಿಸುವಲ್ಲಿನ ನಮ್ಮ ವೈಫಲ್ಯತೆಯನ್ನು ನಮ್ಮ ಕ್ರೂಜೆಯನ್ನು ಆತನೊಂದಿಗೆ ಹೊರುವಲ್ಲಿನ ನಮ್ಮ ಹಿಂಜರಿಕೆಯನ್ನು ಅರಿಕೆ ಮಾಡುತ್ತೇವೆ ಹಾಗೂ ದಿನ ಸನ್ನಿಧಾನದಲ್ಲಿ ಕ್ಷಮಿಸೆಂದು ಬೇಡುತ್ತೇವೆ.
ದೇವ ನಮ್ಮ ಆರಾಧನೆಗಳಲ್ಲಿನ ನ್ಯೂನತೆಯನ್ನು ನಾವು ತೋರಿದ ನಿಸ್ಸಾರತೆ ಹಾಗೂ ಅಲಕ್ಷ ಭಾವವನ್ನು ಅರಿಕೆ ಮಾಡುತ್ತೇವೆ. ಸನ ಸಹ ಮಾನವರೊಂದಿಗಿನ ನಮ್ಮ ಅನ್ಯೂನತೆಯನ್ನು ನಾವು ನಿರ್ಲಕ್ಷಿಸಿದ್ದೇವೆ. ಕ್ರಿಸ್ತನಿಗೆ ನಮ್ಮ ಜೀವನದ ಮೂಲಕ ಸಾಕ್ಷಿಯಾಗಿರುವಲ್ಲಿ ಹಿಂಜರಿದಿದ್ದೇವೆ. ನಮಗೆ ನೇಮಕವಾದ ಸೇವೆಗಳಲ್ಲಿ ತೊಡಗುವುದರ ಬದಲು ಅದರಿಂದ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಹುಡುಕಿದ್ದೇವೆ. ಈ ಎಲ್ಲ ಪಾಪಗಳನ್ನು ನಿನ್ನಲ್ಲಿ ಅರಿಕೆ ಮಾಡಿ ಕ್ಷಮೆಯನ್ನು ಯಾಚಿಸುತ್ತೇವೆ. ಪ್ರೀತಿ ಸ್ವರೂಪನಾದಂಥ ದೇವರೇ, ದಿನ ಪ್ರೀತಿಯು ನಮ್ಮಿಂದ ಇತರರಿಗೆ ತೋರಿದುದು ಅತ್ಯಲ್ಪ. ನಾವು ಅನೇಕಾವರ್ತಿ ನಮ್ಮ ಬಗ್ಗೆಯೇ ಯೋಚಿಸುತ್ತ ಇತರರನ್ನು ನಿರ್ಲಕ್ಷಿಸಿದ್ದೇವೆ. ನಿನ್ನಿಂದ ಹೊಂದಿದವರ ತಲಾಂತುಗಳನ್ನು ನಮಗಾಗಿ ಮಾತ್ರವೇ ವಿನಿಯೋಗಿಸುತ್ತ ಇತರರಿಗಾಗಿ ಉಪಯೋಗಿಸುವಲ್ಲಿ ಮನಸ್ಸು ಮಾಡದೆ ಹೋಗಿದ್ದೇವೆ. ಇದಕ್ಕಾಗಿ ಕ್ಷಮೆಯಾಚಿಸುತ್ತ ನಮ್ಮನ್ನು ಕ್ಷಮಿಸೆಂದು ಬೇಡಿಕೊಳ್ಳುತ್ತೇವೆ. ದಯಾಮಯನಾದಂಥ ಯೇಸುವೆ, ನಮ್ಮ ಮಾತು ಕೃತ್ಯ ಹಾಗೂ ಮನೋಭಾವನೆಗಳಲ್ಲಿ ನಿನ್ನನ್ನು ಪ್ರತಿಬಿಂಬಿಸದೆ ಹೋಗಿದ್ದೇವೆ. ದಿನಶ್ರೇಷ್ಠವಾದ ಮಾದರಿಯು ನಿನ್ನ ಜೀವನ ಹಾಗೂ ಸೇವೆಯ ಮೂಲಕ ನಮ್ಮ ಮುಂದಿರುವಾಗಲೂ ಅವುಗಳನ್ನು ಅನುಸರಿಸದೆ ಹೋಗಿದ್ದೇವೆ. ನೀನು ನಮ್ಮಿಂದ ಬಯಸುವ ಫಲಗಳನ್ನು ನಮ್ಮ ಜೀವಿತದಲ್ಲಿ ಕೊಡುವಲ್ಲಿ ವಿಫಲರಾಗಿದ್ದೇವೆ. ಈ ನಮ್ಮ ಪಾಪಕ್ಕಾಗಿ ನಮ್ಮನ್ನು ಕ್ಷಮಿಸೆಂದು ಬೇಡುತ್ತೇವೆ. ನಮ್ಮ ಪರಮತಂದೆಯು ಸರ್ವಶಕ್ತನೂ ಆಗಿರುವ ದೇವರು ತನ್ನ ಕಡೆಗೆ ಪೂರ್ಣ ಮಾನಸಾಂತರದಿಂದಲೂ ಯಥಾರ್ಥವಾದ ನಂಬಿಕೆಯಿಂದಲೂ ತಿರುಗಿಕೊಂಡು ತಮ್ಮ ಸಹೋದರರು ತಮಗೆ ಮಾಡಿದ ತಪ್ಪುಗಳನ್ನು ಕ್ಷಮಿಸಿದವರೆಲ್ಲರಿಗೆ ಪಾಪಕ್ಷಮೆಯನ್ನು ಕೊಡುತ್ತೇನೆಂದು ತನ್ನ ಅಪಾರ ಕರುಣೆಯಿಂದ ವಾಗ್ದಾನ ಮಾಡಿದ್ದಾನೆ. ಆತನು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಿಮ್ಮ ಮೇಲೆ ಕರುಣೆ ಇಟ್ಟು ನಿಮ್ಮ ಪಾಪಗಳನ್ನೆಲ್ಲ ಕ್ಷಮಿಸಿ ಅವುಗಳಿಂದ ನಿಮ್ಮನ್ನು ಬಿಡಿಸಲಿ. ಎಲ್ಲ ಸದಾಚಾರದಲ್ಲಿ ನಿಮ್ಮನ್ನು ನೆಲೆಗೊಳಿಸಿ ಬಲಪಡಿಸಿ ನಿತ್ಯ ಜೀವದಲ್ಲಿ ಸೇರಿಸಲಿ. ಆಮೇನ್. ಕೃತಜ್ಞತಾ ಸ್ತೋತ್ರಾರ್ಪಣೆಯ ಪ್ರಾರ್ಥನೆ ಮಾಡೋಣ. ಕೃಪಾಳು ದೇವರೇ, ಇಂದು ವಿಶೇಷವಾಗಿ ಕರ್ನಾಟಕ ಉತ್ತರ ಸಭಾ ಪ್ರಾಂತದ ಸುದೀರ್ಘವಾದ ಚರಿತ್ರೆಯನ್ನು ಸ್ಮರಿಸಿ ಕೊಂಡಾಡಿ ಆರಾಧಿಸುತ್ತೇವೆ. ಈ ಸಂಭ್ರಮಾಚರಣೆಯ ಉದ್ಘಾಟನೆಯ ಕೃತಜ್ಞತಾ ಆರಾಧನೆಯನ್ನು ಇಂದು ನೆರವೇರಿಸುವಂತೆ ಮಾಡಿದ ಕೃಪೆಗಾಗಿ ಸ್ತೋತ್ರ. ಸ್ತುತಿ ಪಾತ್ರನಾದ ದೇವರೇ, ನಿನ್ನ ನಿಯೋಗಕ್ಕಾಗಿಯೂ ನಿನ್ನ ನಿಯೋಗದಲ್ಲಿನ ನಮ್ಮ ಕರೆಗಾಗಿಯೂ ಸ್ತೋತ್ರ. 50 ವರ್ಷಗಳ ಹಿಂದೆ ಸ್ಥಾಪಿತವಾದ
ಕರ್ನಾಟಕ ಉತ್ತರ ಸಭಾ ಪ್ರಾಂತವು ನಿಯೋಗ ಹಾಗೂ ಸೇವಾ ದರ್ಶನದೊಂದಿಗೆ ಪ್ರಾರಂಭ ಮಾಡಿದ ಸೇವಾ ಕಾರ್ಯಗಳಿಗಾಗಿ ಸ್ತೋತ್ರ. ನಡೆದು ಬಂದ ದಾರಿಯಲ್ಲಿ ಈ ನಮ್ಮ ಪ್ರಾಂತದಲ್ಲಿ ಉಂಟಾದ ಗುರುತರವಾದ ಬದಲಾವಣೆಗಾಗಿಯೂ ಕ್ರೈಸ್ತ ಆಧ್ಯಾತ್ಮಿಕ ಶೈಕ್ಷಣಿಕ ವೈದ್ಯಕೀಯಗಳಂತಹ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಮಿಷನರಿಗಳು ನೀಡಿದ ಅದ್ಭುತವಾದ ಕೊಡುಗೆಗಳನ್ನು ಮಾದರಿಯನ್ನಾಗಿಟ್ಟುಕೊಂಡು ಆ ಸೇವೆಯನ್ನು ಮುಂದುವರಿಸಲು ನೀಡಿದ ಕೃಪೆಗಾಗಿ ಕೃತಜ್ಞತೆಗಳು. ಅಭಿವೃದ್ಧಿಪರ ಯೋಜನೆಗಳನ್ನು ರೂಪಿಸುವಲ್ಲಿ ಈವರೆಗೆ ಹಮ್ಮಿಕೊಂಡ ಸಭಾ ಪ್ರಾಂತದ ಧೀಮಂತ ನಾಯಕರ ಹಾಗೂ ಸೇವಾ ದಿಗ್ಗಜರ ಶ್ರದ್ಧೆ, ರೂಪಿಸಿದ ವ್ಯವಸ್ಥಿತವಾದ ರೂಪುರೇಷೆ ಹಾಗೂ ನಮ್ಮೆಲ್ಲರಿಗೂ ಮಾದರಿಯಾದ ಅವರ ಆದರ್ಶಗಳಿಗಾಗಿ ಮತ್ತು ಅತಿ ಅಮೂಲ್ಯವಾದ ಆಧ್ಯಾತ್ಮಿಕ ಹಾಗೂ ಆಡಳಿತಾತ್ಮಕ ನಾಯಕತ್ವಕ್ಕಾಗಿ ನಿನಗೆ ಸ್ತೋತ್ರ. ಆಮೇನ್. ಉತ್ತರ ಪ್ರತ್ಯುತ್ತರ ಕೀರ್ತನೆ, ಕೀರ್ತನೆ 96. ಉತ್ತರ ಪ್ರತ್ಯುತ್ತರ ಕೀರ್ತನೆ, ಕೀರ್ತನೆ 96. ಯಹೋವನಿಗೆ ಹೊಸ ಕೀರ್ತನೆಯನ್ನು ಹಾಡಿರಿ, ಎಲ್ಲ ಭೂನಿವಾಸಿಗಳೇ ಯಹೋವನಿಗೆ ಹಾಡಿರಿ. ಯಹೋವನಿಗೆ ಹಾಡಿರಿ, ಆತನ ನಾಮವನ್ನು ಕೊಂಡಾಡಿರಿ, ಆತನ ರಕ್ಷಣೆಯನ್ನು ಪ್ರತಿನಿತ್ಯವೂ ಸಾರಿ ಹೇಳಿರಿ. ಜನಾಂಗಗಳಲ್ಲಿ ಆತನ ಘನತೆಯನ್ನು, ಎಲ್ಲ ಜನರಲ್ಲಿ ಆತನ ಅದ್ಭುತ ಕೃತ್ಯಗಳನ್ನು ಪ್ರಸಿದ್ಧಿಪಡಿಸಿರಿ. ಯಹೋವನು ದೊಡ್ಡವನು, ಬಹಳವಾಗಿ ಸ್ತುತ್ಯನೂ ಆಗಿದ್ದಾನೆ, ಎಲ್ಲ ದೇವರುಗಳಲ್ಲಿ ಆತನೇ ಭಯಂಕರನು. ಜನಾಂಗಗಳ ದೇವತೆಗಳೆಲ್ಲ ಬೊಂಬೆಗಳೇ, ಯಹೋವನಾದರೂ ಗಗನಮಂಡಲವನ್ನು ನಿರ್ಮಿಸಿದವನು. ಆತನ ಸಾನ್ನಿಧ್ಯದಲ್ಲಿ ಮಾನ ಮಹಿಮೆಗಳು, ಆತನ ಪವಿತ್ರಾಲಯದಲ್ಲಿ ಬಲ ಸೌಂದರ್ಯಗಳು ಇರುತ್ತವೆ. ಭೂಜನಾಂಗಗಳೇ, ಬಲ ಪ್ರಭಾವಗಳು ಯಹೋವನವೇ, ಯಹೋವನವೆಂದು ಹೇಳಿ ಆತನನ್ನು ಘನಪಡಿಸಿರಿ. ಯಹೋವನ ನಾಮಕ್ಕೆ ಯೋಗ್ಯವಾದ ಘನವನ್ನು ಸಲ್ಲಿಸಿರಿ, ಕಾಣಿಕೆಯೊಡನೆ ಆತನ ಅಂಗಳಗಳಿಗೆ ಬನ್ನಿರಿ. ಪರಿಶುದ್ಧತ್ವಂಬ ಭೂಷಣದೊಡನೆ ಯಹೋವನಿಗೆ ನಮಸ್ಕರಿಸಿರಿ, ಎಲ್ಲ ಭೂನಿವಾಸಿಗಳೇ ಆತನ ಮುಂದೆ ನಡುಗಿರಿ. ಯಹೋವನು ರಾಜ್ಯಾಧಿಕಾರವನ್ನು ವಹಿಸಿದ್ದಾನೆ, ಭೂಲೋಮಿಯು ಸಿದ್ಧವಾಗಿರುವುದು, ಕದಲುವುದಿಲ್ಲ, ಸರ್ವರಿಗೂ ನ್ಯಾಯಸಾನವಾಗಿ ತೀರ್ಪು ಕೊಡುವನೆಂದು ಜನಾಂಗಗಳಲ್ಲಿ ಪ್ರಸಿದ್ಧಪಡಿಸಿರಿ. ಯಹೋವನ ಮುಂದೆ ಗಗನಮಂಡಲವು ಹರ್ಷಿಸಲಿ, ಭೂಲೋಕವು ಸಂತೋಷಿಸಲಿ, ಸಮುದ್ರವು ಅದರಲ್ಲಿರುವುದೆಲ್ಲವೂ ಘೋಷಿಸಲಿ, ಹೊಲಗಳು ಅವುಗಳ ಪೈರುಗಳು ಉಲ್ಲಾಸಿಸಲಿ, ಮತ್ತು ವನದ ಎಲ್ಲಾ ಮರಗಳು ಉತ್ಸಾಹ ಧ್ವನಿ ಮಾಡಲಿ. ಆತನು ಬರುತ್ತಾನೆ, ಭೂನಿವಾಸಿಗಳಿಗೆ ನ್ಯಾಯ ತೀರಿಸಿಕೆ ಬರುತ್ತಾನೆ. ಆತನು ಲೋಕಕ್ಕೆ ನೀತಿಗನುಸಾರವಾಗಿಯೂ ಜನಾಂಗಗಳಿಗೆ ಸತ್ಯತೆಯಿಂದಲೂ ನ್ಯಾಯ ತೀರಿಸುವನು. ಆಮೇನ್. ಕರ್ನಾಟಕ ಉತ್ತರ ಸಭಾ ಪ್ರಾಂತದ ಸುವರ್ಣ ಮಹೋತ್ಸವವನ್ನು ಉದ್ಘಾಟಿಸುವ ಅತಿ ಸಂತಸದ ಸಮಯಕ್ಕೆ ನಾವೀಗ ಬಂದಿದ್ದೇವೆ. ಈ ಉದ್ಘಾಟನೆಯನ್ನು ಈಗ ದೀಪ ಬೆಳಗಿಸುವುದರ ಮೂಲಕ ಸಾಂಕೇತಿಕವಾಗಿ ಮಾಡಲಿದ್ದೇವೆ. ಅದೇ ಸಮಯದಲ್ಲಿ ಸುವರ್ಣ ಮಹೋತ್ಸವದ ಲಾಂಛನ ಲೋಗೋವನ್ನು ಸಹ ನಾವು ಬಿಡುಗಡೆ ಮಾಡಲಿದ್ದೇವೆ. ಈ ಎರಡು ಕಾರ್ಯಗಳನ್ನು ನೆರವೇರಿಸಿಕೊಡುವಂತೆ ಸಭಾ ಪ್ರಾಂತ್ಯದ ಸನ್ಮಾನ್ಯ ಬಿಷಪರು ಆದಂಥ ರೈಟ್ ರೆವರೆಂಡ್ ರವಿಕುಮಾರ್ ನಿರಂಜನ್ ರವರನ್ನು ನಾನು ಸಭಾ ಪ್ರಾಂತ್ಯದ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ. ಅವರು ಬಂದು ದಯವಿಟ್ಟು ಉದ್ಘಾಟನೆಯನ್ನು ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇದೇ ಸಂದರ್ಭದಲ್ಲಿ ನಮ್ಮ ಮಧ್ಯದಲ್ಲಿ ಕರ್ನಾಟಕ ಉತ್ತರ ಸಭಾ ಪ್ರಾಂತ್ಯದ ವೈಸ್ ಪ್ರೆಸಿಡೆಂಟ್ರಾದಂಥ ರೆವರೆಂಡ್ ಮನೋಹರ್ ಮುದ್ದೇಬಾಳ್ ಅವರು ಇದ್ದಾರೆ, ಹಾಗೂ ಉಪ ಖಜಾಂಚಿಗಳಾದಂಥ ರೆವರೆಂಡ್ ಸ್ಯಾಮ್ಯುಯಲ್ ಕ್ಯಾಲ್ವಿನ್ರವರು ಇದ್ದಾರೆ, ಹಾಗೂ ನಾರ್ತ್ ಕರ್ನಾಟಕ ಏರಿಯಾ ಕೌನ್ಸಿಲ್ನ ಅಧ್ಯಕ್ಷರಾದಂಥ ರೆವರೆಂಡ್ ಸ್ಯಾಮ್ಸನ್ ಬೆಂಗಳೂರವರು ಇದ್ದಾರೆ. ಅವರೆಲ್ಲರೂ ಬಂದು ಈ ಒಂದು ಸಮಾರಂಭದಲ್ಲಿ ಬಿಷಪ್ರೊಟ್ಟಿಗೆ ಭಾಗಿಯಾಗಬೇಕು. ಮತ್ತು ಅತಿ ವಿಶೇಷವಾಗಿ
ನಮ್ಮೊಟ್ಟಿಗೆ ಬಿಷಪ್ ಅಮ್ಮನವರು ಇದ್ದಾರೆ ಕರ್ನಾಟಕ ಉತ್ತರ ಸಭಾ ಪ್ರಾಂತ ಮಹಿಳಾ ಅನ್ನೋನಕೂಟದ ಅಧ್ಯಕ್ಷನು ಅವರು ಇದ್ದಾರೆ ಅವರು ಇದ್ದಾರೆ ಅವರಿಗೂ ಸಹ ನಾನು ಡಯಾಸಿಸ್ನ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ ಅವರು ಬಂದು ಈ ನಮ್ಮ ಲಾಂಛನವನ್ನು ಬಿಡುಗಡೆ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕಾಗಿ ಕೇಳಿಕೊಳ್ಳುವನಾಗಿದ್ದೇನೆ ಕರ್ನಾಟಕ ಉತ್ತರ ಸಭಾ ಪ್ರಾಂತದ ಉದ್ಘಾಟನೆಯ ಈ ಸಮಾರಂಭದಲ್ಲಿ ತಂದೆ ಕುಮಾರ ಪರಿಶುದ್ಧಾತ್ಮನಾಗಿರುವ ತ್ರಯಕ ದೇವರ ನಾಮದಲ್ಲಿ ಈ ದೀಪವನ್ನು ಬೆಳಗಿಸುವುದರ ಮೂಲಕವಾಗಿ ಈ ವರ್ಷಾಚರಣೆಯನ್ನು ಉದ್ಘಾಟಿಸುತ್ತೇನೆ ಕರ್ನಾಟಕ ಉತ್ತರ ಸಭಾ ಪ್ರಾಂತದ ಸುವರ್ಣ ಮಹೋತ್ಸವದ ವರ್ಷದ ಈ ಪ್ರಾರಂಭೋತ್ಸವದ ಸಮಯದಲ್ಲಿ ನಾವು ಮತ್ತೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ ಅದಂದ್ರೆ ನಮ್ಮ ಈ ಸುವರ್ಣ ಮಹೋತ್ಸವಕ್ಕೆ ಪ್ರತ್ಯೇಕವಾಗಿ ನಿರ್ಮಿತವಾದಂಥ ಒಂದು ಲಾಂಛನ ಅಥವಾ ಲೋಗೋ ಅದನ್ನು ನಾವು ಅನಾವರಣ ಮಾಡ್ತಾ ಇದ್ದೇವೆ ತಂದೆ ಕುಮಾರ ಪರಿಶುದ್ಧಾತ್ಮನಾಗಿರುವ ತ್ರಯಕ ದೇವರ ನಾಮದಲ್ಲಿ ನಾನು ಇದನ್ನು ಅನಾವರಣಗೊಳಿಸುತ್ತೇನೆ ಐವತ್ತು ವರ್ಷಗಳ ಸಾಂಕೇತಿಕವಾಗಿ ಈ ಲಾಂಛನದ ಮಧ್ಯಭಾಗದಲ್ಲಿ ಐವತ್ತು ಸಂಖ್ಯೆ ಇದೆ ಮತ್ತು ಅದರ ಮುಖ್ಯ ಧ್ಯೇಯ ಅಥವಾ ಥೀಮ್ ಆಗಿರುವಂಥ ಟುವರ್ಡ್ಸ್ ಇಮಿಟೇಟಿಂಗ್ ಕ್ರೈಸ್ಟ್ ಎನ್ನುವಂಥದ್ದನ್ನು ಪ್ರಾಮುಖ್ಯವಾಗಿ ತೋರಿಸುವುದಕ್ಕಾಗಿ ಮಧ್ಯದಲ್ಲಿ ಶಿಲುಬೆಯ ಲಾಂಛನವಿದೆ ಮತ್ತು ಐವತ್ತು ವರ್ಷಗಳು 1971 2021 ತೋರಿಸಲ್ಪಟ್ಟಂಥ ಸಂಕೇತ ಮತ್ತು ಈ ಸುವರ್ಣ ಮಹೋತ್ಸವದ ವರ್ಷ 2020 ಮತ್ತು 2021 ಅದು ಸಾಂಕೇತಿಕವಾಗಿ ಕೆಳಗೆ ಕೊಡಲ್ಪಟ್ಟಿದೆ ಮತ್ತು ಕೆಳಗಡೆಯಲ್ಲಿರುವಂಥ ನಕ್ಷತ್ರಗಳು 100 ಸಂಖ್ಯೆಯಲ್ಲಿವೆ ಅವು ನಮ್ಮ ಸಭಾಪ್ರಾಂತದ 100 ಸಭೆಗಳನ್ನು ಪ್ರತಿನಿಧಿಸುತ್ತವೆ 100 ಸಭೆಗಳ ಪ್ರತಿನಿಧಿಸುವಂಥ ಒಂದು ಸಂಕೇತವಾಗಿ ಈ ನಕ್ಷತ್ರಗಳನ್ನು ಅದರಲ್ಲಿ ಸೇರಿಸಲಾಗಿದೆ ಮೇಲಿನ ಭಾಗದಲ್ಲಿ ಚರ್ಚ್ ಆಫ್ ಸೌತ್ ಇಂಡಿಯಾ ಕರ್ನಾಟಕ ನಾರ್ದರ್ನ್ ಡಯಾಸಿಸ್ ಇರುವಂಥದ್ದಾಗಿದೆ ಈ ಲಾಂಛನವು ಈ ಸುವರ್ಣ ಮಹೋತ್ಸವದ ವರ್ಷದುದ್ದಕ್ಕೂ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಸಭಾಪ್ರಾಂತದ ಎಲ್ಲ ಕಾರ್ಯಕಲಾಪಗಳಲ್ಲಿ ಉಪಯೋಗವಾಗುತ್ತದೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಕ್ರಿಸ್ತದಾಸರೊಂದಿಗೆ ಸೇರಿ ನಡೆಯುವ ಯೇಸು ಸ್ವಾಮಿಯ ನಾಮ ಪಾಡುವ ಕ್ರಿಸ್ತದಾಸರೊಂದಿಗೆ ಸೇರಿ ನಡೆಯುವ ಅಜ್ಞಾನಿ ಕೂಟವ ತೊರೆಯುವ ಒಳ್ಳೆ ಸುಜ್ಞಾನಿ ಕೂಟ
ಕೂಟವ ಸೇರುವ ಅಜ್ಞಾನಿ ಕೂಟವ ತೊರೆಯುವ ಒಳ್ಳೆ ಸುಜ್ಞಾನಿ ಕೂಟವ ಸೇರುವ ಯೇಸು ಸ್ವಾಮಿಯ ನಾಮ ಪಾಡುವ ಕ್ರಿಸ್ತದಾಸರೊಂದಿಗೆ ಸೇರಿ ನಡೆಯುವ ಲೋಕದಿಚ್ಛೆಗಳ ನೀಡಾಡುವ ಪರಲೋಕದಾಸೆಯ ಹಿಡಿದಾಡುವ ಲೋಕದಿಚ್ಛೆಗಳ ನೀಡಾಡುವ ಪರಲೋಕದಾಸೆಯ ಹಿಡಿದಾಡುವ ಯೇಸು ಸ್ವಾಮಿಯ ನಾಮ ಪಾಡುವ ಕ್ರಿಸ್ತದಾಸರೊಂದಿಗೆ ಸೇರಿ ನಡೆಯುವ ವೇದ ಮಾರ್ಗದ ನೆಲೆ ಶೋಧಿಸುವ ಸತ್ಯ ಬೋಧೆಯನ್ನು ಕೇಳಿ ಧ್ಯಾನಿಸುವ ವೇದ ಮಾರ್ಗದ ನೆಲೆ ಶೋಧಿಸುವ ಸತ್ಯ ಬೋಧೆಯನ್ನು ಕೇಳಿ ಧ್ಯಾನಿಸುವ ಯೇಸು ಸ್ವಾಮಿಯ ನಾಮ ಪಾಡುವ ಕ್ರಿಸ್ತದಾಸರೊಂದಿಗೆ ಸೇರಿ ನಡೆಯುವ ಇಂದಿನ ಗೋಲ್ಡನ್ ಜುಬ್ಲಿ ಈ ವಾರ್ಷಿಕೋತ್ಸವದ ಆರಂಭದ ಆರಾಧನೆಗಾಗಿ ನೇಮಿಸಲ್ಪಟ್ಟಂಥ ವೇದ ಪಾರಾಯಣ ಭಾಗ ಅದು ಹಳೆಯ ಒಡಂಬಡಿಕೆಯಲ್ಲಿ ಯಾಜಕ ಕಾಂಡ 25 ಅಧ್ಯಾಯ ವಚನ 8-19 ವಚನಗಳು. ಯಾಜಕ ಕಾಂಡ 25 ಅಧ್ಯಾಯ ವಚನ 8-19 ವಚನಗಳು. ಅಲ್ಲಿ ಈ ರೀತಿಯಾಗಿ ಬರಲ್ಪಟ್ಟಿದೆ, ಅದಲ್ಲದೆ 7 ವರ್ಷಕ್ಕೊಂದರಂತೆ 7 ಸಬ್ಬತ್ ವರ್ಷಗಳನ್ನು ಲೆಕ್ಕಿಸಬೇಕು. ಆ 7 ಸಬ್ಬತ್ ಸಂವತ್ಸರಗಳ ಕಾಲವು ಅಂದರೆ 49 ವರ್ಷಗಳು ಕಳೆದ ಮೇಲೆ 7ನೇ ತಿಂಗಳಿನ 10ನೇ ದಿವಸದಲ್ಲಿ ನಿಮ್ಮ ದೇಶದಲ್ಲೆಲ್ಲ ಕೊಂಬಿನ ಧ್ವನಿಯನ್ನು ಮಾಡಿಸಬೇಕು. ಸಕಲ ದೋಷ ಪರಿಹಾರಕವಾದ ಆ ದಿನದಲ್ಲೇ ನಿಮ್ಮ ದೇಶದಲ್ಲೆಲ್ಲ ಆ ಕೊಂಬಿನ ಧ್ವನಿಯನ್ನು ಮಾಡಿಸಬೇಕು. ನೀವು 50ನೇ ವರ್ಷವನ್ನು ದೇವರಿಗೆ ಮೀಸಲಾದ ವರ್ಷವೆಂದು ಭಾವಿಸಿ ಅದರಲ್ಲಿ ದೇಶದ ನಿವಾಸಿಗಳೆಲ್ಲರಿಗೂ ಬಿಡುಗಡೆಯಾಯಿತೆಂಬುದಾಗಿ ಸಾರಬೇಕು. ಅದು ಜುಬಿಲಿ ಸಂವತ್ಸರವಾದುದರಿಂದ ನೀವೆಲ್ಲರೂ ನಿಮ್ಮ ನಿಮ್ಮ ಸ್ವಂತ ಭೂಮಿಗಳಿಗೂ ಸ್ವಜನರ ಬಳಿಗೂ ಹೋಗಿ ಇರಬಹುದು. ಆ 50ನೇ ವರ್ಷದಲ್ಲಿ ಅಂದರೆ ಜುಬಿಲಿ ಸಂವತ್ಸರದಲ್ಲಿ ನೀವು ಬೀಜವನ್ನು ಬಿತ್ತಬಾರದು, ತಾನಾಗಿ ಬೆಳೆದ ಪೈರನ್ನು ಕೂಡಿಸಿಟ್ಟುಕೊಳ್ಳಬಾರದು, ನೀವು ನೋಡಿಕೊಳ್ಳದೆ ಬಿಟ್ಟ ದ್ರಾಕ್ಷಾಲತೆಗಳಲ್ಲಿ ಆದ ಹಣ್ಣನ್ನು ಸಂಗ್ರಹಿಸಬಾರದು. ಅದು ಜುಬಿಲಿ ವರ್ಷವಾದುದರಿಂದ ನೀವು ಅದನ್ನು ಮೀಸಲಾದದ್ದೆಂದು ಭಾವಿಸಬೇಕು. ಹೊಲದಲ್ಲಿ ತಾನಾಗಿ ಬೆಳೆದದ್ದನ್ನು ಊಟ ಮಾಡಬಹುದು. ಜುಬಿಲಿ ವರ್ಷದಲ್ಲಿ ನಿಮ್ಮ ನಿಮ್ಮ ಸ್ವಂತ ಭೂಮಿಗಳು ತಿರುಗಿ ನಿಮ್ಮ ವಶಕ್ಕೆ ಬರುವವು. ನೀವು ಸ್ಥಿರ ಸೊತ್ತನ್ನು ಸ್ವದೇಶದವರೊಡನೆ ಕ್ರಯ ವಿಕ್ರಯ ಮಾಡುವಾಗ ಇದರ ವಿಷಯದಲ್ಲಿ ಅನ್ಯಾಯ ಮಾಡಬಾರದು. ಕಳೆದ ಜುಬಿಲಿ ಸಂವತ್ಸರದಿಂದ ಇಷ್ಟು ವರ್ಷವಾಯಿತೆಂದು ಲೆಕ್ಕಿಸಿ ಸ್ವದೇಶದವನಿಂದ ಕ್ರಯಕ್ಕೆ ತೆಗೆದುಕೊಳ್ಳಬೇಕು. ಅದರಂತೆ ಮಾರುವವನು ಇಷ್ಟು ವರ್ಷಗಳ ಬೆಳೆಯಾಯಿತೆಂದು ಲೆಕ್ಕಿಸಿ ಕ್ರಯಕ್ಕೆ ಕೊಡಬೇಕು. ಮುಂದಣ ಜುಬಿಲಿ ಸಂವತ್ಸರದ ತನಕ ಹೆಚ್ಚು ವರ್ಷಗಳಾದರೆ ಭೂಮಿಯ ಕ್ರಯವನ್ನು ಹೆಚ್ಚಿಸಬೇಕು, ಕಡಿಮೆಯಾದರೆ ತಗ್ಗಿಸಬೇಕು. ಭೂಮಿಯನ್ನೆಲ್ಲ ಲೆಕ್ಕದ ಪ್ರಕಾರ ಬೆಳೆಗಳನ್ನೇ ಮಾರುತ್ತಾನಲ್ಲ, ಆದುದರಿಂದ ನೀವು ಒಬ್ಬರಿಗೊಬ್ಬರು ಅನ್ಯಾಯ ಮಾಡಬಾರದು. ನಿಮ್ಮ ದೇವರಿಗೆ ಭಯಪಡುವರಾಗಿರಬೇಕು. ನಾನು ನಿಮ್ಮ ದೇವರಾದ ಯೆಹೋವನು. ನನ್ನ ಆಜ್ಞಾವಿಧಿಗಳನ್ನು ನೀವು ಅನುಸರಿಸಿ ನಡೆಯಬೇಕು, ಆಗ ನೀವು ಆ ದೇಶದಲ್ಲಿ ನಿರ್ಭಯವಾಗಿ ವಾಸವಾಗಿರುವಿರಿ. ನಿಮ್ಮ ಭೂಮಿಯು ಫಲವತ್ತಾಗಿರುವುದು, ನೀವು ಸಮೃದ್ಧಿಯಾಗಿ ಊಟ ಮಾಡುವಿರಿ ಮತ್ತು ಆ ದೇಶದಲ್ಲಿ ನೀವು ನಿರ್ಭಯವಾಗಿ ವಾಸ ಮಾಡುವಿರಿ
ಎಂಬುದೇ. ಇಲ್ಲಿಗೆ ಮೊದಲನೆಯ ವೇದ ಪಾರಾಯಣ ಭಾಗ ಮುಕ್ತಾಯವಾಯಿತು. ನಾವು ಈಗ ಒಂದು ವಿಶೇಷ ಗೀತೆಯನ್ನು ಕೇಳೋಣ. ಈ ಒಂದು ವಿಶೇಷ ಸಂದರ್ಭಕ್ಕೆ ರಚಿಸಲ್ಪಟ್ಟಂಥ ಈ ಗೀತೆಗೆ ಸಾಹಿತ್ಯವನ್ನು ಶ್ರೀ ವಿಲ್ಸನ್ ಜಯ ಮೈಲಿಯವರು ಬರೆದಿದ್ದಾರೆ, ಹಾಗೂ ರಾಗ ಸಂಯೋಜನೆಯನ್ನು ರೆವರೆಂಡ್ ಆಲ್ಬರ್ಟ್ ಎಂ ಸೋನ್ಸ್ ಇವರು ಮಾಡಿರುತ್ತಾರೆ, ಹಾಗೂ ಕೀಬೋರ್ಡನ್ನು ಶ್ರೀ ಸುಕುಮಾರ್ ಮುತ್ತಲಗೆರೆಯವರು ನುಡಿಸಲಿಕ್ಕಿದ್ದಾರೆ. ಈಗ ಹೆಬಿಕ್ ಚರ್ಚ್ನ ಗಾನ ವೃಂದದವರು ಈ ರಾಗವನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸುತ್ತಾರೆ. Sotra, sotra, tande devage, vandane abhinandane, seve gaida sarvarige. Sotra, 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 tande devage. ವಂದನೆ ಅಭಿನಂದನೆ ಸೇವೆ ಗೈದ ಸರ್ವರಿಗೆ ಕಂಡಿತು ಕಂಡಿತು ಸಭಾ ಪ್ರಾಂತ 50 ವಸಂತಗಳ ಕಂಡಿತು ಕಂಡಿತು ಸಭಾ ಪ್ರಾಂತ 50 ವಸಂತಗಳ ಸೂತ್ರ ಸ್ತೋತ್ರ ಸೂತ್ರ ತಂದೆ ದೇವಗೆ ನಮಿಸುವೆವು ನೆನೆಯುವೆವು ನಿಮ್ಮ ಸೇವೆ ಫಲಗಳನ್ನು ಕಟ್ಟಿದಿರಿ ಬೆಳೆಸಿದಿರಿ ಮುನ್ನಡೆಸಿದಿರಿ ಸಭಾ ಪ್ರಾಂತವ ನಮಿಸುವೆವು ನೆನೆಯುವೆವು ನಿಮ್ಮ ಸೇವೆ ಸೇವೆ ನಿಮ್ಮ ಸೇವೆಯ ಫಲವು ಕಂಡಿತು ಸಭ ಪ್ರಾಂತ 50 ವಸಂತಗಳ ಸೂತ್ರ ಸೂತ್ರ ಸ್ತೋತ್ರ ತಂದೆ ದೇವಗೆ ವಂದನೆ ಅಭಿನಂದನೆ ಸೇವೆ ಗೈದ ಸರ್ವರಿಗೆ
ಎಲ್ಲರು ಮಾಡಿದ ಕಾರ್ಯಗಳು ದಂಡೇನರು ತೋರಿದ ದಾರಿಯು ಬಲ್ಮಿ ಪ್ರಭಾಕರ ಸೇವೆಯ ಸ್ಮರಿಸುವೆವು ತಂದೆ ದೇವನೇ ಪ್ರಸ್ತುತ ನಿರಂಜನರ ನಮ್ರತೆಯ ಸೇವೆ ಇದುವೇ ಐವತ್ತು ವಸಂತಗಳು ಪ್ರಸ್ತುತ ನಿರಂಜನರ ನಮ್ರತೆಯ ಸೇವೆ ಇದುವೇ ಐವತ್ತು ವಸಂತಗಳು ಸ್ತೋತ್ರ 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 ತಂದೆ ದೇವಗೆ ವಂದನೆ ಅಭಿನಂದನೆ ಸೇವೆಗೈದ ಸರ್ವರಿಗೆ ನಾನಾ ಪ್ರದೇಶದಿಂದ ನಾವಾಯಲ್ಪಟ್ಟವರು ಒಂದೇ ದೇಹನು ಬಂದ ಅವಯವಗಳು ನಾವೆಲ್ಲರೂ ಒಂದೇ ಕ್ರಿಸ್ತೇಸು ವಂಶವೇ ನಾವೆತ್ತುವ ನಾಮ ಏಸು ನಾಮ ನಾನಾ ಪ್ರದೇಶದಿಂದ ನಾವಾಯಲ್ಪಟ್ಟವರು ಒಂದೇ ದೇಹನು ಬಂದ ಅವಯವಗಳು ನಾವೆಲ್ಲರೂ ಒಂದೇ ನಾವೆತ್ತುವ ನಾಮ ಯೇಸು ನಾಮ ನಾವೆಲ್ಲರೂ ಒಂದೇ ಕ್ರಿಸ್ತೇಸು ವಂಶ ನಾವೆತ್ತುವ ನಾಮ ಯೇಸು ನಾಮ ನಾವೆಲ್ಲರೂ ಒಂದೇ ಕ್ರಿಸ್ತೇಸು ವಂಶವೇ ನಾವೆತ್ತುವ ನಾಮ ಯೇಸು ನಾಮ ಸ್ತೋತ್ರ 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 ತಂದೆ ದೇವಗೆ ವಂದನೆ ಅಭಿನಂದನೆ ಸೇವೆಗೈದ ಸರ್ವರಿಗೆ ಸ್ತೋತ್ರ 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 ತಂದೆ ದೇವಗೆ ವಂದನೆ ಅಭಿನಂದನೆ ಸೇವೆಗೈದ ಸರ್ವರಿಗೆ ಖಂಡಿತು ಖಂಡಿತು ಸಭಾ ಪ್ರಾಂತ ಐವತ್ತು ವಸಂತಗಳ ಖಂಡಿತು ಖಂಡಿತು ಸಭಾ ಪ್ರಾಂತ ಐವತ್ತು ವಸಂತಗಳ ಸ್ತೋತ್ರ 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 ತಂದೆ ದೇವಗೆ ವಂದನೆ ಅಭಿನಂದನೆ ಸೇವೆಗೈದ ಸರ್ವರಿಗೆ Epistle appointed for this great occasion is taken from the book of Philippians chapter 2 verses from 1 to 11. Paul's letter to the Philippians chapter 2 verses from 1 to 11. Hear the word of God. Christ's humility and greatness. Your life in Christ makes you strong and His love comforts you. You have fellowship with the Spirit and you have kindness and compassion for one another. I urge you then to make me completely happy by having the same thoughts,
sharing the same love and being one in soul and mind. Don't do anything from selfish ambition or from a cheap desire to boast, but be humble towards one another, always considering others better than yourselves. And look out for one another's interest, not just for your own. The attitude you should have is the one that Christ Jesus had. He always had the nature of God, but he did not think that by force he should try to become equal with God. Instead of this, of his own free will, he gave up all he had and took the nature of a servant. He became like man and appeared in human likeness. He was humble and walked the path of obedience all the way to death, his death on the cross. For this reason, God raised him to the highest place above and gave him the name that is greater than any other name. And so, in honor of the name of Jesus, all being in heaven, on earth, and in the world below will fall on their knees, and all will openly proclaim that Jesus Christ is Lord, to the glory of God the Father. Here ends the epistle. Naviga haduva sankirtanalli 31ನೇ ಸಂಕೀರ್ತನೆಯನ್ನು ಹಾಡೋಣ. 31ನೇ ಸಂಕೀರ್ತನೆಯಲ್ಲಿ ಪ್ರಾರಂಭದ ಮತ್ತು 4ನೇ ಚರಣವನ್ನು ಮಾತ್ರ ಹಾಡೋಣ. 1 ಮತ್ತು 4ನೇ ಚರಣ ಮಾತ್ರ. ಜಯ ರಾಮ
ಉತ್ತರ ಕರ್ನಾಟಕ ಅಧ್ಯಕ್ಷ ಕಾಂಡಮು ಸುವರ್ಣ ಮಹೋತ್ಸವ ಪ್ರಾರಂಭೋತ್ಸವ ಸಂದರ್ಭಮುಗಾ ಸುವಾರ್ತ ಭಾಗಮು ಪರಿಶುದ್ಧುಡೈನ ಲೂಕಾರಾಶನ ಸುವಾರ್ತ నాలుగవ అధ్యాయము 16వ వచనము నుండి ప్రారంభము. పరిశుద్ధుడైన లూకా రాసిన సువార్త 4వ అధ్యాయము 16వ వచనము నుండి ప్రారంభము. తరువాత ఆయన తన పెరిగిన నజరేతునకు వచ్చెను. తన వాడుక చొప్పున విశ్రాంతి దినమందు సమాజ మందిరములోనికి వెళ్ళి చదువుటకై నిలుచుండగా ప్రవక్తైన యెషయా గ్రంథము ఆయన చేతికి ఇవ్వబడెను. ఆయన గ్రంథము విప్పగా ప్రభు ఆత్మ నా మీద ఉన్నది, బీదలకు సువార్త ప్రకటించుటకై ఆయన నన్ను అభిషేకించెను, చెరలోనున్న వారికి విడుదలను, గుడ్డి వారికి చూపును కలుగునని ప్రకటించుటకును, నలిగిన వారిని విడిపించుటకును, ప్రభు హితవచనము ప్రకటించుటకు ఆయనను పంపియున్నాడు అని వ్రాయబడిన చోటు ఆయనకు దొరికెను. ఆయన గ్రంథపు చుట్ట పరిచారకునికిచ్చి కూర్చుండెను. సమాజ మందిరములో నున్న వారందరూ ఆయనను తేరి చూడగా ఆయన నేడు మీ వినికిడిలో ఈ లేఖనము నెరవేరినదని వారితో చెప్పసాగెను. ఈ మటుకు సువార్త భాగము పాఠము సరి. ದೇವರ ಪರಿಶುದ್ಧ ಪ್ರಸನ್ನತೆಯಲ್ಲಿರುವಾಗ ದೇವರ ಮಕ್ಕಳಾದ ನಾವುಗಳು ಆತನಲ್ಲಿ ಇಟ್ಟಂತಹ ವಿಶ್ವಾಸವನ್ನು ಒಟ್ಟಾಗಿ ಅರಿಕೆ ಮಾಡೋಣ. ಅಪೋಸ್ತಲಿಕ ವಿಶ್ವಾಸ ಪ್ರಮಾಣ. ಪರಲೋಕ ಭೂಲೋಕಗಳನ್ನು ಸೃಷ್ಟಿಸಿದ ಸರ್ವಶಕ್ತನಾಗಿರುವ ತಂದೆಯಾದ ದೇವರನ್ನು ನಂಬುತ್ತೇನೆ. ಆತನ ಏಕಕುಮಾರನಾಗಿರುವ ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನನ್ನು ನಂಬುತ್ತೇನೆ. ಈತನು ಪರಿಶುದ್ಧ ತಂದೆಯಿಂದ ಕನ್ಯಾಬರಿಗಳ ಗರ್ಭದಲ್ಲಿ ಧರಿಸಲ್ಪಟ್ಟು ಆಕೆಯಲ್ಲಿ ಹುಟ್ಟಿ ಪಂತೆ ಪುಲಾತನ ಆಧಿಪತ್ಯದಲ್ಲಿ ಶ್ರಮೆ ಹೊಂದಿ ಶಿಲುಬೆಗೆ ಜಡಿಯಲ್ಪಟ್ಟು ಸತ್ತು ಹೂಡಲ್ಪಟ್ಟು ಪಾತಾಳಕ್ಕೆ ಇಳಿದು ಮೂರನೇ ದಿನದಲ್ಲಿ ಸತ್ತರೊಳಗಿಂದ ಎದ್ದು ಪರಲೋಕಕ್ಕೆ ಏರಿ ಹೋಗಿ ಸರ್ವಶಕ್ತನಾಗಿರುವ ತಂದೆಯಾದ ದೇವರ ಪರಪಾರ್ಶ್ವದಲ್ಲಿ ಕುಳಿತುಕೊಂಡಿರುತ್ತಾನೆ. ಈತನು ಅಲ್ಲಿಂದ ಬಂದು ಬದುಕು ಇರುವವರಿಗೂ ಸತ್ತವರಿಗೂ ನ್ಯಾಯ ತೀರಿಸುವನು ಎಂಬುದನ್ನು ನಂಬುತ್ತೇನೆ. ನಾನು ಪರಿಶುದ್ಧ ಆತ್ಮನನ್ನು ನಂಬುತ್ತೇನೆ. ಒಂದೇ ಪರಿಶುದ್ಧ ಕ್ರೈಸ್ತ ಸಭೆಯು ಭಕ್ತರ ನ್ಯೂನತೆಯು ಪಾಪದ ಪರಿಹಾರವು ದೇಹದ ಪುನರುತ್ಥಾನವು ನಿತ್ಯ ಜೀವವು ಉಂಟು ಎಂಬುದನ್ನು ನಂಬುತ್ತೇನೆ. ಸಭೆಯವರಿಗೆ ಸಾರಿ ತಿಳಿಸುವ ಸಭಾ ಪ್ರಕಟಣೆಗಳು ಈ ರೀತಿಯಾಗಿವೆ. ಕರ್ತನಲ್ಲಿ ಪ್ರಿಯರೇ, ತಮ್ಮೆಲ್ಲರಿಗೂ ರಕ್ಷಕನಾದ ಯೇಸು ಕ್ರಿಸ್ತನ ಪವಿತ್ರ ನಾಮದಲ್ಲಿ ಸುವರ್ಣ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ದೇವರ ಮಹಾಕೃಪೆಯಿಂದ ಕರ್ನಾಟಕ ಉತ್ತರ ಸಭಾ ಪ್ರಾಂತ್ಯವು ಇಂದು ತನ್ನ 50ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡುತ್ತಿದೆ. ಇದರ ಪ್ರಯುಕ್ತ ಇಂದು ಸುವರ್ಣ ಮಹೋತ್ಸವದ
ಉದ್ಘಾಟನೆಯ ಕೃತಜ್ಞತಾ ಸ್ತೋತ್ರಾರ್ಪಣೆಯ ಆರಾಧನೆಯನ್ನು ಮಾಡುತ್ತಿದ್ದೇವೆ. 2020 May 1 2021 May 1 ಈ ವರ್ಷವನ್ನು ಸುವರ್ಣ ಮಹೋತ್ಸವದ ವರ್ಷ ಎಂಬುದಾಗಿ ಆಚರಿಸಲಾಗುತ್ತಿದೆ. 2021 May 1 ಸುವರ್ಣ ಮಹೋತ್ಸವದ ಸಮಾರೋಪ ಕಾರ್ಯಕ್ರಮದೊಂದಿಗೆ ಇದು ಮುಕ್ತಾಯವಾಗುತ್ತದೆ. ಈ ವರ್ಷದುದ್ದಕ್ಕೂ ನಮ್ಮ ಸಭಾಪ್ರಾಂತದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಆದರೆ COVID-19 ಎಂಬ ಈ ಮಾರಣಾಂತಿಕ ವೈರಾಣುವಿನ ವ್ಯಾಪಕ ಹರಡುವಿಕೆಯನ್ನು ತಡೆಗಟ್ಟುವುದಕ್ಕಾಗಿ ನಮ್ಮ ದೇಶದೆಲ್ಲೆಡೆ ಲಾಕ್ಡೌನ್ ಕಾಯಿದೆ ಜಾರಿಯಲ್ಲಿರುವುದರಿಂದ ಈ ಕಾರ್ಯಕ್ರಮವನ್ನು ನಾವು ಸಾರ್ವಜನಿಕವಾಗಿ ಆಚರಿಸದೆ ಆನ್ಲೈನ್ ಮೂಲಕ ಪ್ರಸಾರ ಮಾಡುತ್ತಿದ್ದೇವೆ. ದಯವಿಟ್ಟು ಸರ್ವಸಭೆಯವರು ಸಹಕರಿಸಬೇಕಾಗಿ ವಿನಂತಿ ಮಾಡುತ್ತೇವೆ. ಈ ಆರಾಧನೆಯಲ್ಲಿ ಕೂಡಿಕೆಯಾದ ಕಾಣಿಕೆಯನ್ನು ಪೂರ್ತಿಯಾಗಿ ನಮ್ಮ ಸಭಾಪ್ರಾಂತ್ಯಕ್ಕೆ ಕಳುಹಿಸಿಕೊಡಲಾಗುವುದು. ಆದ್ದರಿಂದ ತಾವು ಸಂಗ್ರಹಿಸಿದ ಕಾಣಿಕೆಗಳನ್ನು ತಮ್ಮ ಸಭಾಪಾಲಕರ ಬಳಿಯಲ್ಲಿ ಸಲ್ಲಿಸಲು ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇವೆ. ಆನ್ ಬಿಹಾಫ್ ಆಫ್ EKKW ಜರ್ಮನಿ, ರೆವರೆಂಡ್ ಕ್ಲೌಡಿಯಾ ಬ್ರಿಂಕ್ಮನ್ ವೈಸ್ ಆ್ಯಂಡ್ ಬೆರ್ಂಟ್ ಮ್ಯೂಲರ್ ಹ್ಯಾವ್ ಸೆಂಡ್ ದೇರ್ ಲವಿಂಗ್ ಗ್ರೀಟಿಂಗ್ಸ್ ಆನ್ ದಿಸ್ ಆಸ್ಪೀಷಿಯಸ್ ಒಕೇಜನ್. ಆ್ಯಂಡ್ ಆನ್ ಬಿಹಾಫ್ ಆಫ್ ದ ಚರ್ಚ್ ಆಫ್ ಸೌತ್ ಇಂಡಿಯಾ, ಅವರ್ ಮಾಡರೇಟರ್ ದ ಮೋಸ್ಟ್ ರೆವರೆಂಡ್ ಡಾಕ್ಟರ್ ಧರ್ಮರಾಜ್ ರಸಾಲಂ ಆ್ಯಂಡ್ ದಿ ಜನರಲ್ ಸೆಕ್ರೆಟರಿ ಅಡ್ವೊಕೇಟ್ ಫರ್ನಾಂಡಿಸ್ ರತಿನರಾಜ ಹ್ಯಾವ್ ಸೆಂಟ್ ದೇರ್ ಗ್ರೀಟಿಂಗ್ಸ್ ಆ್ಯಂಡ್ ಕಂಗ್ರ್ಯಾಜುಲೇಟೆಡ್ ದ ಡಯಾಸಿಸ್ ಆನ್ ದಿಸ್ ಆಸ್ಪೀಷಿಯಸ್ ಒಕೇಜನ್. ಅವರ್ ಹಾರ್ಟ್ ಫೆಲ್ಟ್ ಥ್ಯಾಂಕ್ಸ್ ಟು ದೆಮ್ ಫಾರ್ ದೇರ್ ಪ್ರೇಯರ್ಸ್ ಆ್ಯಂಡ್ ಸಪೋರ್ಟ್. ದೇವರಿಗೆ ತಂದ ಕಾಣಿಕೆಗಳನ್ನು ಸಂಗ್ರಹಿಸುವ ಸಂದರ್ಭದಲ್ಲಿ ನಾವು ಸಂಕೀರ್ತನೆಗಳಲ್ಲಿ 224 ಸಂಕೀರ್ತನೆಯನ್ನು ಹಾಡೋಣ. ಸಂಕೀರ್ತನೆಗಳಲ್ಲಿ 224 ಸಂಕೀರ್ತನೆ.
ನಮ್ಮ ಕಾಣಿಕೆಗಳನ್ನು ಕರ್ತನ ದಿವ್ಯಚರಣಗಳಲ್ಲಿ ಸಮರ್ಪಿಸಿ ಪ್ರಾರ್ಥನೆ ಮಾಡೋಣ. ಎಲ್ಲ ಒಳ್ಳೆಯ ವರಗಳನ್ನು ದಯಪಾಲಿಸುವ ದೇವರೇ, ನಿನ್ನ ಜನರು ಕೊಟ್ಟ ಈ ಕಾಣಿಕೆಯನ್ನು ದಯೆಯಿಂದ ಸ್ವೀಕರಿಸಬೇಕೆಂತಲೂ ಸಮಾಧಾನವು ಪರಸ್ಪರ ಸದ್ಭಾವನೆಯೂ ಲೋಕದಲ್ಲಿ ನೆಲೆಯಾಗುವಂತೆ ಈ ಕಾಣಿಕೆಯನ್ನು ಇದನ್ನು ಕೊಟ್ಟವರನ್ನೂ ಆಶೀರ್ವದಿಸಬೇಕೆಂತಲೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮುಖಾಂತರ ನಿನ್ನನ್ನು ಬೇಡಿಕೊಳ್ಳುತ್ತೇವೆ. ಆಮೇನ್. ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಒಬ್ಬರಿಗೋಸ್ಕರ ಒಬ್ಬರು ಪ್ರಾರ್ಥನೆ ಮಾಡಬೇಕೆಂಬುದಾಗಿ ಆಜ್ಞಾಪಿಸಿರುವುದರಿಂದ ನಾವು ಕೂಡ ಹಾಗೆ ಪ್ರಾರ್ಥನೆಯನ್ನು ಮಾಡೋಣ. ಪ್ರತಿ ಭಿನ್ನಹದ ನಂತರ ಕರ್ತನೇ ನಮ್ಮ ಪ್ರಾರ್ಥನೆಯನ್ನು ಅಂಗೀಕರಿಸು ಎಂಬುದಾಗಿ ಸಭೆಯವರು ಉತ್ತರಿಸಬೇಕಾಗಿ ವಿನಂತಿ. ಸಾರ್ವತ್ರಿಕ ಸಭೆಗಳಿಗಾಗಿ ಪ್ರಾರ್ಥನೆ ಮಾಡೋಣ. ಸರ್ವಶಕ್ತನೇ, ಕನಿಕರವುಳ್ಳ ದೇವರೇ, ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನ ತಂದೆಯೇ, ನಿನ್ನ ಪ್ರಿಯ ಕುಮಾರನ ನಿಮಿತ್ತವಾಗಿ ನಿನ್ನ ಸಭೆಯನ್ನು ದಯೆಯಿಂದ ನೋಡಬೇಕೆಂದು ಭಿನ್ನಯಿಸುತ್ತೇವೆ. ನಿನ್ನ ವಾಕ್ಯದ ಬಲವು ಶುದ್ಧತೆಯು ಅಳಿಯದ ರೀತಿಯಲ್ಲಿ ಅದನ್ನು ಕಾಪಾಡುವುದಕ್ಕೆ ಸಭೆಗೆ ಸಹಾಯ ಮಾಡು. ಅದರ ಸಾಕ್ಷಿಯು ನಿನ್ನ ಆತ್ಮನ ಸಹಾಯದಿಂದ ಫಲದಾಯಕವಾಗಲಿ. ಕ್ರೈಸ್ತೇತರಲ್ಲಿ ವಿಶ್ವಾಸವನ್ನು ಪಶ್ಚಾತ್ತಾಪವನ್ನು ಹುಟ್ಟಿಸು. ಕಷ್ಟವನ್ನು ಹಿಂಸೆಯನ್ನು ಅನುಭವಿಸುತ್ತಿರುವ ಸಭೆಗಳನ್ನು ವ್ಯಕ್ತಿಗಳನ್ನು ನಿನ್ನ ಮುಂದೆ ನೆನಪು ಮಾಡಿಕೊಳ್ಳುತ್ತೇವೆ. ಆ ವ್ಯಕ್ತಿಗಳಿಗೆ ಸಭೆಗಳಿಗೆ ಜ್ಞಾನ ತ್ರಾಣಗಳನ್ನು ಲೋಕಜಯಕ್ಕೆ ಸಾಧನವಾದ ನಂಬಿಕೆಯನ್ನು ಅನುಗ್ರಹಿಸು. ಕರ್ತನೇ ನಮ್ಮ ಪ್ರಾರ್ಥನೆಯನ್ನು ಅಂಗೀಕರಿಸು. ಮಿಷನರಿಗಳ ತ್ಯಾಗಪೂರಿತ ಹಾಗೂ ಪರಿಶ್ರಮದ ಫಲವಾಗಿ ಅಸ್ತಿತ್ವಕ್ಕೆ ಬಂದಿರುವ ಸಂಘ ಸಂಸ್ಥೆಗಳಿಗಾಗಿ ಪ್ರಾರ್ಥನೆ ಮಾಡೋಣ. ತ್ಯಾಗಮಯ ಜೀವನಕ್ಕೂ ಸೇವೆಗೂ ಆದರ್ಶಮಯನೂ ಪ್ರೇರಕನೂ ಆಗಿರುವ ಯೇಸುವೆ, ಸೇವೆಯ ದರ್ಶನದೊಂದಿಗೆ ನಿನ್ನ ಹೆಜ್ಜೆಯ ಜಾಡನ್ನು ಅನುಸರಿಸಿ ಸೇವೆಯ ಭಾರವನ್ನು ಪ್ರತಿಷ್ಠಾ ಮನೋಭಾವದೊಂದಿಗೆ ಹೊತ್ತು ಈ ನಮ್ಮ ಸಭಾ ಪ್ರಾಂತ್ಯದ ವಿವಿಧ ಭಾಗಗಳಲ್ಲಿ ಸೇವೆಗೈದಿರುವ ದೇಶೀಯ ಹಾಗೂ ವಿದೇಶೀಯ ಮಿಷನರಿಗಳ ಅವಿರತ ಸೇವೆಯನ್ನು ಸ್ಮರಿಸುತ್ತೇವೆ. ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಅಮೂಲಾಗ್ರ ಏಳಿಗೆ ಹಾಗೂ ಬದಲಾವಣೆಯನ್ನು ತರುವ ನಿಟ್ಟಿನಲ್ಲಿ ಕಾರ್ಯವೆಸಗಿದ ಇವರ ಕಾರ್ಯವೈಖರಿ ಸರ್ವರಿಗೂ ಆದರ್ಶಪ್ರಾಯವಾಗಿರಲಿ. ವಿದ್ಯಾರ್ಜನೆಗಾಗಿ ವಿದ್ಯಾಸಂಸ್ಥೆಗಳನ್ನು ಕಟ್ಟುವಲ್ಲಿನ ಅವರ ಅವರ್ಣನೀಯ ಸೇವೆಯನ್ನು ಸ್ಮರಿಸುತ್ತಾ ಇಂದಿಗೂ ಸಹ ಹಚ್ಚ ಹಸುರಾಗಿರುವ ಅವರ ಸೇವಾ ಮಾದರಿಯನ್ನು ಈ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಸೇವಾ ನಿರತರು ಅನುಸರಿಸುವಂತಾಗಲೆಂದು ಬೇಡುತ್ತೇವೆ. ವೈದ್ಯಕೀಯ ಕ್ಷೇತ್ರದಲ್ಲಿನ ಅವರ ಗುರುತರವಾದ ಸೇವೆಯು ಆ ಕ್ಷೇತ್ರದಲ್ಲಿರುವವರಿಗೆ ಪ್ರತಿಷ್ಠೆಯ ಸೇವೆಗೆ ದಾರಿದೀಪವಾಗಲಿ. ಉದಾತ್ತ ಧ್ಯೇಯಗಳನ್ನಿತ್ತು ಮಿಷನರಿಗಳ ಕನಸನ್ನು ನನಸಾಗಿಸುವ ಸಾಧನಗಳನ್ನಾಗಿ ನಮ್ಮೆಲ್ಲರನ್ನು ಉಪಯೋಗಿಸೆಂದು ಬೇಡುತ್ತೇವೆ. ಕರ್ತನೇ ನಮ್ಮ ಪ್ರಾರ್ಥನೆಯನ್ನು ಅಂಗೀಕರಿಸು. ದಕ್ಷಿಣ ಭಾರತ ಕ್ರೈಸ್ತ ಸಭೆಯ ಪದಾಧಿಕಾರಿಗಳು ಹಾಗೂ ಎಲ್ಲ ಕಾರ್ಯಕಲಾಪಗಳಿಗಾಗಿ ಪ್ರಾರ್ಥಿಸೋಣ. ಸಭೆ ಎಂಬ ಹಿಂಡಿಗೆ ಮಹಾಪರಿಪಾಲಕನಾಗಿರುವ ದೇವರೇ, ದಕ್ಷಿಣ ಭಾರತ ಐಕ್ಯ ಸಭೆಗಾಗಿಯೂ ಅದರ ಗುರಿ ಉದ್ದೇಶಗಳಿಗಾಗಿಯೂ ಪ್ರಾರ್ಥಿಸುತ್ತೇವೆ. ಸಭೆ ತನ್ನ ನಿಯೋಗಿಕ ಗುರಿಯನ್ನು ಮುಟ್ಟಲು ಸಹಾಯ ಮಾಡು. ಸಭೆಯ ಆಡಳಿತ ವರ್ಗಕ್ಕಾಗಿ ಪ್ರಾರ್ಥಿಸುತ್ತೇವೆ. ಮಾಡರೇಟರ್ ಮೋಸ್ಟ್ ರೆವರೆಂಡ್ ಎ ಧರ್ಮರಾಜ್ ರಸ್ಲಂ ಮತ್ತು ಇತರ ಪದಾಧಿಕಾರಿಗಳನ್ನು ನಿನ್ನ ಆತ್ಮನಿಂದಲೂ ಜ್ಞಾನದಿಂದಲೂ ತುಂಬಿಸು. ಕರ್ನಾಟಕ ಉತ್ತರ ಸಭಾ ಪ್ರಾಂತ್ಯದ ಬಿಷಪ್ರಾದ ರೈಟ್ ರೆವರೆಂಡ್ ಆರ್ ಜೆ ನಿರಂಜನ್ ಹಾಗೂ ಪದಾಧಿಕಾರಿಗಳೆಲ್ಲರನ್ನು ಆಶೀರ್ವದಿಸು. ಸಭೆ ಸಭಾ ಪ್ರಾಂತ್ಯ ಹಾಗೂ ಸಿನೋಡಿನ ಆಡಳಿತ ಹಾಗೂ ಸೇವೆಯಲ್ಲಿ ಇವರೆಲ್ಲರನ್ನು ಬಲಪಡಿಸೆಂದು ನಿನ್ನನ್ನು ಬೇಡುತ್ತೇವೆ. ಕರ್ತನೇ ನಮ್ಮ ಪ್ರಾರ್ಥನೆಯನ್ನು ಅಂಗೀಕರಿಸು. ವಿವಿಧ ಸಂಕಷ್ಟದಲ್ಲಿರುವ ಜನರಿಗಾಗಿ ಪ್ರಾರ್ಥನೆ ಮಾಡೋಣ. ಸಕಲ ಬಂಧ ನಿವಾರಕನಾದ ಯೇಸು ಕ್ರಿಸ್ತನೇ, ನಮ್ಮ ಸಮುದಾಯದಲ್ಲಿ ಸಮಾಜದಲ್ಲಿರುವ ನಿರ್ಲಕ್ಷಿತರು, ಸಮಾಜದ ಬಾಹಿರರೆಂದು ತಳ್ಳಲ್ಪಟ್ಟವರು, ಮಾದಕ ವ್ಯಸನಿಗಳು, ಅಮಲು ರೋಗಿಗಳು
ಎಚ್ಐವಿ ಸೋಂಕಿತರು, ಮರಣಾಂತಿಕ ರೋಗಗಳಿಗೆ ತುತ್ತಾದವರು, ಮುಖ್ಯವಾಗಿ ಕೊರೋನಾ ಕೋವಿಡ್ 19 ರೋಗಕ್ಕೆ ತುತ್ತಾಗಿ ಜೀವನದಲ್ಲಿ ನಿರೀಕ್ಷೆಯನ್ನೇ ಕಳಕೊಂಡವರು, ಇಂಥವರೆಲ್ಲರನ್ನು ನಿನ್ನ ಹಸ್ತಪಾಲನೆಗೆ ಒಪ್ಪಿಸುತ್ತೇವೆ. ನಿರ್ಜೀವ ಸ್ಥಿತಿಯಲ್ಲಿರುವ ಇಂಥವರು ನಿನ್ನಿಂದ ಹೊಸ ಜೀವವನ್ನು ಹೊಂದುವಂತಾಗಲಿ. ನಿನ್ನ ಸಾನ್ನಿಧ್ಯ ಅವರೆಲ್ಲರಲ್ಲಿಯೂ ಜೀವ ಸಂಚಲವನ್ನು ತರಲಿ. ಅವರು ಪುನರುತ್ಥಿತನಾದ ನಿನ್ನ ಗುಣಪಡಿಸುವಿಕೆಯ ಹಸ್ತ ಪರಿಪಾಲನೆಯಲ್ಲಿ ಆನಂದಿಸುವಂತಾಗಲೆಂದು ಬೇಡುತ್ತೇವೆ. ಕರ್ತನೇ, ನಮ್ಮ ಪ್ರಾರ್ಥನೆಯನ್ನು ಅಂಗೀಕರಿಸು. ಸಭಾ ಪ್ರಾಂತ್ಯದೊಂದಿಗೆ ಸಹಭಾಗಿತ್ವವನ್ನು ಹೊಂದಿರುವ ಸಭೆಗಳಿಗಾಗಿ ಪ್ರಾರ್ಥನೆ ಮಾಡೋಣ. ದಯಾಳು ದೇವರೇ, ಕರ್ನಾಟಕ ಉತ್ತರ ಸಭಾ ಪ್ರಾಂತ್ಯದೊಂದಿಗೆ ಪಾಲುದಾರಿಕೆಯನ್ನು ಹೊಂದಿರುವ ಇವಾಂಜಲಿಕಲ್ ಕ್ರಿಶ್ಚಿಯನ್ ವಾರ್ಲಾಕ್ ಸಭೆಯನ್ನು, ಉತ್ತರ ಕರ್ನಾಟಕ ಪ್ರದೇಶದೊಂದಿಗೆ ಬಾಂಧವ್ಯವನ್ನು ಹೊಂದಿರುವಂಥ ಮೆಲ್ಸುಂಗನ್ ಉತ್ತರ ಕರ್ನಾಟಕ, ಆ ಪ್ರದೇಶದೊಂದಿಗೆ ಸಹಭಾಗಿತ್ವವನ್ನು ಹೊಂದಿರುವ ಬಾರ್ಡ್ಹಾಸ್ವಿಲ್ ಬಳ್ಳಾರಿ ಪ್ರಾಂತ್ಯದೊಂದಿಗೆ ಸಹಭಾಗಿತ್ವವನ್ನು ಹೊಂದಿರುವ ಎಸ್ವಿಗ್ ಹಾಗೂ ಶಿವಮೊಗ್ಗ ಪ್ರದೇಶದೊಂದಿಗೆ ಸಹಭಾಗಿತ್ವವನ್ನು ಹೊಂದಿರುವ ಪ್ರಿಜ್ಲಾರ್ ಸಭೆಗಳನ್ನು ಮತ್ತು ಅಲ್ಲಿನ ಪದಾಧಿಕಾರಿಗಳನ್ನು ಆಶೀರ್ವದಿಸು. ಸಭಾ ಪ್ರಾಂತ್ಯದೊಂದಿಗೆ ಹೊಸದಾಗಿ ಪಾಲುಗಾರಿಕೆಯನ್ನು ಹೊಂದಿರುವ ರಿಫಾರ್ಮ್ ಚರ್ಚ್ ಆಫ್ ಹಂಗೇರಿ ಹಾಗೂ ಗದಗಿನ ಪೋಲಿಯೋ ಹೋಮ್ ಸಹಾಯ ಮಾಡುತ್ತಿರುವ ಆಸ್ಟ್ರಿಯಾ ದೇಶದ ಟಾರ್ಚ್ ಬೆರರಸ್ಗಳನ್ನು ಮತ್ತು ಬಳ್ಳಾರಿ ಸಪೋರ್ಟ್ ಗ್ರೂಪ್ಗಳನ್ನು ಆಶೀರ್ವದಿಸಿ ನಡೆಸೆಂದು ಬೇಡುತ್ತೇವೆ. ಕರ್ತನೇ, ನಮ್ಮ ಪ್ರಾರ್ಥನೆಯನ್ನು ಅಂಗೀಕರಿಸು. ಆಮೆನ್. ಸಂಗೀತಗಳಲ್ಲಿ 153ನೇ ಸಂಗೀತದ ಎರಡು ಚರಣಗಳನ್ನು ಹಾಡೋಣ. ಸಂಗೀತ 153, ಅದರಲ್ಲಿ ಆರಂಭದ ಎರಡು ಚರಣಗಳನ್ನು ಹಾಡೋಣ. ನಮ್ಮ ಪ್ರೀತಿಯೊಳ ರಕ್ಷಕನಾದ ಯೇಸುವೆ, ನೀನು ನಮ್ಮನ್ನು ಈ ಲೋಕದಲ್ಲಿ ಪರಿಪಾಲಿಸಿ ನಿನ್ನ ಸಭೆಯನ್ನಾಗಿ ಮಾಡಿಕೊಳ್ಳುವುದಕ್ಕಾಗಿ ನಿನ್ನ ಪವಿತ್ರ ದೇಹ ರಕ್ತಗಳನ್ನೇ ಸಮರ್ಪಣೆ ಮಾಡಿದ್ದಿ ಸ್ವಾಮಿ. ನಾವು ಕೂಡ ಆ ಸಭೆಯ ಒಂದು ಅಂಗಗಳಾಗಿ ದಕ್ಷಿಣ ಭಾರತ ಸಭೆಯಲ್ಲಿ ಕರ್ನಾಟಕ ಉತ್ತರ ಸಭಾಪ್ರಾಂತವಾಗಿ ನಾವು ಕಾರ್ಯ ಮಾಡುವಂತೆ ಜೀವಿಸುವಂತೆ ನೀನು ಕೃಪೆ ತೋರುತ್ತಾ ಈ 5 ದಶಕಗಳುದ್ದಕ್ಕೂ ನಮ್ಮನ್ನು ನಡೆಸಿರುವುದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತೇವೆ. ನೀನು ಎಲ್ಲದಕ್ಕೂ ಹೊಸತನವನ್ನು ಉಂಟು ಮಾಡುವುದಕ್ಕೆ ಶಕ್ತನಾದಂಥ ದೇವರಾಗಿದ್ದಿ ಸ್ವಾಮಿ. ನಮ್ಮಲ್ಲಿಯೂ ಈ ಸಮಯದಲ್ಲಿ ಹೊಸತನವನ್ನು ಉಂಟು ಮಾಡು,
ಹಳೆಯ ನಮ್ಮ ದೋಷಗಳನ್ನು ತಪ್ಪುಗಳನ್ನು ನಾವೆಲ್ಲ ಸರಿಪಡಿಸಿಕೊಂಡು ಹೊಸಬರಾಗಿ ನಡೆಯುತ್ತಾ ಮುಂದೆಯೂ ನಿನಗೆ ಮಹಿಮೆ ಬರುವಂಥ ಸಭೆಯಾಗಿ ಸಭಾಪ್ರಾಂತವಾಗಿ ನಿನ್ನ ಮಕ್ಕಳಾಗಿ ಜೀವಿಸುವ ಹಾಗೆ ನಮ್ಮೆಲ್ಲರನ್ನು ಆಶೀರ್ವದಿಸಿ ನಡೆಸಿ ಎಂದು ಕರ್ತನಾದ ಯೇಸುವಿನ ನಾಮದಲ್ಲಿ ನಿನ್ನನ್ನು ಬೇಡಿಕೊಳ್ಳುತ್ತೇವೆ. ಆಮೇನ್. ಕರ್ತನಲ್ಲಿ ಪ್ರಿಯ ದೇವಜನರೇ, ಇವತ್ತು ಒಂದು ವಿಶೇಷವಾದಂಥ ದಿವಸ. ಕರ್ನಾಟಕ ಉತ್ತರ ಸಭಾ ಪ್ರಾಂತ 50 ವರ್ಷಗಳ ಯಾತ್ರೆಯನ್ನು ಮಾಡುತ್ತಾ ಬಂದು ಇವತ್ತು ನಾವು ಸುವರ್ಣ ಮಹೋತ್ಸವ ವರ್ಷದ ಆರಂಭವನ್ನು ಮಾಡ್ತಾ ಇದ್ದೇವೆ. 2020 ಮತ್ತು 2021 ಈ ಒಂದು ವರ್ಷ ನಮ್ಮ ಸಭಾಪ್ರಾಂತದ ಸುವರ್ಣ ಮಹೋತ್ಸವ ಎಂಬುದಾಗಿ ಪರಿಗಣಿಸಲ್ಪಟ್ಟು ಈ ವರ್ಷದುದ್ದಕ್ಕೂ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ವರ್ಷದ ಕೊನೆಯಲ್ಲಿ ಅಂದರೆ ಮುಂದಿನ ವರ್ಷ 2021 ಮೇ 1ರಂದು ಈ ಸುವರ್ಣ ಮಹೋತ್ಸವ ವರ್ಷದ ಸಮಾರೋಪ ಸಮಾರಂಭವನ್ನು ಕೂಡ ಏರ್ಪಾಡು ಮಾಡಿಕೊಳ್ಳುತ್ತೇವೆ. ಆದ್ದರಿಂದ ಎಲ್ಲ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನೂ, ಸಭಾಪ್ರಾಂತ್ಯದ ಪ್ರತಿಯೊಬ್ಬೊಬ್ಬರನ್ನು ನಾನು ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದಿಸಿ ಅಭಿನಂದಿಸುವವನಾಗಿದ್ದೇನೆ. ದೇವರು ನಿಮ್ಮೆಲ್ಲರನ್ನು ಇನ್ನೂ ಹೆಚ್ಚಾಗಿ ಆಶೀರ್ವದಿಸಲಿ, ಮುಂದೆಯೂ ಆತನ ಮಕ್ಕಳಾಗಿ ಜೀವಿಸುವಂಥ ಕೃಪೆಯನ್ನು ನಮ್ಮೆಲ್ಲರಿಗೆ ಅನುಗ್ರಹಿಸಲಿ ಎಂಬುದಾಗಿ ನಾನು ಪ್ರಾರ್ಥಿಸುವವನಾಗಿದ್ದೇನೆ. ಈ ಸುವರ್ಣ ಮಹೋತ್ಸವಕ್ಕೆ ನಾವು ಒಂದು ಥೀಮನ್ನು, ಒಂದು ಧ್ಯೇಯ ವಾಕ್ಯವನ್ನು ನೇಮಕ ಮಾಡಿಕೊಂಡಿದ್ದೇವೆ. ಅದು ಫಿಲಿಪ್ಪಿಯವರಿಗೆ ಪೌಲನು ಬರೆದ ಪತ್ರಿಕೆಯಲ್ಲಿ 2ನೇ ಅಧ್ಯಾಯದ 5ನೇ ವಚನದಲ್ಲಿ ಬರೆಯಲ್ಪಟ್ಟಿದೆ. ಫಿಲಿಪ್ಪಿಯವರಿಗೆ ಪೌಲನು ಬರೆದ ಪತ್ರಿಕೆಯಲ್ಲಿ 2ನೇ ಅಧ್ಯಾಯದ 5ನೇ ವಚನ, ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ ಎಂಬುದಾಗಿ. ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ. ಈ ಒಂದು ವಚನವನ್ನು ಆಧಾರವಾಗಿಟ್ಟುಕೊಂಡು ನಮ್ಮ ಈ ಸುವರ್ಣ ಮಹೋತ್ಸವ ವರ್ಷಕ್ಕೆ ಮತ್ತು ಮುಂದಕ್ಕೆ ನಾವು ಒಂದು ಧ್ಯೇಯವಾಕ್ಯವನ್ನು ಟುವರ್ಡ್ಸ್ ಇಮಿಟೇಟಿಂಗ್ ಕ್ರೈಸ್ಟ್ ಎಂಬುದಾಗಿ ನೇಮಕ ಮಾಡಿದ್ದೇವೆ. ಕ್ರಿಸ್ತನ ಅನುಕರಣೆ ಮಾಡುವ ಕಡೆಗೆ, ಕ್ರಿಸ್ತನನ್ನು ಅನುಸರಿಸುವ ಕಡೆಗೆ ಎಂಬುದಾಗಿ ಕೂಡ ನಾವು ಹೇಳಬಹುದು. ಈ ಸಂದರ್ಭದಲ್ಲಿ ಕರ್ತನಲ್ಲಿ ಪ್ರಿಯರೇ, ನಾವು ಈ ಲೋಕದಲ್ಲಿ ಜೀವನ ಮಾಡುವಾಗ ಬೇರೆ ಬೇರೆ ಧ್ಯೇಯೋದ್ದೇಶಗಳನ್ನು ನಮ್ಮ ಜೀವನದಲ್ಲಿ ಇಟ್ಟುಕೊಳ್ತೇವೆ ಮತ್ತು ಅವುಗಳನ್ನು ಪೂರೈಸುವಾಗ ಬೇರೆ ಬೇರೆ ಜನರು ನಮಗಿಂತಲೂ ಮುಂದಾಗಿ ಅಥವಾ ನಮಗಿಂತಲೂ ಹೆಚ್ಚು ಯಶಸ್ವಿಯಾಗಿ ಇರುವಂಥ ಜನರ ಅನುಕರಣೆಯನ್ನು ಮಾಡೋದಕ್ಕೆ ನಾವು ಪ್ರಯತ್ನಿಸುತ್ತೇವೆ. ಅದು ರಾಜಕಾರಣಿಗಳಾಗಿರ್ಬೋದು ಅಥವಾ ಫಿಲ್ಮ್ ಆ್ಯಕ್ಟರ್ಗಳಾಗಿರ್ಬೋದು, ಇಲ್ಲವೇ ಬೇರೆ ಬೇರೆ ನಾಯಕರುಗಳಾಗಿರ್ಬೋದು, ನಮ್ಮ ಶಿಕ್ಷಕರಾಗಿರ್ಬೋದು ಅಥವಾ ನಮ್ಮ ತಂದೆ ತಾಯಿಗಳು, ನಮ್ಮ ಪೂರ್ವಜರು, ಹೀಗೆ ಬೇರೆ ಬೇರೆ ಜನರನ್ನು ನಾವು ಅನುಕರಣೆ ಮಾಡೋದಕ್ಕೆ ಪ್ರಯಾಸ ಪಡ್ತೇವೆ. ಕೆಲವೊಮ್ಮೆ ಅದು ಎಷ್ಟರ ಮಟ್ಟಿಗೆ ಹೋಗ್ತದೆ ಅಂದರೆ ವ್ಯಕ್ತಿ ಪೂಜೆ ಆಗುವಷ್ಟರ ಮಟ್ಟಿಗೆ ಕೂಡ ಆ ಅನುಕರಣೆಯನ್ನು ನಾವು ಎಷ್ಟೋ ವೇಳೆ ಮಾಡ್ತೇವೆ. ಲೋಕವು 2000 ವರ್ಷಗಳಿಂದಲೂ ಕೂಡ ಒಬ್ಬ ವ್ಯಕ್ತಿಯ ಆದರ್ಶವನ್ನು ಅನುಸರಿಸಿ ನಡೆಯುತ್ತಾ ಇದೆ. ಆ ವ್ಯಕ್ತಿ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನೇ. ಆತನನ್ನು ಅನುಕರಣೆ ಮಾಡಿದಷ್ಟು ಈ ಲೋಕದಲ್ಲಿ ಬೇರೆ ಯಾವ ಜನರನ್ನು ಕೂಡ ಯಾರೂ ಅನುಕರಣೆ ಮಾಡಿಲ್ಲ ಅಂತ ನಾವು ನೋಡಬಹುದು. ಸುಮಾರು 2000 ವರ್ಷಗಳಿಂದಲೂ ಜನರು ಅನುಕರಣೆ ಮಾಡುತ್ತಾ ಯೇಸುವಿನಲ್ಲಿರುವಂಥ ಶ್ರೇಷ್ಠತೆಯನ್ನು ಗುರುತಿಸಿಕೊಂಡು ಆತನನ್ನು ಅನುಸರಿಸುವುದಕ್ಕೆ ಅವರು ಪ್ರಯತ್ನ ಮಾಡಿದ್ದಾರೆ. ಇವತ್ತು ನಾವು ಕೂಡ ಅದನ್ನೇ ನಮ್ಮ ಸಭಾಪ್ರಾಂತಕ್ಕೆ, ಸಭಾಪ್ರಾಂತ್ಯದ ಸಭೆಗಳ ಮತ್ತು ಸಭೆಯವರಾದ ನಮ್ಮೆಲ್ಲರ ಜೀವಿತಕ್ಕೆ ಒಂದು ಧ್ಯೇಯ ವಾಕ್ಯವನ್ನಾಗಿರಿಸಿಕೊಂಡು ನಾವು ಮುಂದಕ್ಕೆ ಸಾಗುವುದಕ್ಕೆ ನಾವು ಅನುಕರಣೆಯನ್ನು ಮಾಡುವಂತೆ ನಾವು ಇರಿಸಿಕೊಂಡಿದ್ದೇವೆ. ಹಾಗಾದರೆ ಇಷ್ಟು ಸುದೀರ್ಘವಾದಂಥ ವರ್ಷಗಳಲ್ಲಿ ಮತ್ತು ಇಷ್ಟೊಂದು ವಿಶಾಲವಾದಂಥ ಜನಸಮೂಹದಿಂದ ಅನುಕರಣೆ ಮಾಡಬೇಕಾದರೆ ಯೇಸುವಿನಲ್ಲಿರುವಂಥ ವಿಶೇಷತೆಗಳು ಏನು ಎಂಬುದಾಗಿ ನಾವು ಸ್ವಲ್ಪವಾಗಿ ಇವತ್ತು ಆಲೋಚನೆ ಮಾಡೋಣ. ಮೊದಲನೇದಾಗಿ ಯೇಸು ಸ್ವಾಮಿಯಲ್ಲಿದ್ದಂಥ ವಿಶೇಷತೆ ಏನೆಂದರೆ
ಅವನು ತನ್ನ ತನವನ್ನು ತೊರೆದು ದೇವರ ಕಾರ್ಯವನ್ನು ನೆರವೇರಿಸಿದ. ತನ್ನ ತನವನ್ನು ತೊರೆದು ದೇವರ ಕಾರ್ಯವನ್ನು ನೆರವೇರಿಸಿದ. ನಾವು ಈ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ ಎರಡನೇ ಅಧ್ಯಾಯದ ವಚನಗಳನ್ನು ಓದುತ್ತಾ ಹೋದರೆ ಅಲ್ಲಿ ದೇವರ ವಾಕ್ಯ ನಮಗೆ ತಿಳಿಸ್ತದೆ, ದೇವರ ಕುಮಾರನಾಗಿರುವಂಥ ಸ್ವರ್ಗದಲ್ಲಿದ್ದಂಥ ತನ್ನ ಮಹಿಮಾ ಪದವಿಯನ್ನು ಆತನು ತ್ಯಜಿಸಿ ಬಂದ, ತನ್ನನ್ನು ಬರಿದು ಮಾಡಿಕೊಂಡು ಇತರರಿಗೆ ನಿತ್ಯ ಜೀವವನ್ನು ತೆರೆದಿರಿಸಿದ ಎಂಬುದಾಗಿ ನಾವು ಕಾಣುತ್ತೇವೆ. ಕ್ರಿಸ್ತನನ್ನು ಅನುಕರಣೆ ಮಾಡಿಯಲ್ಲಿ ಮಾಡಬೇಕಾದರೆ ಯೇಸು ಕ್ರಿಸ್ತನು ನಮಗೂ ಹೇಳ್ತಾನೆ, ನೀವು ಎಲ್ಲವನ್ನು ಬಿಟ್ಟು ನನ್ನನ್ನು ಹಿಂಬಾಲಿಸಿರಿ. ನಿಜವಾದಂಥ ನನ್ನ ಶಿಷ್ಯರು ಯಾರಂದರೆ ತಂದೆ ತಾಯಿಗಳಲ್ಲ, ನನ್ನ ಒಡ ಹುಟ್ಟಿದವರಲ್ಲ, ಬದಲಾಗಿ ದೇವರ ಚಿತ್ತವನ್ನು ಅನುಸರಿಸಿ ನಡೆಯುವವನೇ ನನಗೆ ತಮ್ಮನು ತಂಗಿಯೂ ತಾಯಿಯೂ ಆಗಬೇಕೆಂಬುದಾಗಿ ಯೇಸು ಸ್ವಾಮಿ ಹೇಳಿರುವಂಥದ್ದನ್ನು ನಾವು ಬಲ್ತೇವೆ. ಯೇಸು ಕ್ರಿಸ್ತನನ್ನು ಅನುಕರಣೆ ಮಾಡುವಂಥದ್ದಂದರೆ ಆತನಂತೆಯೇ ನಾವು ಕೂಡ ತ್ಯಾಗ ಜೀವಿಗಳಾಗಿ ದೇವರ ಕಾರ್ಯದಲ್ಲಿ ತೊಡಗಿಕೊಳ್ಳಬೇಕೆಂಬುದಾಗಿ. ಅಮೆರಿಕ ದೇಶದಲ್ಲಿ ಜಾನ್ ರಾಕ್ಫೆಲ್ಲರ್ ಎನ್ನುವಂಥ ಒಬ್ಬ ಅಗರ್ಭ ಶ್ರೀಮಂತ, ಭಾಳಷ್ಟು ಶ್ರೀಮಂತ, ಬೇಕಾದಷ್ಟು ಹಣ ಇತ್ತು, ವಾರ ವಾರವೂ ಹೆಚ್ಚಿನ ಸಂಪಾದನೆ ಆಗ್ತಾ ಇತ್ತು. ಎಷ್ಟರ ಮಟ್ಟಿಗೆ ಶ್ರೀಮಂತನಾಗಿದ್ದಂದರೆ ಒಂದು ಕಾಲದಲ್ಲಿ ಅಮೆರಿಕ ದೇಶವೇ ಆರ್ಥಿಕ ದುಸ್ಥಿತಿಯಲ್ಲಿರುವಾಗ ದೇಶಕ್ಕೆ ಸಾಲವನ್ನು ಕೊಡುವಷ್ಟರ ಮಟ್ಟಿಗೆ ಶ್ರೀಮಂತ. 43 ವರ್ಷದಲ್ಲಿಯೇ ಆತನು ಅಗರ್ಭ ಶ್ರೀಮಂತನಾಗಿ ಕೋಟ್ಯಾನುಕೋಟಿ ಹಣವನ್ನು ಸಂಪಾದನೆ ಮಾಡಿದ್ದ. ಆದರೆ ಅವನ ಜೀವನದಲ್ಲಿ ಸಂತೋಷವಿರಲಿಲ್ಲ, ಯಾವಾಗ ಏನಾಗ್ತದೋ ಅನ್ನುವಂಥ ಭಯ. ತನ್ನ ಸಂರಕ್ಷಣೆಗಾಗಿ ಬಾಡಿಗಾರ್ಡ್ಗಳನ್ನು ನೇಮಿಸಿಕೊಂಡಿದ್ದ ಮತ್ತು ಬೇಕಾದಂಥ ಎಲ್ಲ ರೀತಿಯಲ್ಲಿ ಸವಲತ್ತುಗಳನ್ನು ಮಾಡಿಕೊಂಡಿದ್ದ. ಆದಾಗ್ಯೂ ಕೂಡ ಸಮಾಧಾನವಿಲ್ಲ, ನೆಮ್ಮದಿ ಇಲ್ಲ, ರಾತ್ರಿಯಂತೂ ನಿದ್ದೆನೇ ಬರ್ತಿರಲಿಲ್ಲಂತೆ. ಎಷ್ಟೋ ದಿವಸಗಳವರೆಗೆ, ಎಷ್ಟೋ ರಾತ್ರಿಯವರೆಗೆ ನಿದ್ದೆ ಇಲ್ಲದೆ ಕಳೆದ. ನಿದ್ದೆ ಇಲ್ಲದೆ ಆ ರೀತಿಯಲ್ಲಿ ಜೀವನ ಮಾಡ್ತಾ ಇದ್ದಂದರೆ ಅವನು ದಿನ ದಿನವೂ ಕೃಶನಾಗಿ ಹೋಗ್ತಾ ಇದ್ದ, ಭಾಳಷ್ಟು ತಗ್ಗಿದವನಾಗಿ ಬಡವನಾದ ರೀತಿಯಲ್ಲಿ ಕಾಣ್ತಾ ಇದ್ದ. ಜನರೆಲ್ಲ ಅವನನ್ನು ನೋಡುವಾಗ, ಓ ಇವನು ಇನ್ನೆಷ್ಟು ದಿವಸ ಬದುಕ್ತಾನೋ ಗೊತ್ತಿಲ್ಲ, ಹೆಂಗಾಗಿಬಿಟ್ಟಾನಲ್ಲ ಮನುಷ್ಯ ಅಂತ ಹೇಳ್ತಾಯಿದ್ರು. 53 ವರ್ಷ ಪ್ರಾಯದವನಾಗಿರುವಾಗ ಇನ್ನೇನು ಇವನು ಹೆಚ್ಚು ದಿವಸ ಬದುಕೋದಿಲ್ಲ ಅಂತ ಜನರು ನೆನೆಸ್ತಾ ಇದ್ರು. ಒಂದು ದಿವಸ ನಿದ್ದೆಗೆಟ್ಟು ರಾತ್ರಿಯಲ್ಲಿ ಎಚ್ಚರವಾಗಿ ಕುಳಿತಾಗ ಅವನು ಆಲೋಚನೆ ಮಾಡಿದ, ಇಷ್ಟೆಲ್ಲ ನನಗಿದೆ, ಬೇಕಾದಷ್ಟು ಸಂಪತ್ತಿದೆ, ಸಮೃದ್ಧಿ ಇದೆ, ಆದರೆ ನನ್ನ ದೇಹಿಕ ಸ್ಥಿತಿ ಸರಿಯಿಲ್ಲ. ನಾನೀಗ ಒಂದು ವೇಳೆ ಸತ್ತು ಹೋಗಿಬಿಟ್ರೆ ಇದರಿಂದ ಏನು ಪ್ರಯೋಜನ? ನಾನು ಸಂಪಾದಿಸಿದಂಥ ಆಸ್ತಿ ಹಣ ಇದೆಲ್ಲ ಯಾವ ಪ್ರಯೋಜನಕ್ಕೆ ಬರ್ತದೆ? ಯಾವುದಕ್ಕೂ ಬರೋದಿಲ್ಲ, ಏನನ್ನು ನಾನು ಕೊಂಡು ಹೋಗೋದಿಲ್ಲ ಅಂತ ಮನವರಿಕೆ ಆದಾಗ ರಾತ್ರಿಯೇ ಒಂದು ನಿರ್ಧಾರವನ್ನು ಮಾಡ್ತಾನೆ ಅವನು. ಏನಂದರೆ, ಇದನ್ನೆಲ್ಲ ನಾನು ಯಾವುದಾದರೂ ಒಳ್ಳೆಯ ಕಾರ್ಯಕ್ಕೋಸ್ಕರವಾಗಿ ಕೊಟ್ಟು ಬಿಡಬೇಕು. ಹಾಗಿರುವುದರಿಂದ ಅದನ್ನು ಆಲೋಚನೆ ಮಾಡಿ ಮರದಿವಸದಿಂದಲೇ ಕಾರ್ಯಪ್ರವೃತ್ತನಾಗಿ ರಾಕ್ಫೆಲ್ಲರ್ ಫೌಂಡೇಶನ್ ಅನ್ನುವಂಥ ಒಂದು ಫೌಂಡೇಶನನ್ನು ಸ್ಥಾಪನೆ ಮಾಡ್ತಾನೆ. ಅದರ ಮೂಲಕವಾಗಿ ಬಡವರಿಗೆ ಸಹಾಯ ಮಾಡುವಂಥದ್ದು, ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವಂಥದ್ದು, ವಿಜ್ಞಾನಿಗಳು ಅನ್ವೇಷಣೆ ಮಾಡುವುದಕ್ಕೆ ಸಾವಿರಾರು ಕೋಟ್ಯಾಂತರ ಹಣವನ್ನು ಅವರಿಗೆ ಕೊಡುವಂಥದ್ದು, ಹೀಗೆ ಕೊಡುವುದಕ್ಕೆ ಪ್ರಾರಂಭ ಮಾಡ್ತಾನೆ. ತನ್ನ ಹಣ ಒಳ್ಳೆಯ ರೀತಿಯಲ್ಲಿ ಉಪಯೋಗವಾಗುತ್ತಾ ಇರುವಂಥದ್ದನ್ನು ನೋಡುವಾಗ ಅವನಿಗೆ ಮನಸ್ಸಿಗೆ ಸಂತೋಷ ಆಗೋದಕ್ಕೆ ಪ್ರಾರಂಭ ಆಗ್ತದೆ. ಕ್ರಮೇಣವಾಗಿ ನಿದ್ರೆ ಕೂಡ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅವನ ಕಾರ್ಯದ ಮೂಲಕವಾಗಿ ಎಷ್ಟೋ ಒಳ್ಳೆಯ ಸಂಗತಿಗಳು ನೆರವೇರುತ್ತವೆ. ಪೆನಿಸಿಲಿನ್, ಮಲೇರಿಯಾ, ಡಿಫ್ತೀರಿಯಾ ಮುಂತಾದ ಕಾಯಿಲೆಗಳಿಗೆ ಔಷಧಿಗಳು ಕಂಡುಹಿಡಿಯಲ್ಪಡ್ತವೆ ಈತನು ಕೊಟ್ಟಂಥ ಹಣದಿಂದ. ಬೇರೆ ಬೇರೆ ಯೂನಿವರ್ಸಿಟಿಗಳಿಗೆ ಆತನು ದಾನವನ್ನು ಕೊಡ್ತಾನೆ, ವಿದ್ಯಾರ್ಜನೆ ಮಾಡುವವರಿಗೆ ಪ್ರೋತ್ಸಾಹ ಕೊಟ್ಟು ಸಹಾಯ ಮಾಡ್ತಾನೆ, ಬಡ ಜನರಿಗೆ ಸಹಾಯ ಮಾಡ್ತಾನೆ. ಹೀಗೆ ಸಿಕ್ಕಾಪಟ್ಟೆ ತನ್ನಲ್ಲಿರುವಂಥ ಹಣವನ್ನೆಲ್ಲ ವ್ಯಯ ಮಾಡೋದಕ್ಕೆ ಪ್ರಾರಂಭ ಮಾಡುವಾಗ ಅವನಿಗೆ ಒಂದು ಆತ್ಮಸಂತೃಪ್ತಿ. ಆತ್ಮಸಂತೃಪ್ತಿಯಿಂದ ಏನಾಗ್ತದೆ ಅಂದರೆ ಅವನ ದೈಹಿಕ ಸ್ಥಿತಿ ಕೂಡ ಸುಧಾರಣೆ ಆಗೋದಕ್ಕೆ ಪ್ರಾರಂಭವಾಗ್ತದೆ. ಯಾವ ರಾಕ್ಫೆಲ್ಲರ್ 53 ವರ್ಷ ಪ್ರಾಯಕ್ಕೆ ಸತ್ತು ಹೋಗ್ತಾನೆ ಅಂತ ಜನರು ನಂಬಿದ್ರೋ 98 ವರ್ಷದವರೆಗೆ ಜೀವನ ಮಾಡಿದ್ದಂತೆ ಅವನು. 98 ವರ್ಷ ಕರ್ತನಲ್ಲಿ ಪ್ರಿಯರೇ, ಇವತ್ತು
ಯೇಸು ಸ್ವಾಮಿಯ ತ್ಯಾಗದ ಕುರಿತಾಗಿ ನಾವು ಆಲೋಚನೆ ಮಾಡ್ತಾ ಇದ್ದೇವೆ. ಆತನ ಒಂದು ಆದರ್ಶವನ್ನು ನಮಗೆ ಕೊಟ್ಟು ಹೋಗಿದ್ದಾನೆ. ನಾವು ಕೂಡ ತ್ಯಾಗ ಜೀವಿಗಳಾಗಿ ಎಲ್ಲ ಕಾರ್ಯಗಳಲ್ಲಿ ದೇವರ ಕಾರ್ಯವನ್ನು ನಾವು ಕಂಡುಕೊಂಡು ಜನರಿಗೂ ಸಮಾಜಕ್ಕೂ ಸಭೆಗೂ ಸಹಾಯ ಮಾಡೋದಕ್ಕೆ ನಾವು ಪ್ರಯಾಸಪಟ್ಟರೆ ಅದರ ಮೂಲಕವಾಗಿ ನಮಗೂ ಆತ್ಮಸಂತೃಪ್ತಿ ಸಿಗ್ತದೆ. ಯೇಸು ಕ್ರಿಸ್ತನನ್ನು ಅನುಕರಣೆ ಮಾಡಿದ ಹಾಗೆ ನಮ್ಮಿಂದಲಾಗ್ತದೆ. ಆದರೆ ದಯಮಾಡಿ ಬಿಷಪ್ರು ಹೇಳಾರೆ, ನೀವು ದಾನ ಕೊಟ್ಟರೆ 98 ವರ್ಷ ಬದುಕ್ತೀರಿ ಅಂತ ಯಾರು ನೆನೆಸ್ಬೇಡ್ರಿ. ಆ ರೀತಿಯಲ್ಲಿ ಅದನ್ನು ಆ ಅಶ್ಯೂರೆನ್ಸನ್ನು ನಾನು ಕೊಡೋದಿಲ್ಲ. ಅದು ದೇವರ ಕೈಯಲ್ಲಿರುವಂತಹ ಸಂಗತಿ. ನಾವು ಕೊಟ್ಟರೆ ಕ್ರಿಸ್ತನ ಮಾದರಿಯನ್ನು ನಾವು ಅನುಸರಿಸಿದಂತಾಗ್ತದೆ. ಕ್ರಿಸ್ತನಂತೆ ನೀವು ಅನುಕರಣೆ ಮಾಡಿರಿ. ಆತನು ಯೇಸು ಸ್ವಾಮಿ ಕಷ್ಟ ಶ್ರಮೆಯನ್ನು ಅನುಭವಿಸಬೇಕಾದರೂ ಕೂಡ, ಶಿಲುಬೆಯ ಮರಣವನ್ನು ಅನುಭವಿಸಬೇಕಾದರೂ ಕೂಡ ಆತನು ತನ್ನನ್ನು ತ್ಯಜಿಸಿಕೊಂಡ. ಇಲ್ಲಿ ದೇವರ ವಾಕ್ಯ ಫಿಲಿಪ್ಪಿಯವರಿಗೆ 2ನೇ ಅಧ್ಯಾಯದಲ್ಲಿ ಹೇಳ್ತದೆ, ಮರಣವನ್ನು ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ದೇವರಿಗೆ ವಿಧೇಯನಾದನು. ಆ ಶಿಲುಬೆಯ ಮರಣ ಘೋರವಾದ ಮರಣವಾಗಿದ್ದರೂ ಕೂಡ ಅದರ ಮೂಲಕವಾಗಿಯೇ ನಮ್ಮೆಲ್ಲರಿಗೂ ಇವತ್ತು ಪಾಪದ ನಿವಾರಣೆ ಆಗಿದೆ. ಜಾನ್ ಬುನಿಯನ್ ಎನ್ನುವಂಥ ಒಬ್ಬ ದೊಡ್ಡ ಬರಹಗಾರ, ಅವನು ಒಂದು ದೊಡ್ಡ ಕವಿತೆಯನ್ನು ರಚನೆ ಮಾಡಿದ್ದಾನೆ, ಪಿಲ್ಗ್ರಿಮ್ಸ್ ಪ್ರೋಗ್ರೆಸ್ ಎಂಬುದಾಗಿ. ಕನ್ನಡದಲ್ಲಿ ಯಾತ್ರಿಕನ ಸಂಚಾರ ಅಂತೂ ಭಾಷಾಂತರವಾಗಿ ಅನೇಕರು ನೀವು ಓದಿರ್ತೀರಿ. ಈ ಯಾತ್ರಿಕನ ಸಂಚಾರದಲ್ಲಿ ಕ್ರೈಸ್ತಯ್ಯ ಅನ್ನುವಂಥ ಒಬ್ಬ ಮನುಷ್ಯ, ಅವನು ಈ ಲೋಕದಿಂದ ಸ್ವರ್ಗಲೋಕಕ್ಕೆ ಹೋಗ್ತಾ ಇರುವಂಥ ಪ್ರಯಾಣವಾಗಿ ಹೋಗುವಂಥ ಒಂದು ಸಂಗತಿಯ ಕತೆ ಅದು. ಆ ಕಥೆಯಲ್ಲಿ ಕ್ರೈಸ್ತಯ್ಯ ಮುಂದೆ ಪ್ರಯಾಣ ಮಾಡ್ತಾ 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 ಯೇಸುವಿನ ಶಿಲುಬೆಯ ಬಳಿಗೆ ಬಂದಾಗ ಅಲ್ಲಿ ಏನಾಗ್ತದೆ ಅಂದರೆ, ಅವನ ಪಾಪದ ಹೊರೆ, ಅವನ ಪಾಪದ ಗಂಟು, ಬೆನ್ನು ಮೇಲಿದ್ದಂಥ ದೊಡ್ಡ ಹೊರೆ ಅದು ಉರುಳಿ ಉರುಳಿ ಹೋಗಿಬಿಡ್ತದೆ. ಎಲ್ಲಿ ಉರುಳುತ್ತದೆ ಅಂತ ನೋಡುವಾಗ ಉರುಳಿ ಉರುಳಿ ಹೋಗಿ ಅದು ಯೇಸುವಿನ ಸಮಾಧಿಯಲ್ಲಿ ಉರುಳಿ ಹೋಗಿ ಇಲ್ಲದಂತಾಗಿಬಿಡ್ತದೆ. ಶಿಲುಬೆಯಲ್ಲಿ ಆತನು ಮಾಡಿದಂಥ ಕಾರ್ಯದ ಮೂಲಕವಾಗಿ ನಮಗೆಲ್ಲರಿಗೆ ವಿಮೋಚನೆ ಇವತ್ತು ಸಿಕ್ಕಿದೆ. ಆದ್ದರಿಂದ ಆ ಶಿಲುಬೆಯಡಿಯಲ್ಲಿದ್ದಂಥ ಕ್ರೈಸ್ತಯ್ಯ ಆತನು ಹೇಳ್ತಾನೆ, ಆತನ ಕಾರ್ಯದಿಂದ ನನ್ನ ಪಾಪದ ಪರಿಹಾರವಾಯಿತು, ಆತನ ಮರಣದಿಂದ ನನಗೆ ಜೀವ ಸಿಕ್ಕಿತು ಎಂಬುದಾಗಿ ಆ ಕ್ರೈಸ್ತಯ್ಯ ಅರಿಕೆ ಮಾಡ್ತಾನೆ. ಇವತ್ತು ಕರ್ತನಲ್ಲಿ ಪ್ರಿಯರೇ, ನಾವೆಲ್ಲರೂ ಯೇಸುವನ್ನು ಅನುಕರಣೆ ಮಾಡುವಂಥ ವಿಷಯದಲ್ಲಿ ಮಾತಾಡ್ತಾ ಇರುವಾಗ ಯೇಸು ಸ್ವಾಮಿ ತನ್ನ ತ್ಯಾಗದ ಮೂಲಕವಾಗಿ, ತನ್ನ ಕಾರ್ಯದ ಮೂಲಕವಾಗಿ, ತನ್ನ ವಿಧೇಯತೆಯ ಮೂಲಕವಾಗಿ ದೇವರಿಗೆ ಆತನು ಘನವನ್ನು ಸಲ್ಲಿಸುತ್ತಾ ದೇವರ ಕಾರ್ಯವನ್ನು ಮಾಡಿದ. ಇವತ್ತು ನಮಗೂ ಕೂಡ ದೇವರ ವಾಕ್ಯ ಕರೆ ಕೊಡ್ತದೆ. ಜ್ಞಾನೋಕ್ತಿಗಳ ಗ್ರಂಥದಲ್ಲಿ 3ನೇ ಅಧ್ಯಾಯದ 6ನೇ ವಚನ ನಾವು ನೋಡುವಾಗ, ಜ್ಞಾನೋಕ್ತಿಗಳು 3:6 ನೋಡುವಾಗ, ನಿನ್ನ ಎಲ್ಲ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸ್ತದೆ. ಯೇಸುವಿನಂತೆ ಆತನ ಅನುಕರಣೆ ಮಾಡಬೇಕಾದರೆ ನಾವು ಆತನ ದೇವರಿಗೆ ವಿಧೇಯರಾಗಿ ನಡೆಯುವವರಾಗಿರಬೇಕು. 2ನೇದಾಗಿ, ಯೇಸು ಸ್ವಾಮಿ ದೇವರ ಮಹಿಮೆಗಾಗಿ ಕಾರ್ಯ ಮಾಡಿದ, ದೇವರ ಮಹಿಮೆಗಾಗಿ ಕಾರ್ಯ ಮಾಡಿದ. ನಾವು ಯೇಸು ಸ್ವಾಮಿಯ ಜೀವನ ನೋಡೋದಾದರೆ ಆತನು ತನ್ನ ಜೀವನದ ಎಲ್ಲ ಕಾರ್ಯಗಳಲ್ಲಿ ದೇವರ ಉದ್ದೇಶವನ್ನು ನೆರವೇರಿಸಿದ, ದೇವರ ಉದ್ದೇಶವನ್ನು ಮರೆಯಲಿಲ್ಲ. ಎಲ್ಲದರಲ್ಲಿಯೂ ದೇವರಿಗೆ ಮಹಿಮೆ ಬರುವಂಥ ರೀತಿಯಲ್ಲಿ ಯೇಸು ಸ್ವಾಮಿ ವರ್ತಿಸಿದ ಎಂಬುದಾಗಿ ನಾವು ಕಾಣುತ್ತೇವೆ. ಕ್ರೂಜೆಯ ಮೇಲೆ ಮರಣ ಹೊಂದಬೇಕಾದಂಥ ಸಂದರ್ಭದಲ್ಲಿ ಕೂಡ ಯೇಸು ಸ್ವಾಮಿ ದೇವರನ್ನು ಮಹಿಮೆ ಪಡಿಸುವಂಥ ಸ್ಥಾನ ಅದೇ ಎಂಬುದಾಗಿ ಅರಿತುಕೊಂಡ. ತನಗೆ ಕಷ್ಟವಾಯಿತು, ಹಿಂಸೆ ಬರ್ತದೆ, ಶಾಸ್ತ್ರಿ ಪರಿಸಾರು ಮಹಾಯಾಜಕರು ಮನುಷ್ಯಕುಮಾರನನ್ನು ಕೊಂದು ಹಾಕ್ತಾರೆ ಎಂಬುದಾಗಿ ಮುಂದಾಗಿ ಹೇಳಿದ. ಗೆತ್ಸೇಮನೆಯಲ್ಲಿ ಪ್ರಾರ್ಥಿಸುವಾಗ ದೇಹಕ್ಕೆ ಬಲ ಸಾಲದು, ಮನಸ್ಸು ಸಿದ್ಧವಾಗಿದೆ ಎಂಬುದಾಗಿ ಪ್ರಾರ್ಥನೆ ಮಾಡಿದ. ಆದರೂ ಕೂಡ ಆ ಕ್ರೂಜೆಯನ್ನು ಹೊರಬೇಕಾಗಿರುವಂಥದ್ದು, ಆ ಕ್ರೂಜೆಯ ಮೇಲೆ ಮರಣ ಹೊಂದಬೇಕಾಗಿರುವಂಥದ್ದು ದೇವರನ್ನು ಮಹಿಮೆ ಪಡಿಸುವಂಥ ಸ್ಥಾನ ಎಂಬುದಾಗಿ ಆತನು ತಿಳಿದುಕೊಂಡದ್ದರಿಂದ ಅದಕ್ಕೂ ಕೂಡ ಆತನು ಯಾವಾಗಲೂ ಸಿದ್ಧನಾಗಿ ಆತನು ಒಪ್ಪಿಕೊಂಡ ಎಂಬುದಾಗಿ ನಾವು ನೋಡುತ್ತೇವೆ. ಕ್ರೂಜೆಯನ್ನು ಅಂಗೀಕರಿಸುವುದರಲ್ಲಿಯೇ ದೇವರ ಮಹೋನ್ನತ ಕಾರ್ಯವು ಮನುಷ್ಯರಿಗೆ ಪ್ರಕಟವಾಗಬೇಕೆಂಬುದನ್ನು ಕೂಡ ಆತನು ಅರಿತುಕೊಂಡ.
ಕರ್ತನಲ್ಲಿ ಪ್ರಿಯರೇ, ಕ್ರಿಸ್ತನ ಮಾರ್ಗದಲ್ಲಿ ನಡೆಯುವಾಗ ಕ್ರಿಸ್ತನಂತೆ ನಮಗೂ ಕೂಡ ಅನೇಕ ರೀತಿಯ ಹಿಂಸೆಗಳು, ನಿಂದೆ, ಅವಮಾನಗಳು ಬರುವಂಥದ್ದನ್ನು ನಾವು ಕಾಣುತ್ತೇವೆ. ಆದರೆ ಕ್ರಿಸ್ತನಂತೆ ಅವುಗಳನ್ನು ಸಹಿಸಿಕೊಂಡು ನಾವು ಹೋಗುವುದಾದರೆ ಆತನಂತೆ ಮಹಿಮೆಯಲ್ಲಿ ಕೂಡ ನಮಗೆ ಪಾಲು ಸಿಗ್ತದೆ. ಅಪೊಸ್ತಲಾದ ಪೌಲನು ಈ ಹಿಂಸೆಗಳು, ಕಷ್ಟಗಳು, ನಿಂದೆಗಳು ನಮಗೆ ಅನುಗ್ರಹವಾಗಿ, ದೇವರ ಅನುಗ್ರಹವಾಗಿ ಸಿಕ್ಕಿವೆ ಎಂಬುದಾಗಿ ಹೇಳ್ತಾನೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ 1:29 ನಾವು ನೋಡೋದಾದರೆ, ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ 1:29 ಅಪೊಸ್ತಲನಾದ ಪೌಲನು ಹೇಳ್ತಾನೆ, ಹೇಗೆಂದರೆ ಕ್ರಿಸ್ತನ ಮೇಲೆ ನಂಬಿಕೆ ಇಡುವುದಕ್ಕೂ ಆತನಿಗೋಸ್ಕರ ಬಾಧೆಯನ್ನು ಅನುಭವಿಸುವುದು ನಮಗೆ ಅನುಗ್ರಹವಾಗಿ ದೊರೆಯಿತು ಎಂಬುದಾಗಿ. ಇಂಗ್ಲೀಷ್ನಲ್ಲಿ ಇಟ್ ಈಸ್ ಎ ಗ್ರೇಸ್, ಇಟ್ ಈಸ್ ಎ ಪ್ರಿವಿಲೇಜ್ ಟು ಸಫರ್ ಫಾರ್ ಕ್ರೈಸ್ಟ್ ಎಂಬುದಾಗಿ ಹೇಳಲ್ಪಟ್ಟಿದೆ. ಕ್ರಿಸ್ತನಿಗೋಸ್ಕರವಾಗಿ, ಕ್ರಿಸ್ತನನ್ನು ಅನುಕರಣೆ ಮಾಡುವಂಥದ್ದು, ಅದರಲ್ಲಿ ಹಿಂಸೆಯನ್ನು, ಅವಮಾನ, ನಿಂದೆಯನ್ನು ಅನುಭವಿಸುವುದು ಅದು ನಮಗೆ ಅನುಗ್ರಹವಾಗಿ ಕೊಡಲ್ಪಟ್ಟಿದೆ ಎಂಬುದಾಗಿ. ಕ್ರೈಸ್ತ ಸಭೆ ಬೆಳೆಯುತ್ತಾ ಬಂದಂತೆ ನಾವು ನೋಡೋದಾದರೆ ಅನೇಕ ಹಿಂಸೆಗಳು ಬಂದವು. ವಿಶೇಷವಾಗಿ ಯೇಸು ಕ್ರಿಸ್ತನ ನಂತರದ ಮೊದಲಿನ ಕೆಲವು ಶತಮಾನಗಳಲ್ಲಿ ರೋಮ್ ಸರ್ಕಾರದ 10 ಚಕ್ರವರ್ತಿಗಳು ಭಾಳಷ್ಟು ಹಿಂಸೆಯನ್ನು ಜನರಿಗೆ ಕೊಟ್ಟರು, ಕ್ರೈಸ್ತರಿಗೆ ಕೊಟ್ಟರು. ಆದಾಗ್ಯೂ ಅದರಲ್ಲೆಲ್ಲ ಅನೇಕರು ದೃಢವಾಗಿ ನಿಂತು ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡು ಬಂದದರಿಂದ ಇವತ್ತು ನಾನು ಮತ್ತು ನೀವು ಕ್ರೈಸ್ತರಾಗಿ, ಕ್ರಿಸ್ತನ ಮಕ್ಕಳೆಂಬುದಾಗಿ ಹೇಳಿಸಿಕೊಳ್ಳುವುದಕ್ಕೆ ಸಹಾಯವಾಗ್ತಾ ಇದೆ. ಆದ್ದರಿಂದ ಅವರ ಹಿಂಸೆಯ ನಿಮಿತ್ತದಲ್ಲಿ ಕೂಡ ಆ ಸಭೆ ಬೆಳೆಯುತ್ತಾ ಬೆಳೆಯುತ್ತಾ ಬಂದದರಿಂದ ವಾಡಿಕೆಯಲ್ಲಿ ಒಂದು ಮಾತು ಬೆಳೆದು ಬಂದಿದೆ, ಏನಂದರೆ ದ ಬ್ಲಡ್ ಆಫ್ ದ ಮಾರ್ಟರ್ ಈಸ್ ದ ಸೀಡ್ ಆಫ್ ದ ಚರ್ಚ್ ಎಂಬುದಾಗಿ. ದ ಬ್ಲಡ್ ಆಫ್ ದ ಮಾರ್ಟರ್ ಈಸ್ ದ ಸೀಡ್ ಆಫ್ ದ ಚರ್ಚ್. ಒಂದೊಂದು ಹನಿ ಹತಸಾಕ್ಷಿಗಳ ರಕ್ತ ಬಿಂದು ಅದು ಸಭೆಯ ಉಗಮದ ಒಂದು ಬೀಜದಂತೆ ನಿರ್ಮಾಣವಾಯಿತೆಂಬುದಾಗಿ. ಅನೇಕ ಜನರು ತಮ್ಮ ಪ್ರಾಣವನ್ನು ಸಮರ್ಪಿಸಿದರು. ಒಂದು ಸರ್ತಿ ಹಿಂಸೆ ನಡೆಯುತ್ತಾ ಇರುವಾಗ ರೋಮ್ ಚಕ್ರವರ್ತಿ ಎಲ್ಲ ಕ್ರೈಸ್ತರನ್ನು ಹಿಡಿದು ಹಿಂಸೆ ಮಾಡುವುದಕ್ಕೆ ಆಜ್ಞಾಪನೆ ಮಾಡಿದ. ಒಂದು ಆಟದ ಮೈದಾನದಲ್ಲಿ ಅವರನ್ನೆಲ್ಲ ಹಿಡಿದು ಕರೆತನ್ರಿ, ಹಿಂಸೆ ಮಾಡಿರಿ, ಪ್ರಾಣಿಗಳಿಂದ ಕೊಲ್ಲಿಸ್ರಿ, ಬೆಂಕಿ ಹಚ್ಚಿ ಸುಟ್ಟು ಹಾಕಿರಿ ಎಂಬುದಾಗಿ ಅಪ್ಪಣೆ ಕೊಟ್ಟ. ಅದರಲ್ಲಿ ಒಬ್ಬ ಯವನಸ್ಥ ಬಾಲಕಿ, ಆ ಬಾಲಕಿಯನ್ನು ಕೂಡ ಒಂದು ದಿವಸ ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ಆ ಮೈದಾನದಲ್ಲಿ ಮಧ್ಯದಲ್ಲಿ ಕಂಬವನ್ನು ಹಾಕಿ, ಆ ಕಂಬಕ್ಕೆ ಆಕೆಯನ್ನು ಕಟ್ಟಿ ಹಾಕಿ, ಸುತ್ತಲೂ ಬೆಂಕಿ ಉರಿಯುವಂಥ ಕಟ್ಟಿಗೆಗಳನ್ನು ಇರಿಸಿ, ಕೊನೆಯ ಸಮಯದಲ್ಲಿ ಒಂದು ಪ್ರಶ್ನೆಯನ್ನು ಆಕೆಗೆ ಕೇಳ್ತಾರೆ. ನೋಡಮ್ಮ, ಇದು ನಿನಗೆ ಕೊನೆಯ ಅವಕಾಶ. ಈಗಲಾದರೂ ನೀನು ಕ್ರಿಸ್ತನನ್ನು ಅಲ್ಲಗಳೆದು, ನೀನು ಆತನನ್ನು ಅಲ್ಲಗಳೆಯುವುದಾದರೆ ನಾವು ನಿನ್ನನ್ನು ಬಿಟ್ಟು ಬಿಡ್ತೇವೆ ಅಂತ ಹೇಳುವಾಗ, ಅದು ನನ್ನಿಂದ ಸಾಧ್ಯವಿಲ್ಲ ಅಂತ ಹೇಳಿದ್ರು. ಯಾಕೆ, ಅಂಥದ್ದೇನು ನಿನ್ನ ಕ್ರಿಸ್ತನು ನಿನಗೆ ಮಾಡಿದ್ದಾನೆ ಅಂತ ಹೇಳುವಾಗ ಆ ಬಾಲಕಿ ಹೇಳ್ತಾಳೆ, ಆ ಕ್ರಿಸ್ತನಿಗಾಗಿ ನಾನು ವಾದ ವಿವಾದ ಮಾಡಿ ಚರ್ಚೆ ಮಾಡಿ ನಾನು ಕ್ರಿಸ್ತನ ವಿಷಯದಲ್ಲಿ ಹೇಳೋದಕ್ಕೆ ನನ್ನಿಂದ ಸಾಧ್ಯವಿಲ್ಲ, ಆದರೆ ನನ್ನಿಂದ ಒಂದೇ ವಿಷಯ ಸಾಧ್ಯ ಇದೆ, ಏನೆಂದರೆ ಆ ಕ್ರಿಸ್ತನಿಗಾಗಿ ನಾನು ಪ್ರಾಣ ಕೊಡೋದಕ್ಕೆ ನನ್ನಿಂದ ಸಾಧ್ಯವಿದೆ, ಅದನ್ನು ನಾನು ಮಾಡ್ತೇನೆ ಎಂಬುದಾಗಿ ಹೇಳುವಾಗ ಬೆಂಕಿ ಹಚ್ಚಿ ಆ ಬಾಲಕಿಯನ್ನು ಸುಟ್ಟು ಹಾಕಿದರು ಎಂಬುದಾಗಿ ಚರಿತ್ರೆ ಹೇಳುತ್ತದೆ. ಇಂಥ ಅನೇಕ ಉದಾಹರಣೆಗಳು ನಮಗೆ ಕ್ರೈಸ್ತ ಸಭಾ ಚರಿತ್ರೆಯಲ್ಲಿ ಸಿಗ್ತವೆ. ಯಾಕಂದರೆ ಕ್ರಿಸ್ತನು ಹೋದಂಥ ಮಾರ್ಗದಲ್ಲಿಯೇ ಅನುಸರಿಸಿ ನಡೆಯುವಂಥದ್ದು ಕ್ರೈಸ್ತರಾದಂಥ ನಮ್ಮೆಲ್ಲರ ಕರ್ತವ್ಯ. ಇವತ್ತು ನಮಗೂ ಕೂಡ ಸಭೆಯ ಜೀವನದಲ್ಲಿ ಸಭಾಪಾಲಕರಾಗಿ, ಬಿಷಪರಾಗಿ, ಅಥವಾ ಸಭೆಯ ನಾಯಕರುಗಳಾಗಿ, ಅಥವಾ ಸಭೆಯ ಸದಸ್ಯರುಗಳಾಗಿ ಈ ಲೋಕದಲ್ಲಿ ಅನೇಕ ರೀತಿಯ ಹಿಂಸೆಗಳು, ನಿಂದೆಗಳು, ಅವಮಾನಗಳು ನಮಗೆ ಬರ್ತವೆ. ಆದರೆ ಅಂಥ ಸಂದರ್ಭದಲ್ಲಿ ಕೂಡ ನಾವು ಧೈರ್ಯದಿಂದ ಎದುರಿಸಿ ಕ್ರಿಸ್ತನಿಗಾಗಿ ನಿಲ್ಲುವುದಾದರೆ ಕ್ರಿಸ್ತನ ನಿಜವಾದ ಅನುಕರಣೆ ಮಾಡುವಂಥ ಜನರು ನಾವಾಗುತ್ತೇವೆ. ಇನ್ನು ಮೂರನೇದಾಗಿ, ಕೊನೆಯದಾಗಿ, ಕ್ರಿಸ್ತನ ಶ್ರೇಷ್ಠತೆ ಏನೆಂದರೆ ಶೋಷಿತರಿಗೆ ದೇವ ಪ್ರೀತಿಯನ್ನು ಪ್ರಕಟ ಮಾಡಿದ. ಶೋಷಿತ ವರ್ಗದವರಿಗೆ ದೈವ ಪ್ರೀತಿಯನ್ನು ಆತನು ಪ್ರಕಟಿಸಿದ ಎಂಬುದಾಗಿ ನಾವು ನೋಡ್ತೇವೆ. ಮಾನವರನ್ನು ರಕ್ಷಿಸುವುದಕ್ಕಾಗಿಯೇ ತಾನು ಮಾನವನಾಗಿ ಅವತರಿಸಿದ್ದೇನೆ ಎಂಬುದನ್ನು ಯೇಸು ಸ್ವಾಮಿ ಯಾವತ್ತಿಗೂ ಮರೆಯಲಿಲ್ಲ. ಎಲ್ಲ ಸಂದರ್ಭಗಳಲ್ಲಿ ಆತನ ನೆನಪಲ್ಲಿ ಇಟ್ಟುಕೊಂಡ. ಆದ್ದರಿಂದ ಅನೇಕ ಕಡೆಗಳಲ್ಲಿ ಸುಂಕದವರ ಬಳಿಯಲ್ಲಿ
ಸಮಾಜ ಬಾಹಿರರ ಬಳಿಯಲ್ಲಿ ಅಸ್ಪೃಶ್ಯರ ಬಳಿಯಲ್ಲಿ ಯೇಸು ಸ್ವಾಮಿ ಹೋಗಿ ಕಾರ್ಯ ಮಾಡಿದ, ಅವರಿಗೆ ಸಮಾಧಾನ ನೀಡಿದ, ಅವರಿಗೆ ಸಹಾಯ ಮಾಡಿದ, ಆರೋಗ್ಯ ಕೊಟ್ಟ, ಅವರ ಜೊತೆಯಲ್ಲಿ ಇದ್ದುಕೊಂಡು ಅವರಿಗೆ ದೇವರ ಪ್ರೀತಿಯ ವಿಷಯದಲ್ಲಿ ತಿಳಿಸಿಕೊಟ್ಟ, ದೇವರ ಪ್ರೀತಿಯ ಶ್ರೇಷ್ಠತೆಯನ್ನು ಅವರಿಗೆ ತೋರಿಸಿಕೊಟ್ಟು ನಿಮ್ಮೆಲ್ಲರನ್ನೂ ವಿಮೋಚನೆ ಮಾಡಿ ಮುಕ್ತಿಯ ರಾಜ್ಯಕ್ಕೆ ದೇವರ ಪ್ರೀತಿಯ ಕಡೆಗೆ ನಡೆಸುವುದಕ್ಕೋಸ್ಕರ ನಾನು ಬಂದಿದ್ದೇನೆ ಅಂತ ಯೇಸು ಸ್ವಾಮಿ ಅವರಿಗೆ ತೋರಿಸಿಕೊಟ್ಟ. ಅಂಥ ಪ್ರೀತಿಯ ಅನುಕರಣೆಯನ್ನು ಇವತ್ತು ನಾವು ನಮ್ಮ ಸಮಾಜದಲ್ಲಿ ಮಾಡಬೇಕಾಗಿದೆ. ಪ್ರಾಮುಖ್ಯವಾಗಿ ದಿವಸಗಳಲ್ಲಿ ಈ COVID-19 ಎನ್ನುವಂಥ ಕೊರೋನಾ ವೈರಸ್ನಿಂದ ಆಗುವಂಥ ರೋಗದಿಂದ ಅನೇಕ ಸಭೆಗಳಲ್ಲಿ ಈಗಾಗಲೇ ಬಡ ಜನರಿಗೆ ಸಹಾಯ ಮಾಡುವಂಥ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ. ಇನ್ನೂ ಹೆಚ್ಚಾಗಿ ನಮ್ಮ ಸುತ್ತಮುತ್ತಲಿರುವಂಥ ಎಷ್ಟೋ ಜನರು ನಮ್ಮ ಬಳಿಯಲ್ಲಿ ಬಡತನದಲ್ಲಿ ಕಷ್ಟದಲ್ಲಿ ಕೊರತೆಯಲ್ಲಿರುವಂಥ ಜನರ ಬಳಿಗೆ ನಾವು ಹೋಗುವಂಥವರಾಗಬೇಕು. ಯೇಸು ಸ್ವಾಮಿ ಅವರ ದೈಹಿಕ ಕೊರತೆಗಳನ್ನು ಮಾತ್ರ ನೀಗಿಸಲಿಲ್ಲ, ಬದಲಾಗಿ ಅವರ ಆತ್ಮಿಕ ಕೊರತೆಗಳನ್ನು ವಿಶೇಷವಾಗಿ ನೀಗಿಸಿ ನಿಮ್ಮ ಪಾಪಗಳು ಪರಿಹಾರವಾಗಿವೆ, ದೇವರು ನಿಮ್ಮನ್ನು ಪ್ರೀತಿಸ್ತಾನೆ ಎಂಬುದಾಗಿ ಆ ಪ್ರೀತಿಯ ರಕ್ಷಣೆಯ ಮಾರ್ಗವನ್ನು ಅವರಿಗೆ ತೋರಿಸಿದ. ಜೆರೋಮ್ ಎನ್ನುವಂಥ ಒಬ್ಬ ದೊಡ್ಡ ವೇದಶಾಸ್ತ್ರ ಪಂಡಿತ ಇದ್ದ. ಅವನು ಬೈಬಲ್ ಗ್ರಂಥದ ಮೇಲೆ ವ್ಯಾಖ್ಯಾನಗಳನ್ನು ಬರೆದಿದ್ದಾನೆ. ವ್ಯಾಖ್ಯಾನಗಳನ್ನು ಬರೆಯುವಂಥ ಸಂದರ್ಭದಲ್ಲಿ ಅವನಿಗೆ ಒಂದು ಸರ್ತಿ ಯೇಸು ಸ್ವಾಮಿಯ ದರ್ಶನ ಆಯಿತಂತೆ. ಯೇಸು ಸ್ವಾಮಿ ಒಬ್ಬ ಚಿಕ್ಕ ಬಾಲಕನಂತೆ, ಬಾಲ ಯೇಸುವಿನಂತೆ ಅವನ ಮನೆಗೆ ಬರುತ್ತಾ ಇದ್ದಿರುವಂಥ ಒಂದು ದೃಶ್ಯ. ಅದನ್ನು ನೋಡಿ ಜೆರೋಮ್ ಅನ್ನೋರು ಹೋಗಿ, ಅಯ್ಯೋ ನನ್ನ ಸ್ವಾಮಿ ನಮ್ಮ ಮನೆಗೆ ಬಂದಿದ್ದಾರೆ, ಬನ್ನಿ ಬನ್ನಿ ಅಂತ ಒಳಗೆ ಕರ್ಕೊಂಡು ಬಂದು ಅವರಿಗೆ ಉಪಚಾರ ಎಲ್ಲ ಮಾಡಿ, ಸ್ವಾಮಿ ನಾನು ನಿನಗೇನಾದರೂ ಬಹುಮಾನ ಕೊಡಬೇಕು, ಏನು ಕೊಡಲಿ ಅಂತ ಕೇಳಿದ್ರು. ಅದಕ್ಕೆ ಯೇಸು ಸ್ವಾಮಿ ಹೇಳಿದ್ರಂತೆ, ನೋಡಪ್ಪ, ದೇವರಿಂದ ಹೊಂದಿಕೊಳ್ಳಲಾರದೇ ಇರುವಂಥದ್ದು ನಿನ್ನಲ್ಲಿ ಏನಿದೆ? ಕೊಡುವುದಕ್ಕೆ ಏನೂ ಇಲ್ಲ. ಆದ್ದರಿಂದ ನಿನಗೆ ಕೊಡಲೇಬೇಕನ್ನುವಂಥ ಮನಸ್ಸಿದ್ರೆ ನಿನ್ನ ಪಾಪಗಳನ್ನೆಲ್ಲ ನನಗೆ ಕೊಡು, ನಾನು ಅವುಗಳನ್ನು ಹೊತ್ತು ನಿನಗೆ ವಿಮೋಚನೆಯನ್ನು ಕೊಡ್ತೇನೆ, ಅದಕ್ಕಾಗಿ ನಾನು ಈ ಲೋಕಕ್ಕೆ ಬಂದಿದ್ದೇನೆ ಅಂತ ಹೇಳಿದ್ರು. ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಂಥ ಉದ್ದೇಶ ಮನುಷ್ಯರಾದ ನಮ್ಮನ್ನು ಹುಡುಕಿ ರಕ್ಷಿಸುವುದಕ್ಕೋಸ್ಕರವಾಗಿ, ಬರೀ ದೈಹಿಕ ಅಗತ್ಯತೆಗಳನ್ನು ಪೂರೈಸುವುದಕ್ಕಲ್ಲ, ಬದಲಾಗಿ ನಮ್ಮ ಆತ್ಮಗಳ ರಕ್ಷಣೆಯನ್ನು ಕೂಡ ಮಾಡುವುದಕ್ಕೆ ಆತನು ಬಂದ. ಆತನ ಕಾರ್ಯದ ಅನುಕರಣೆಯನ್ನು ಇವತ್ತು 2 ಶತಮಾನಗಳಿಂದಲೂ ಅನೇಕ ಜನರು, ಕ್ರಿಸ್ತನ ಮಕ್ಕಳು ಈ ಅನುಕರಣೆಯನ್ನು ಮಾಡುತ್ತಾ, ಅನೇಕ ಬಡ ಜನರಿಗೆ, ಕಷ್ಟದಲ್ಲಿರುವವರಿಗೆ, ಕೊರತೆಯಲ್ಲಿರುವವರಿಗೆ ಸಹಾಯ ಮಾಡುತ್ತಾ ಬಂದಿದ್ದಾರೆ. ನಮ್ಮ ದೇಶಕ್ಕೆ ಬಂದಂಥ ಮಿಷನರಿಗಳನ್ನೇ ನಾವು ನೋಡೋದಾದರೆ, ಅನೇಕ ಜನರಿಗೆ ಸಹಾಯ ಮಾಡಿದರು, ಆರೋಗ್ಯ ಸೇವೆ ಮಾಡಿದರು, ಶೈಕ್ಷಣಿಕ ಸೇವೆ ಮಾಡಿದರು, ಮತ್ತು ಧಾರ್ಮಿಕ ಸೇವೆಯನ್ನು ಕೂಡ ಅದರೊಟ್ಟಿಗೆ ಅವರು ಮಾಡುತ್ತಾ ಅನೇಕ ಜನರಿಗೆ ಪ್ರಯೋಜನವಾಗುವಂತೆ ನಡೆದರು ಎಂಬುದಾಗಿ ನಾವು ಕಾಣುತ್ತೇವೆ. ಕ್ರಿಸ್ತನು ಇಷ್ಟೆಲ್ಲ ಅನುಭವಿಸಿದ್ರೂ ಕೂಡ ಕೊನೆಯ ಪರಿಣಾಮ, ಅದರಿಂದ ಉಂಟಾದಂಥ ಪರಿಣಾಮ ನಾವು ನೋಡುವಾಗ, ಕ್ರೂಜೆಯ ಮರಣ ಬಹಳ ಕಠಿಣವಾದದ್ದಾಗಿದ್ದರೂ ಕೂಡ ಅದರಿಂದ ಪುನರುತ್ಥಾನದ ಜೀವ ಜಯ ಆತನಿಗೆ ಸಿಕ್ಕಿತೆಂಬುದಾಗಿ ನಾವು ಕಾಣುತ್ತೇವೆ. ಕ್ರೂಜಿತನಾಗಿ ಆತನು ಶಾಪಗ್ರಸ್ತನಂತೆ ಕ್ರೂಜೆಗೆ ಹಾಕಲ್ಪಟ್ಟರೂ ಕೂಡ ರಾಜಾಧಿರಾಜನಾಗಿ ಆತನು ಮೃತ್ಯುಂಜಯನಾಗಿ ಎದ್ದು ಬಂದನಂತ ನಾವು ಕಾಣುತ್ತೇವೆ. ಮುಳ್ಳಿನ ಕಿರೀಟವನ್ನು ಧರಿಸಿಕೊಂಡು ನೋವನ್ನು ಅನುಭವಿಸಿದರು, ಕೊನೆಯಲ್ಲಿ ಮಹಿಮೆಯ ಕಿರೀಟದೊಂದಿಗೆ ಆತನು ದೇವರ ಸನ್ನಿಧಾನಕ್ಕೆ ಸೇರಿಸಲ್ಪಟ್ಟ ಅಂತ ನಾವು ಕಾಣುತ್ತೇವೆ. ಇವತ್ತು ನಾವು ಕೂಡ ಕ್ರಿಸ್ತನ ಅನುಕರಣೆ ಮಾಡೋದಾದರೆ ನಮಗೆ ಬರುವಂಥ ಎಲ್ಲ ನೋವುಗಳಲ್ಲಿ ಸಾವುಗಳಲ್ಲಿ ನಾವು ದೇವರಿಗೆ ಮಹಿಮೆ ತರುವಂಥವರಾಗಿ ಜೀವಿಸ್ತೇವೆ. ಕೊನೆಯಲ್ಲಿ ದೇವರ ವಾಕ್ಯ ಹೇಳ್ತದೆ, ನಾವು ನಂಬಿಗಸ್ತರಾಗಿ ನಾವು ಜೀವಿಸುವುದಾದರೆ ಕೊನೆಯಲ್ಲಿ ನಮಗೆ ಜೀವವೆಂಬ ಜಯಮಾಲೆ ಕಾಯ್ದಿರಿಸಲ್ಪಟ್ಟಿರುತ್ತದೆ ಎಂಬುದಾಗಿ. ಒಂದು ಮಿಷನರಿ ಕುಟುಂಬ ಆಫ್ರಿಕಾ ದೇಶಕ್ಕೆ ಮಿಷನರಿಗಳಾಗಿ ಹೋದರು. ಗಂಡ ಹೆಂಡತಿ ಇಬ್ಬರು ಮಕ್ಕಳು ಅಲ್ಲಿ ಹೋಗಿ ಕೆಲವು ವರ್ಷ ಸೇವೆ ಮಾಡಿ ಅನೇಕರನ್ನು ಕ್ರಿಸ್ತನ ಬಳಿಗೆ ನಡೆಸಿ ಅವರು ಸಭೆಗಳನ್ನು ಸ್ಥಾಪನೆ ಮಾಡಿದರು. ಆದರೆ ಬರ್ತಾ ಬರ್ತಾ ಅವರು ಅಲ್ಲಿ ಜೀವನ ಮಾಡ್ತಾ ಇರುವಾಗ ಏನೋ ಒಂದು ಗೊತ್ತಿಲ್ಲದ ರೀತಿಯ ಕಾಯಿಲೆಯಿಂದ ಅವನ ಮಕ್ಕಳು ಇಬ್ಬರು ಒಬ್ಬೊಬ್ಬರಾಗಿ ಸ್ವಲ್ಪ ಸ್ವಲ್ಪ ಅಂತರದಲ್ಲಿಯೇ ಸತ್ತು ಹೋಗಿಬಿಡ್ತಾರೆ. ಕಾಯಿಲೆಗೆ ಗುರಿಯಾಗಿ ಸತ್ತು ಹೋಗುವಾಗ ಗಂಡ ಹೆಂಡತಿ ಇಬ್ಬರೂ ಆಲೋಚನೆ ಮಾಡ್ತಾರೆ, ನಾವು ಇಲ್ಲಿ ಸೇವೆ ಮಾಡೋದಕ್ಕೆ ಬಂದೆವು, ಆದರೆ
ನಮ್ಮ ಮಕ್ಕಳು ಸತ್ತು ಹೋದರು ಇನ್ನು ನಾವು ಸೇವೆ ಮಾಡಬೇಕಾ ಬೇಡವಾ ಅಂತ ದೇವರಲ್ಲಿ ಅವರು ಬಹಳವಾಗಿ ಮೊರೆ ಇಡುತ್ತಾರೆ ಪ್ರಾರ್ಥನೆ ಮಾಡುತ್ತಾರೆ ಎರಡು ರೀತಿಯ ಭಾವನೆಗಳು ಒಂದೇ ಇರಬೇಕು ಇಲ್ಲೇ ಸೇವೆ ಮಾಡಬೇಕು ಅಂತ ಇನ್ನೊಂದು ಇಲ್ಲ ಬೇಡ ನಾವು ಹೋಗಿಬಿಡೋಣ ಹಿಂದೆ ನಮ್ಮ ದೇಶಕ್ಕೆ ಹೋಗೋಣ ಅಂತ ಕೊನೆಗೂ ಬಹಳಷ್ಟು ಪ್ರಾರ್ಥನೆ ಮಾಡಿದ ನಂತರ ಅವರಿಗೆ ಮತ್ತೆ ಪ್ರಾರ್ಥನೆಗೆ ಉತ್ತರ ಸಿಕ್ಕು ನೀವು ಇಲ್ಲೇ ಇದ್ದು ನೀವು ಸೇವೆಯನ್ನು ಮುಂದುವರಿಸಿರು ಎಂಬುದಾಗಿ ದೇವರ ಉತ್ತರ ಸಿಕ್ಕಾಗ ಅವರು ಮತ್ತೆ ಸೇವೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ ಆದರೆ ಸೇವೆ ಮಾಡುತ್ತಾ ಮುಂದುವರಿಯುವಾಗ ಮತ್ತೆ ಕೆಲವು ತಿಂಗಳುಗಳ ಅಂತರದಲ್ಲಿ ಅವರ ಹೆಂಡತಿ ಕೂಡ ಕಾಯಿಲೆಗೆ ಒಳಗಾಗಿ ಸಾಯುವಂಥ ಸ್ಥಿತಿಗೆ ಒಳಗಾಗ್ತಾರೆ ಸಾಯುವಂಥ ಕೊನೆಯ ಸಂದರ್ಭದಲ್ಲಿ ಆ ಮಿಷನರಿ ಹೆಂಡತಿಯೊಟ್ಟಿಗೆ ಚರ್ಚೆ ಮಾಡಿ ಏನು ಮಾಡಲಿ ನಾನು ಮುಂದೆ ಇಲ್ಲಿ ಮುಂದುವರಿಸಬೇಕಾ ಇಲ್ಲದ್ರೆ ನನ್ನ ದೇಶಕ್ಕೆ ಹಿಂದೆ ಹೋಗಬೇಕಾ ಅಂತ ಕೇಳುವಾಗ ಆ ಹೆಂಡತಿ ಅವನಿಗೆ ಧೈರ್ಯ ಕೊಟ್ಟು ಹೇಳ್ತಾಳೆ ಗೋ ಆನ್ ಡಿಯರ್ ಗೋ ಆನ್ ಫೈಟ್ ಲೈಕ್ ಎ ಗುಡ್ ಸೋಲ್ಜರ್ ಆಫ್ ಜೀಸಸ್ ಕ್ರೈಸ್ಟ್ ಗೋ ಆನ್ ಮುಂದಕ್ಕೆ ಹೋಗು ನೀನು ಒಳ್ಳೆಯ ಕ್ರಿಸ್ತನ ಸೈನಿಕನಂತೆ ಹೋರಾಟ ಮಾಡು ಎಂಬುದಾಗಿ ಧೈರ್ಯ ಕೊಡುವಾಗ ಆ ಹೆಂಡತಿ ಸತ್ತ ಮೇಲೆ ಕೂಡ ಆ ಮಿಷನರಿ ಸೇವೆ ಮಾಡಿ ಮುಂದುವರಿಸ್ತಾರೆ ಇವತ್ತು ಕರ್ತನಲ್ಲಿ ಪ್ರಿಯರೇ ಅವರ್ ಡೈಲಿ ಬ್ರೆಡ್ ಎನ್ನುವಂಥ ಒಂದು ಪ್ರತಿನಿತ್ಯ ಧ್ಯಾನ ಮಾಡುವಂಥ ಒಂದು ಪುಸ್ತಕ ಇದೆ ಆ ಪುಸ್ತಕದಲ್ಲಿ ಒಬ್ಬರು ಹೀಗೆ ಬರೆಯುತ್ತಾರೆ ಗಾಡ್ ಗೆಟ್ಸ್ ಹಿಸ್ ಬೆಸ್ಟ್ ಸೋಲ್ಜರ್ಸ್ ಫ್ರಮ್ ದ ಹೈಲ್ಯಾಂಡ್ ಆಫ್ ಅಫ್ಲಿಕ್ಷನ್ ಗಾಡ್ ಗೆಟ್ಸ್ ಹಿಸ್ ಬೆಸ್ಟ್ ಸೋಲ್ಜರ್ಸ್ ಫ್ರಮ್ ದ ಹೈಲ್ಯಾಂಡ್ ಆಫ್ ಅಫ್ಲಿಕ್ಷನ್ ಅಂತ ದೇವರು ತನ್ನ ಅತ್ಯುತ್ತಮ ಸೈನಿಕರನ್ನು ಸಂಕಷ್ಟದ ನಾಡಿನಿಂದ ಕರೆತರ್ತಾನೆ ಅಂತ ಸಂಕಷ್ಟಗಳ ಪರಿಸ್ಥಿತಿಯಿಂದ ಕರೆತರ್ತಾನೆ ಯಾಕಂದರೆ ಸಂಕಷ್ಟವನ್ನೇ ಅವರು ಅನುಭವಿಸಬೇಕು ಜೀವನದುದ್ದಕ್ಕೂ ಹೋರಾಟ ಮಾಡಬೇಕೆನ್ನುವಂಥ ಒಂದು ಕರೆ ಕರ್ತಲ್ಲಿ ಪ್ರಿಯರೇ ಇವತ್ತು ನಾವು ಕ್ರಿಸ್ತನ ಅನುಕರಣೆ ಮಾಡುವುದರ ಕಡೆಗೆ ನಾವು ನಡೆಯಬೇಕೆಂಬಂಥ ಧ್ಯೇಯೋದ್ದೇಶವನ್ನು ಇಟ್ಟುಕೊಂಡಿದ್ದೇವೆ ಅನುಕರಣೆ ಮಾಡುವಂಥದ್ದಂದರೆ ಕ್ರಿಸ್ತನಲ್ಲಿ ಆತನ ಮಹತ್ವವನ್ನು ಮಾತ್ರ ತಿಳಿದುಕೊಳ್ಳುವುದಲ್ಲ ಬದಲಾಗಿ ಆತನಂತೆ ನಡೆಯುವಂಥದ್ದನ್ನು ನಾವು ಕಲಿತುಕೊಳ್ಳಬೇಕು ಯಾವಾಗ ಜನರು ನಮ್ಮಲ್ಲಿ ನಮ್ಮನ್ನಲ್ಲ ಬದಲಾಗಿ ಕ್ರಿಸ್ತನನ್ನೇ ಕಾಣಲು ಶಕ್ತರಾಗ್ತಾರೋ ಅದು ನಿಜವಾದಂಥ ಅನುಕರಣೆ ಇವರು ಕ್ರಿಸ್ತನ ಮಕ್ಕಳು ಇವರು ಕ್ರೈಸ್ತರು ಎನ್ನುವಂಥ ಗುರುತನ್ನು ನಮ್ಮ ಮೂಲಕವಾಗಿ ನಮ್ಮಲ್ಲಿ ಕಾಣುವುದಕ್ಕೆ ಶಕ್ತರಾದರೆ ನಮ್ಮ ಕೆಲಸ ಕಾರ್ಯಗಳಲ್ಲಿ ಕಾಣುವುದಕ್ಕೆ ಶಕ್ತರಾದರೆ ಅದು ನಿಜವಾದಂಥ ಅನುಕರಣೆ ಆತನಂತೆ ನಾವು ಆಗುವುದಾದರೆ ಹಾಗೆ ಆದಾಗ ನಮ್ಮ ಸೇವಾ ಹೊರೆಯನ್ನು ಸಮುದಾಯದಲ್ಲಿಯೂ ಅನುಕರಣೆಗೆ ಯೋಗ್ಯನಾದಂಥ ಕ್ರಿಸ್ತನನ್ನು ನಾವು ಪ್ರಕಟ ಮಾಡುವುದಕ್ಕೆ ಶಕ್ತರಾಗುತ್ತೇವೆ ಯೇಸುಸ್ವಾಮಿ ಲೋಕಕ್ಕೆ ಬಂದು ದೇವರನ್ನು ದೇವರ ಪ್ರೀತಿಯನ್ನು ತನ್ನ ತ್ಯಾಗದ ಮೂಲಕವಾಗಿ ತನ್ನ ವಿಧೇಯತೆಯ ಮೂಲಕವಾಗಿ ಜನರನ್ನು ಶೋಷಿತರಾದಂಥವರ ಸೇವೆಯನ್ನು ದೇವರ ಪ್ರೀತಿಯಲ್ಲಿ ಅವರನ್ನು ನಡೆಸುವುದರ ಮೂಲಕವಾಗಿ ತೋರಿಸಿಕೊಟ್ಟದ್ದನ್ನು ನಾವು ಕಾಣುತ್ತೇವೆ ಇವತ್ತು ನಾವು ಕೂಡ ಕ್ರಿಸ್ತನ ಅನುಕರಣೆ ಮಾಡುವುದಕ್ಕಾಗಿ ಕರೆಯಲ್ಪಟ್ಟಿದ್ದೇವೆ ನಾವು ಮತ್ತೊಮ್ಮೆ ನಮ್ಮ ಜೀವಿತವನ್ನು ಪ್ರತಿಷ್ಠೆಪಡಿಸಿಕೊಳ್ಳೋಣ ಪ್ರತಿಷ್ಠೆಯ ಪ್ರಾರ್ಥನೆಯ ಮೂಲಕವಾಗಿ ನಮ್ಮನ್ನು ಪುನಃ ಕರ್ತನನ್ನು ಅನುಕರಣೆ ಮಾಡುವುದಕ್ಕಾಗಿ ಪ್ರತಿಷ್ಠೆ ಮಾಡಿಕೊಳ್ಳೋಣ ಆ ರೀತಿಯಲ್ಲಿ ಈ 50 ವರ್ಷಗಳ ಜೀವಿತ ಮುಂದೆಯೂ ಕೂಡ ದೇವರ ಮಹಿಮೆಗಾಗಿ ನಮ್ಮ ಸಭಾಪ್ರಾಂತದಲ್ಲಿ ಮುಂದುವರೆದುಕೊಂಡು ಹೋಗುವ ಹಾಗೆ ದೇವರು ನಮ್ಮನ್ನು ನಿಮ್ಮನ್ನು ಎಲ್ಲರನ್ನೂ ಆಶೀರ್ವದಿಸಿ ನಡೆಸಲಿ ದೇವರ ಕೃಪೆಯು ನಿಮ್ಮೆಲ್ಲರೊಂದಿಗಿರಲಿ ಆಮೇನ್ ಪ್ರಾರ್ಥನೆ ಮಾಡೋಣ ಕ್ರಿಸ್ತೇಸು ಸ್ವಾಮಿಯೇ ಮನುಷ್ಯರನ್ನು ಪ್ರೀತಿ ಮಾಡಿ ನಾವಿದ್ದಂಥ ಸ್ಥಿತಿಯಲ್ಲಿಯೇ ನಮ್ಮಂತೆಯೇ ನೀನು ಮನುಷ್ಯನಾಗಿ ಬಂದು ದೇವರ ಪ್ರೀತಿಯನ್ನು ನಮಗೆ ಪ್ರಕಟ ಮಾಡಿಕೊಟ್ಟಿ ಸ್ವಾಮಿ ವಿಶೇಷವಾಗಿ ಈ ಲೋಕದಲ್ಲಿ ನೀನು ಜೀವನ ಮಾಡುವಾಗ ತ್ಯಾಗದ ಕುರಿತಾಗಿ ವಿಧೇಯತೆಯ ಕುರಿತಾಗಿ ನಿನ್ನ ಸ್ವಂತ ಜೀವನದ ಮೂಲಕವಾಗಿಯೇ ಆದರ್ಶವನ್ನು ನಮಗೆ ತೋರಿಸಿದಿ ಮನುಷ್ಯರ ದೀನ ದಲಿತರ ಶೋಷಣೆ ಹೊಂದಿದಂಥ ಜನರ ಸೇವೆಯನ್ನು ಮಾಡುತ್ತಾ ಅವರನ್ನು ಕೂಡ ದೇವರ ಪ್ರೀತಿಯ ಕಡೆಗೆ ನೀನು ನಡೆಸಿದಿ ಸ್ವಾಮಿ ಇಲ್ಲಿಯ ತನಕ ನಮ್ಮ ಪೂರ್ವಜರು ಅದೇ ರೀತಿಯ ಮಾದರಿಯನ್ನು ಅನುಸರಿಸಿ ನಮ್ಮ ಸಭಾ ಪ್ರಾಂತದಲ್ಲಿಯೂ ಸಭೆಗಳನ್ನು ಸ್ಥಾಪಿಸಿ
ಆಧ್ಯಾತ್ಮಿಕ ಜೀವನಕ್ಕೆ ಮಾತ್ರವಲ್ಲ, ವೈದ್ಯಕೀಯ ರಂಗದಲ್ಲಿ, ಶೈಕ್ಷಣಿಕ ರಂಗದಲ್ಲಿ ಕೂಡ ಮಹತ್ತಾದ ಸೇವೆಗಳನ್ನು ಮಾಡಿ ನಿನ್ನ ಪ್ರೀತಿಯನ್ನು ಅನೇಕರಿಗೆ ತೋರಿಸಿಕೊಟ್ಟು 5 ದಶಕಗಳ ಕಾಲ ನಮ್ಮ ಸಭಾಪ್ರಾಂತ ಮುನ್ನಡೆದು ಬರುವ ಹಾಗೆ ನೀನು ಆಶೀರ್ವಾದ ಮಾಡಿರುವುದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತೇವೆ ಕರ್ತನೇ. ಈ ವಿಶೇಷವಾದ ಸುವರ್ಣ ಮಹೋತ್ಸವದ ವರ್ಷದ ಆರಂಭದ ಉತ್ಸವವನ್ನು ನಾವು ಆಚರಣೆ ಮಾಡ್ತಾ ಇರುವಾಗ ಕರ್ತನೇ, ಈ ವರ್ಷದುದ್ದಕ್ಕೂ ನಮ್ಮೊಂದಿಗಿರು, ಬೇರೆ ಬೇರೆ ಕಾರ್ಯಚಟುವಟಿಕೆಗಳ ಮೂಲಕವಾಗಿ ನಿನ್ನ ಆದರ್ಶವನ್ನು ನಾವು ಇತರರಿಗೆ ತೋರಿಸುವರಾಗುವಂತೆ, ನಿನ್ನ ಪ್ರೀತಿಯ ಕಡೆಗೆ ಜನರನ್ನು ನಡೆಸುವಂಥವರಾಗಿ, ಸಮಾಜದ ಎಲ್ಲ ಜನರ ಸೇವೆಯನ್ನು ಮಾಡುತ್ತಾ ನಿನ್ನ ಪ್ರೀತಿಗೆ ಪಾತ್ರರನ್ನಾಗಿ ಮಾಡುವುದಕ್ಕೆ ನಮ್ಮೆಲ್ಲರನ್ನು ಬಲಪಡಿಸಿ ಮುನ್ನಡೆಸೆಂದು ಯೇಸುವಿನ ನಾಮದಲ್ಲಿ ನಿನ್ನನ್ನು ಪ್ರಾರ್ಥಿಸುತ್ತೇವೆ ನಮ್ಮ ದೇವರೇ, ಆಮೇನ್. ಕರ್ತನಲ್ಲಿ ಪ್ರಿಯ ದೇವಜನರೇ, ನಮ್ಮ ಕರ್ನಾಟಕ ಉತ್ತರ ಸಭಾಪ್ರಾಂತವು ಸುವರ್ಣ ಮಹೋತ್ಸವವನ್ನು ಆಚರಿಸುತ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಇಲ್ಲಿಯವರೆಗೆ ದೇವರು ನಮಗೆ ಮಾಡಿದಂಥ ಎಲ್ಲ ಮಹೋಪಕಾರಗಳನ್ನು ನೆನೆಸಿಕೊಳ್ಳುತ್ತಾ ಮುಂದೆಯೂ ದೇವರ ನಡೆಸುವಿಕೆಗಾಗಿ ನಾವು ಪ್ರಾರ್ಥನೆ ಮಾಡೋಣ. ಮತ್ತು ಅದೇ ಸಮಯದಲ್ಲಿ ನಮ್ಮನ್ನು ಕೂಡ ನಾವು ಹೊಸದಾಗಿ ದೇವರಿಗೆ ಪ್ರತಿಷ್ಠಿಸಿಕೊಂಡು ಪ್ರತಿಷ್ಠೆಯ ಪ್ರಾರ್ಥನೆಯನ್ನು ಮಾಡೋಣ. ದಯವಿಟ್ಟು ಪ್ರತಿಷ್ಠೆಯ ಪ್ರಾರ್ಥನೆಯನ್ನು ನನ್ನನ್ನು ಅನುಸರಿಸಿ ನಾನು ಹೇಳಿದ ಹಾಗೆ ಹೇಳಿ ಪ್ರಾರ್ಥಿಸಬೇಕಾಗಿ ನಿಮ್ಮೆಲ್ಲರನ್ನು ವಿನಂತಿಸಿಕೊಳ್ಳುತ್ತೇನೆ. ಸೇವಕರ ಸೇವಕನಾದ ಯೇಸುವೆ, ಕರ್ನಾಟಕ ಉತ್ತರ ಸಭಾಪ್ರಾಂತ್ಯದಲ್ಲಿರುವ ನಾವು ನಿನ್ನ ಪಾದ ಸನ್ನಿಧಿಯಲ್ಲಿ ನಮ್ಮನ್ನು ಪ್ರತಿಷ್ಠಿಸಿಕೊಳ್ಳುತ್ತೇವೆ ನಿನ್ನ ನಿಯೋಗ ಹಾಗೂ ಸೇವೆಯನ್ನು ಮುಂದುವರಿಸಿಕೊಂಡು ಹೋಗುವ ಗುರುತರವಾದ ಜವಾಬ್ದಾರಿಕೆಯನ್ನು ನೀನು ನಮಗೆ ಕೊಟ್ಟಿರುವಾಗ ನಿನ್ನ ಚಿತ್ತಕ್ಕೆ ವಿಧೇಯರಾಗಿ ನಿನ್ನ ಅನ್ಯೋನ್ಯತೆಯಲ್ಲಿದ್ದು ನಿನ್ನ ಬಲವನ್ನು ಹೊಂದಿ ನಮ್ಮ ಸುತ್ತಮುತ್ತಲಿರುವ ಜನರಿಗೆ ಬೆಳಕಾಗಿಯೂ ಸಾಕ್ಷಿಗಳಾಗಿಯೂ ಇರಲು ನಿನ್ನ ಕೃಪೆಯ ಮೂಲಕ ಪ್ರಯತ್ನಿಸುತ್ತೇವೆ ಸಭೆಗಳ ಹಾಗೂ ಸಭಾಪ್ರಾಂತ್ಯದ ಶ್ರೇಯಸ್ಸಿಗಾಗಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡುತ್ತೇವೆ ಮಿಷನರಿಗಳ ಬಹುಮುಖ ಸೇವೆಯು ಪ್ರಯೋಜನವನ್ನು ಹೊಂದಿದ ನಾವು ಅವರ ಸೇವಾ ಮಾದರಿಯನ್ನು ಅನುಸರಿಸಿ ಬಾಳಲು ನಮ್ಮನ್ನು ಪ್ರತಿಷ್ಠಿಸಿಕೊಳ್ಳುತ್ತೇವೆ ನಿನ್ನಿಂದ ಹೊಂದಿದ ವರಗಳನ್ನು ಧಾರಾಳವಾಗಿ ಶುದ್ಧ ಮನಸ್ಸಿನಿಂದ ವಿನಿಯೋಗಿಸಿಕೊಂಡು ಬಲಹೀನತೆ ಹೆದರಿಕೆ ಹೇಡಿತನ ಹಿಂಸಾಚಾರ ಇವುಗಳಿಂದ ಮುಕ್ತರಾಗಿ ನಿನ್ನ ಸತ್ಯದ ಬೆಳಕಿನಲ್ಲಿ ನಡೆದು ನಿನ್ನ ಸಾಕ್ಷಿಯ ಮಕ್ಕಳಾಗುವಂತೆ ನಡೆಯಲು ಹಾಗೂ ನಮ್ಮ ಸಾಮರ್ಥ್ಯಕ್ಕನುಸಾರವಾಗಿ ಸೇವೆ ಮಾಡಲು ನಿಷ್ಠೆಯಿಂದ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ನಾವು ಪ್ರಬುದ್ಧತೆಯಿಂದ ನಿನ್ನನ್ನು ಸೇವಿಸಿ ನೀನು ನಮ್ಮ ಜೀವಿತದಲ್ಲಿ ಬರಮಾಡುವ ಎಲ್ಲರನ್ನು ನಿನ್ನ ಮೂಲಕ ದೇವರೊಂದಿಗೆ ಸಂಧಾನಪಡಿಸುವ ಕೃಪೆಯನ್ನು ನೀಡೆಂದು ಬೇಡುತ್ತೇವೆ
ನೀನು ನೀನು ನಿನ್ನ ವಾಕ್ಯದಲ್ಲಿ ನಿನ್ನ ವಾಕ್ಯದಲ್ಲಿ ನಮಗೆ ಅನುಗ್ರಹಿಸಿರುವ ನಮಗೆ ಅನುಗ್ರಹಿಸಿರುವ ಸ್ವಸ್ಥ ಬೋಧನೆಯಿಂದ ಸ್ವಸ್ಥ ಬೋಧನೆಯಿಂದ ಬೀಳದ ಹಾಗೆ ಬೀಳದ ಹಾಗೆ ಕಾಪಾಡಿ ಕಾಪಾಡಿ ಸಂರಕ್ಷಿಸೆಂದು ಸಂರಕ್ಷಿಸೆಂದು ದೀನತೆಯಿಂದ ದೀನತೆಯಿಂದ ಬೇಡುವವರಾಗಿದ್ದೇವೆ ಬೇಡುವವರಾಗಿದ್ದೇವೆ ಆಮೆನ್ ಆಮೆನ್. ಕರ್ನಾಟಕ ಉತ್ತರ ಸಭಾಪ್ರಾಂತ್ಯದ ಸುವರ್ಣ ಮಹೋತ್ಸವದ ಸವಿನೆನಪಿಗಾಗಿ ಒಂದು ಕಿರುಚಿತ್ರವನ್ನು ಸಿದ್ಧಪಡಿಸಿ ಪ್ರದರ್ಶಿಸುತ್ತಿದ್ದೇವೆ. ಈ ಕಿರುಚಿತ್ರವನ್ನು ಸಂಕ್ಷಿಪ್ತವಾಗಿ ಸಿದ್ಧಪಡಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಇದನ್ನು ಇನ್ನಷ್ಟು ವಿವರವಾಗಿ ಸಿದ್ಧಗೊಳಿಸಿ ಪ್ರಸ್ತುತಪಡಿಸಲಾಗುವುದು. ಕರ್ನಾಟಕ ಉತ್ತರ ಸಭಾಪ್ರಾಂತ್ಯವು ಅಸ್ತಿತ್ವಕ್ಕೆ ಬಂದ ಪೂರ್ವದಿಂದ ಇಲ್ಲಿಯವರೆಗಿನ ಸಂಕ್ಷಿಪ್ತ ಮಾಹಿತಿಗಳು ಈ ಕಿರುಚಿತ್ರದಲ್ಲಿವೆ. ನಾವೆಲ್ಲರೂ ಇದನ್ನು ವೀಕ್ಷಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುವನಾಗಿದ್ದೇನೆ. ಕರ್ನಾಟಕ ಉತ್ತರ ಸಭಾಪ್ರಾಂತ್ಯಕ್ಕೆ ಈ ವರ್ಷ ಸುವರ್ಣ ಮಹೋತ್ಸವದ ಸಂಭ್ರಮೋತ್ಸವ. ಸಭಾಪ್ರಾಂತವು 50 ವರ್ಷಗಳ ತನ್ನ ಸುದೀರ್ಘ ನಡಿಗೆಯಲ್ಲಿ ತಾನು ಸಾಧಿಸಿದ ಸಾಧನೆಗಳನ್ನು ಮೆಲುಕು ಹಾಕುವ ವರ್ಷ 2020. ಈ ಸಂದರ್ಭದಲ್ಲಿ ತಂದೆ ದೇವರು ಮಾಡಿದ ಸಹಾಯವನ್ನು ನೆನೆಯುತ್ತಾ ಸಭಾಪ್ರಾಂತ ಕಟ್ಟಿ ಬೆಳೆಸುವಲ್ಲಿ ಸಭಾ ಸೇವಕರು ಸಭಾ ನಾಯಕರ ದಿವ್ಯತೆಯನ್ನು ಸಾಧಿಸಿದ್ದಾರೆ. ಅವರ ಅಮೋಘ ಕೈಂಕರ್ಯವನ್ನು ನೆನೆಯುವ ಸುದಿನ ಇದಾಗಿದೆ. ಪ್ರಸ್ತುತ ವರ್ಷದಲ್ಲಿ ಕರ್ನಾಟಕ ಉತ್ತರ ಸಭಾಪ್ರಾಂತವು ಆಚರಣೆ ಮಾಡಲಿರುವ ಸುವರ್ಣ ಮಹೋತ್ಸವವು ಸಭಾಪ್ರಾಂತದ ಅಧ್ಯಾಯದಲ್ಲಿ ಒಂದು ಮಹತ್ವದ ಮೈಲಿಗಲ್ಲು. ಇದು ಸಾಗಿ ಬಂದ ಮಾರ್ಗವನ್ನು ಹಿಂತಿರುಗಿ ನೋಡುವ ಹಾಗೂ ಮುಂದಿರುವ ಮಾರ್ಗವನ್ನು ನೋಡುವ ಸಮಯವಿದು. ಹಿಂತಿರುಗಿ ನೋಡುವಾಗ ಅನೇಕ 7 ಬೀಳುಗಳಲ್ಲಿ ದೇವರು ನಡೆಸಿದ ರೀತಿಯು ಆತನಿಗೆ ನಾವು ಕೃತಜ್ಞತರಾಗಿರುವಂತೆ ಮಾಡುತ್ತದೆ. ಮುಂದಕ್ಕೆ ನೋಡುವುದು ನಮ್ಮ ಪ್ರಧಾನ ಕಾರ್ಯಗಳಲ್ಲೊಂದು. ಆತ್ಮಿಕ ಉನ್ನತಿ ಮತ್ತಿತರ ಅಭ್ಯುದಯದ ಕಾರ್ಯಗಳಿಗೆ ಇದು ಅತಿ ಅವಶ್ಯ. ಈ ಹಿಂದೆ ಅಸ್ತಿತ್ವದಲ್ಲಿದ್ದ ಮೈಸೂರು ಸಭಾಪ್ರಾಂತವು ಮೈಸೂರು ಮಧ್ಯ, ಉತ್ತರ ಹಾಗೂ ದಕ್ಷಿಣ ಸಭಾಪ್ರಾಂತಗಳಾಗಿ ವಿಭಾಗವಾದವು. ಈ ಮೈಸೂರು ಸಭಾಪ್ರಾಂತದ ವಿಂಗಡನೆಗೆ ವಿಂಗಡನಾ ಯೋಜನೆಯನ್ನು 1969 ಮೈಸೂರು ಸಭಾಪ್ರಾಂತದ ಪರಿಷತ್ತಿನಲ್ಲಿ ಮಂಡಿಸಲಾಯಿತು. 1970 ಜನವರಿ ತಿಂಗಳಿನಲ್ಲಿ ನಡೆದ ಸಿನೋಡಿನ ಅಧಿವೇಶನದಲ್ಲಿ ಇದನ್ನು ಅನುಮೋದಿಸಿ ಶಿಫಾರಸ್ಸು ಮಾಡಲಾಯಿತು. ಸಿನೋಡು ಈ ವಿಂಗಡನೆಯ ಯೋಜನೆಯನ್ನು ಯಾವುದೇ ಬದಲಾವಣೆಗಳಿಲ್ಲದೆ ಸ್ವೀಕರಿಸಿ ಮೈಸೂರು ಸಭಾಪ್ರಾಂತವು 3 ಸಭಾಪ್ರಾಂತಗಳಾಗಿ ವಿಂಗಡಣೆಯಾಗುವುದೆಂಬ ಗೊತ್ತುವಳಿಯನ್ನು ಮಾಡಿತು. ಅದರ ಪ್ರಕಾರ ಉತ್ತರ ಸಭಾಪ್ರಾಂತವು 1971 ಅಸ್ತಿತ್ವಕ್ಕೆ ಬಂದು ಹುಬ್ಬಳ್ಳಿ ಧಾರವಾಡದಲ್ಲಿ ಇದರ ಪ್ರಧಾನ ಕಚೇರಿಯು ಸ್ಥಾಪಿತವಾಯಿತು. ಸಭಾಪ್ರಾಂತಗಳು ತಮ್ಮ ಸಂವಿಧಾನವನ್ನು ಅನುಮೋದಿಸಿ ಸ್ಥಾಯಿ ಸಮಿತಿಗಳನ್ನು ರಚಿಸುವವರಿಗೆ ವಿಂಗಡಣೆಯ ಯೋಜನೆಯಲ್ಲಿ ಪ್ರಸ್ತಾಪನೆ ಆದಂತೆ ಈ 3 ಸಭಾಪ್ರಾಂತಗಳು 1970 ಮೇ ತಿಂಗಳ 1ನೇ ತಾರೀಕಿನಿಂದ ಸಭಾಪ್ರಾಂತದ ಆಡಳಿತ ಸಮಿತಿಯೊಂದಿಗೆ ಕಾರ್ಯನಿರ್ವಹಿಸಬೇಕೆಂಬ ನಿರ್ಣಯವನ್ನು ಸಿನೋಡ್ ಮಾಡಿತು. ಮಧ್ಯ ಸಭಾಪ್ರಾಂತಕ್ಕೆ ಎನ್ಸಿ ಸಾರ್ಜೆಂಟರು ಬಿಷಪರಾಗಿ ಮುಂದುವರೆದರು. ಉತ್ತರ ಹಾಗೂ ದಕ್ಷಿಣ ಸಭಾಪ್ರಾಂತಕ್ಕೆ ಮಹಾಧರ್ಮಾಧ್ಯಕ್ಷರು ತಮ್ಮ ಪ್ರತಿನಿಧಿ ಕಮಿಷನರಿಗಳನ್ನು ನೇಮಕ ಮಾಡಿದರು. ಈ 3 ಸಭಾಪ್ರಾಂತಗಳು ಹೀಗೆ ವಿಂಗಡವಾಗಿ ಮೇ 1, 1970 ಮೈಸೂರು ಉತ್ತರ ಸಭಾಪ್ರಾಂತವು ಉದ್ಘಾಟನೆಗೊಂಡಿತು. ದಕ್ಷಿಣ ಭಾರತ ಸಭೆಯ ಮಹಾಧರ್ಮಾಧ್ಯಕ್ಷರು ಉತ್ತರ ಹಾಗೂ ದಕ್ಷಿಣ ಸಭಾಪ್ರಾಂತಗಳಿಗೆ ಎನ್ಸಿ ಸಾರ್ಜೆಂಟರ್ ಅವರನ್ನು ಮಾಡರೇಟರ್ ಕಮಿಷನರಿಯಾಗಿ ನೇಮಕ ಮಾಡಿದರು. 3 ವರ್ಷಗಳ ನಂತರ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ರಾಜ್ಯ ಎಂದು ನಾಮಕರಣವಾಯಿತು. ಆಗ ಈ 3 ಸಭಾಪ್ರಾಂತಗಳು ಹೆಸರುಗಳು ಸಹ ಕರ್ನಾಟಕ ಮಧ್ಯ, ಕರ್ನಾಟಕ ದಕ್ಷಿಣ ಹಾಗೂ ಕರ್ನಾಟಕ ಉತ್ತರ ಸಭಾಪ್ರಾಂತಗಳೆಂದು ಬದಲಾವಣೆಗೊಂಡವು. ಈ ಬದಲಾವಣೆಯನ್ನು 1973 ಬಳ್ಳಾರಿಯ ವಾಡ್ಲಾ ಕಾಲೇಜಿನಲ್ಲಿ ನಡೆದ ಸಭಾಪ್ರಾಂತದ ಪರಿಷತ್ತಿನಲ್ಲಿ ಸರ್ವಾನುಮತದಿಂದ ನಿರ್ಣಯ ಮಾಡಲಾಯಿತು.
ಮೇ 1 1970 ರಲ್ಲಿ ಕರ್ನಾಟಕ ಉತ್ತರ ಸಭಾಪ್ರಾಂತವು ಕಾರ್ಯವನ್ನು ಪ್ರಾರಂಭಿಸಿದಾಗ ಸಭಾಪ್ರಾಂತದ ಆಡಳಿತ ಮಂಡಳಿಯು ಶ್ರೀಯುತ ಬಿಎ ಭಸ್ಮಿಯವರನ್ನು ಕಾರ್ಯದರ್ಶಿಗಳನ್ನಾಗಿಯೂ ಹಾಗೂ ಶ್ರೀಯುತ ಸಿಜೆ ಅಮ್ಮಣ್ಣನವರನ್ನು ಖಜಾಂಚಿಗಳನ್ನಾಗಿಯೂ ಚುನಾಯಿಸಿತು ಮಾಡರೇಟರ್ ಕಮಿಷನರಿಯವರಾದ ಎನ್ಸಿ ಸರ್ಜೆಂಟ್ ಬಿಷಪರು ಆಡಳಿತ ಮಂಡಳಿಯ ಚೇರ್ಮನ್ನರಾಗಿ ಸೇವೆ ಪ್ರಾರಂಭಿಸಿದರು ಒಂದು ತಾತ್ಕಾಲಿಕವಾದ ಖಜಾಂಚಿಗಳ ಕಚೇರಿಯನ್ನು ಪ್ರಾರಂಭಿಸಲಾಯಿತು ಶ್ರೀ ಜಾನ್ ಜೇಮ್ಸ್ ನಿರಂಜನವರು ಶ್ರೀ ಸುಮಂತ್ ಚಿಲ್ಲಾಳರವರು ಈ ಕಚೇರಿಯಲ್ಲಿ ಗುಮಾಸ್ತರಾಗಿ ಸೇವೆ ಸಲ್ಲಿಸುತ್ತಿದ್ದರು ಎಎಫ್ ಅಂಡ್ ಪಿ ಬೋರ್ಡಿನ ಖಜಾಂಚಿಗಳಾಗಿದ್ದ ಎಂಎಲ್ ಬೋವೆಲ್ರವರು ಕಚೇರಿ ಹಾಗೂ ಸಮಿತಿಯ ಖರ್ಚು ವೆಚ್ಚಗಳನ್ನು ನೋಡಿಕೊಳ್ಳುತ್ತಿದ್ದರು ಕರ್ನಾಟಕ ಉತ್ತರ ಸಭಾ ಪ್ರಾಂತಕ್ಕೆ ನೂತನ ಬಿಷಪರನ್ನು ಆಯ್ಕೆ ಮಾಡಲು 1970 ಅಕ್ಟೋಬರ್ ತಿಂಗಳಿನಲ್ಲಿ ಹುಬ್ಬಳ್ಳಿಯ ಹೆಬಿಕ್ ಸ್ಮಾರಕ ಸಭಾಂಗಣದಲ್ಲಿ ವಿಶೇಷ ಪರಿಷತ್ತನ್ನು ಕರೆಯಲಾಯಿತು ಈ ಪರಿಷತ್ತು ಕೇವಲ ಒಂದು ಅಭ್ಯರ್ಥಿಯನ್ನು ಮಾತ್ರವೇ ಆಯ್ಕೆ ಮಾಡಲು ಸಾಧ್ಯವಾಯಿತು ಕಡೆಯ ಪಕ್ಷ ಇಬ್ಬರು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಸಿನೋಡಿಗೆ ಕಳಿಸಬೇಕಾದ್ದರಿಂದ ಈ ವರದಿಯು ಸಿನೋಡಿಗೆ ಹೋದಾಗ ಈ ವರದಿಯನ್ನು ಸಿನೋಡಿನ ಆಡಳಿತ ಸಮಿತಿಯು ಸ್ವೀಕರಿಸಲಿಲ್ಲ ಆದ್ದರಿಂದ ಆ ಸಮಯದಲ್ಲಿ ಬೆಂಗಳೂರಿನ ವೆಸ್ಲಿ ತಮಿಳು ಸಭೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ ರೆವರೆಂಡ್ ಡಬ್ಲ್ಯೂ ವಿ ಕಾರ್ಲರನ್ನು ಕರ್ನಾಟಕ ಉತ್ತರ ಸಭಾಪ್ರಾಂತದ ಧರ್ಮಾಧ್ಯಕ್ಷರಾಗಿ ನೇಮಕ ಮಾಡಲಾಯಿತು ಹೀಗೆ ನೇಮಕಗೊಂಡ ರೆವರೆಂಡ್ ಡಬ್ಲ್ಯೂ ಕಾರ್ಲರನ್ನು ಏಪ್ರಿಲ್ 20, 1971 ರಂದು ಹುಬ್ಬಳ್ಳಿಯ ಯೇಸುನಾಮ ಮಹಾದೇವಾಲಯದಲ್ಲಿ ದೀಕ್ಷೆ ನೀಡಿ ಧರ್ಮಾಧ್ಯಕ್ಷರಾಗಿ ಪ್ರತಿಷ್ಠಾಪಿಸಲಾಯಿತು ಇವರ ಸಭಾಪ್ರಾಂತದಲ್ಲಿ 10 ವರ್ಷಗಳವರೆಗೆ ಸೇವೆ ಸಲ್ಲಿಸಿದರು ಇವರ ನಿವೃತ್ತಿ ಸಮಯ ಹತ್ತಿರ ಬಂದಾಗ ನೂತನ ಬಿಷಪ್ಪರನ್ನು ಆಯ್ಕೆ ಮಾಡಲು ಮೇ 14, 1980 ರಂದು ಧಾರವಾಡದ ಆರ್ಎಲ್ಟಿಸಿಯಲ್ಲಿ ವಿಶೇಷ ಪರಿಷತ್ತನ್ನು ಕರೆಯಲಾಯಿತು ಈ ಸಮಯದಲ್ಲಿ ಇಬ್ಬರನ್ನು ಆಯ್ಕೆ ಮಾಡಲು ಸಾಧ್ಯವಾಯಿತು ರೆವರೆಂಡ್ ವಿಪಿ ದಂಡಿನರವರು ಸಭಾಪ್ರಾಂತದ ನೂತನ ಬಿಷಪ್ಪರಾಗಿ ಆಯ್ಕೆಯಾಗಿ ನೇಮಿಸಲ್ಪಟ್ಟರು 1981 ಜನವರಿ 9 ರಂದು ಹುಬ್ಬಳ್ಳಿಯ ಯೇಸುನಾಮ ಮಹಾದೇವಾಲಯದಲ್ಲಿ ರೆವರೆಂಡ್ ವಿಪಿ ದಂಡಿನವರಿಗೆ ಬಿಷಪ್ಪರ ದೀಕ್ಷೆಯನ್ನು ನೀಡಲಾಯಿತು ಮಾಡರೇಟರ್ ಕಮಿಷನರಿಯಾಗಿದ್ದ ರೆವರೆಂಡ್ ಎಚ್ ಡಿ ಎಲ್ ಅಬ್ರಹಮರಿಂದ ಇವರು ಸಭಾಪ್ರಾಂತದ ಉಸ್ತುವಾರಿಯನ್ನು ತೆಗೆದುಕೊಂಡರು ಕರ್ನಾಟಕ ಉತ್ತರ ಸಭಾಪ್ರಾಂತವು ತನ್ನ ವ್ಯಾಪ್ತಿಯಲ್ಲಿ 11 ಜಿಲ್ಲೆಗಳನ್ನು ಒಳಗೊಂಡಿದೆ ಅವುಗಳೆಂದರೆ ಬಳ್ಳಾರಿ ಬಿಜಾಪುರ್ ಚಿತ್ರದುರ್ಗ ಧಾರವಾಡ ಶಿವಮೊಗ್ಗ ಉತ್ತರ ಕನ್ನಡ ಹಾವೇರಿ ದಾವಣಗೆರೆ ಗದಗ ಕೊಪ್ಪಳ ಹಾಗೂ ಬಾಗಲಕೋಟೆ ಹಾಗೂ ಆಂಧ್ರದ ಕೆಲವು ಭಾಗಗಳು ಎಲ್ಲ ಜಿಲ್ಲೆಗಳು ಮುಖ್ಯ ಠಾಣೆಗಳಾಗಿ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ 100-200 ವರ್ಷಗಳಷ್ಟು ಹಳೆಯದಾದ ದೇವಾಲಯಗಳಿದ್ದು ಅಂದಿನ ವಿದೇಶಿ ಮಿಷನರಿಗಳ ಸೇವೆಗೆ ಜೀವಂತ ಸಾಕ್ಷಿಗಳಾಗಿವೆ ಬಳ್ಳಾರಿ ಶಿವಮೊಗ್ಗ ಉತ್ತರ ಕರ್ನಾಟಕ ಹಾಗೂ ಉತ್ತರ ಕರ್ನಾಟಕದ ಅವಿಭಾಗಗಳೆಂಬ 4 ಪ್ರದೇಶಗಳನ್ನು ಸಭಾಪ್ರಾಂತವು ಒಳಗೊಂಡಿದೆ ಈ ರೀತಿ ನಮ್ಮ ಕರ್ನಾಟಕ ಉತ್ತರ ಸಭಾಪ್ರಾಂತವು ಬಹು ವಿಶಾಲವಾದ ಭೌಗೋಳಿಕ ಪ್ರದೇಶಗಳನ್ನು ಒಳಗೊಂಡಿದೆ 1973 ರಲ್ಲಿ ನಡೆದ ಸಭಾಪ್ರಾಂತದ ಪರಿಷತ್ತು ಸಭಾಪ್ರಾಂತದ ಬೆಳವಣಿಗೆಗೆ ಹಾಗೂ ಐಕ್ಯತೆಯಲ್ಲಿ ಇನ್ನೊಂದು ಮೈಲುಗಲ್ಲು ಕಾರಣ ಈ ಪರಿಷತ್ತಿನಲ್ಲಿ ಸಭಾಪ್ರಾಂತಕ್ಕೆ ಸಂವಿಧಾನ ಹಾಗೂ ಉಪನಿಯಮಗಳನ್ನು ಅಂಗೀಕರಿಸಲಾಯಿತು ಸಭಾಪ್ರಾಂತವು ತನ್ನ ಅಸ್ತಿತ್ವವನ್ನು ಕಂಡಾಗಿನಿಂದ ಈವರೆಗೆ 4 ಧರ್ಮಾಧ್ಯಕ್ಷರು ಸಭಾಪ್ರಾಂತಕ್ಕೆ ತಮ್ಮ ನಾಯಕತ್ವವನ್ನು ನೀಡಿದ್ದಾರೆ ಅವರು ಯಾರೆಂದರೆ ರೈಟ್ ರೆವರೆಂಡ್ ಡಬ್ಲ್ಯೂ ಕಾರ್ಲ್ 1-5-1970 ರಿಂದ 11-7-1980 ರವರೆಗೆ ರೈಟ್ ರೆವರೆಂಡ್ ಡಾಕ್ಟರ್ ವಸಂತ್ ಪಿ ದಂಡೀನ್ 9-1-1981 ರಿಂದ 22-4-1999 ರವರೆಗೆ ರೈಟ್ ರೆವರೆಂಡ್ ಡಾಕ್ಟರ್ ಪಿ ಜೆ ಕೆ ಬಲ್ಮಿ 4-1-1999 ರಿಂದ 3-1-2005 ರವರೆಗೆ ರೈಟ್ ರೆವರೆಂಡ್ ಪ್ರಭಾಕರ್ ರಾವ್ 21-8-2006 ರಿಂದ 15-6-2012 ರವರೆಗೆ ತಮ್ಮ ಅಮೋಘ ಸೇವೆಯನ್ನು ಸಲ್ಲಿಸಿದ್ದಾರೆ ಪ್ರಸ್ತುತದಲ್ಲಿ ರೈಟ್ ರೆವರೆಂಡ್ ರವಿಕುಮಾರ್ ಜೇಮ್ಸ್ ನಿರಂಜನ್ ಅವರು 28-7-2012 ರಿಂದ ಬಿಷಪ್ಪರಾಗಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ ರೈಟ್ ರೆವರೆಂಡ್ ಡಾಕ್ಟರ್ ವಸಂತ ಪಿ ದಂಡಿನರವರ ಸೇವಾವಧಿಯಲ್ಲಿ ದಕ್ಷಿಣ ಭಾರತ ಮಹಾಸಭೆಗೆ
ಉಪಮಹಾಧರ್ಮಾಧ್ಯಕ್ಷರಾಗಿ ಹಾಗೂ ಮಹಾಧರ್ಮಾಧ್ಯಕ್ಷರಾಗಿ ನಾಯಕತ್ವವನ್ನು ನೀಡಿದ ಹೆಮ್ಮೆಯು ಕರ್ನಾಟಕ ಉತ್ತರ ಸಭಾ ಪ್ರಾಂತಕ್ಕೆ ಸಲ್ಲುತ್ತದೆ. ಸಭಾ ಪ್ರಾಂತದ ವ್ಯಾಪ್ತಿಗೊಳಪಟ್ಟಿರುವ ನಾಲ್ಕು ಪ್ರದೇಶಗಳಾದ ಬಳ್ಳಾರಿ ಪ್ರದೇಶದಲ್ಲಿ 21 ಸಭೆಗಳು, ಶಿವಮೊಗ್ಗ ಪ್ರದೇಶದಲ್ಲಿ 16 ಸಭೆಗಳು, ಉತ್ತರ ಕರ್ನಾಟಕ ಪ್ರದೇಶದಲ್ಲಿ 38 ಹಾಗೂ ಉತ್ತರ ಕರ್ನಾಟಕ ಅಪ್ರದೇಶದಲ್ಲಿ 14, ಹೀಗೆ ಒಟ್ಟು 89 ಸಭೆಗಳಿವೆ. ಪ್ರೆಸ್ಬಿತರಾಗಿ 69, ಡೀಕನರಾಗಿ 4, ಸುವಾರ್ತಿಕರಾಗಿ 9 ಹಾಗೂ ಸತ್ಯವೇದ ಸ್ತ್ರೀಯಾಗಿ 2, ಹೀಗೆ 81 ಜನರು ಸೇವೆಯಲ್ಲಿ ನಿರತರಾಗಿದ್ದಾರೆ. 8 ಬೋರ್ಡಿಂಗ್ ಹೋಮ್ಗಳು, 3 ಹಾಸ್ಟೆಲ್ಗಳು, 2 ಅನಾಥಾಶ್ರಮಗಳು ಹಾಗೂ 2 ಶಿಶು ಕೇಂದ್ರಗಳಿವೆ. ಇವುಗಳಲ್ಲಿ ಒಟ್ಟು 12 ಜನ ಮೇಲ್ವಿಚಾರಕರುಗಳಾಗಿಯೂ ಮತ್ತು 15 ಜನರು ವ್ಯವಸ್ಥಾಪಕರಾಗಿಯೂ ಸೇವೆ ಸಲ್ಲಿಸುತ್ತಿದ್ದಾರೆ. ಈ ಎಲ್ಲ ಬೋರ್ಡಿಂಗ್ ಹೋಮ್, ಹಾಸ್ಟೆಲ್ಗಳು, ಅನಾಥಾಶ್ರಮಗಳು ಹಾಗೂ ಶಿಶು ಕೇಂದ್ರಗಳಲ್ಲಿ ಒಟ್ಟು 789 ಮಕ್ಕಳು ಆಶ್ರಯ ಪಡೆದಿದ್ದಾರೆ. ಸಭಾ ಪ್ರಾಂತದಲ್ಲಿ ಕೆಲವಾರು ಶಿಕ್ಷಣ ಸಂಸ್ಥೆಗಳು ಹಾಗೂ ವೈದ್ಯಕೀಯ ಸಂಸ್ಥೆಗಳು ಅಸ್ತಿತ್ವದಲ್ಲಿದ್ದು ಸಮಾಜದ ಸೇವೆಯಲ್ಲಿ ತನ್ನನ್ನು ಗುರುತಿಸಿಕೊಂಡಿವೆ. ಉತ್ತರ ಕರ್ನಾಟಕ ಉತ್ತರ ಸಭಾ ಪ್ರಾಂತದ ಉಚ್ಚ ಶಿಕ್ಷಣ ಸಂಸ್ಥೆ ಹಾಗೂ ಪ್ರಾಥಮಿಕ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಅನೇಕ ಶಾಲಾ ಕಾಲೇಜುಗಳು ಹುಬ್ಬಳ್ಳಿ, ಧಾರವಾಡ ಹಾಗೂ ಬಳ್ಳಾರಿಯಲ್ಲಿವೆ. ಗದುಗಿನಲ್ಲಿ ವೈದ್ಯಕೀಯ ಸಂಸ್ಥೆ ಸಹ ಅಸ್ತಿತ್ವದಲ್ಲಿದೆ. ಈ ಎಲ್ಲಾ ಸಂಸ್ಥೆಗಳು ಮಿಷನರಿಗಳ ಉದಾತ್ತ ಸೇವೆ ಹಾಗೂ ಅವರ ಕೊಡುಗೆಯ ಪ್ರತೀಕವಾಗಿವೆ. ಕರ್ನಾಟಕ ಉತ್ತರ ಸಭಾ ಪ್ರಾಂತವು ಈ 4 ಪ್ರದೇಶಗಳು ಜರ್ಮನಿ ದೇಶದ 4 ಪ್ರದೇಶಗಳೊಂದಿಗೆ ಸಹಭಾಗಿತ್ವವನ್ನು ಹೊಂದಿದೆ. ಇವಾಂಜಿಕಲ್ ಚರ್ಚ್ ಆಫ್ ಕುರೆಸನ್ ವಾರ್ಡಕ್ ಸಭೆಯೊಂದಿಗೆ ಪಾಲುದಾರಿಕೆಯನ್ನು ಹೊಂದಿದೆ. 4 ಪ್ರದೇಶಗಳಾದ ಉತ್ತರ ಕರ್ನಾಟಕ ಪ್ರದೇಶವು ಮೆಲ್ಸುಂಗೆನ್ ಪ್ರದೇಶದೊಂದಿಗೆ, ಉತ್ತರ ಕರ್ನಾಟಕ ಅಪ್ರದೇಶವು ಬಾಯ್ದಸ್ಪೆಡ್ ಪ್ರದೇಶದೊಂದಿಗೆ, ಬಳ್ಳಾರಿ ಪ್ರದೇಶವು ಯಶ್ವಿಗೆ ಹಾಗೂ ಶಿವಮೊಗ್ಗ ಪ್ರದೇಶವು ಫ್ರಿಜ್ಲರ್ ಪ್ರದೇಶದೊಂದಿಗೆ ಸಹಭಾಗಿತ್ವವನ್ನು ಹೊಂದಿದೆ. ರಿಫಾಂಡ್ ಚರ್ಚ್ ಆಫ್ ಹಂಗೇರಿಯೊಂದಿಗೆ ಸಭಾ ಪ್ರಾಂತವು ಹೊಸದಾಗಿ ಪಾಲುದಾರಿಕೆಯನ್ನು ಹೊಂದಿದೆ. ಗದುಗಿನ ಪೋಲಿಯೋ ಹೋಮಿಗೆ ಆಸ್ಟ್ರಿಯಾ ದೇಶದ ಟಾರ್ಚ್ ಬೆರರ್ಸ್ನವರು ಸಹಾಯ ಮಾಡುತ್ತಿದ್ದಾರೆ. ಬಳ್ಳಾರಿ ಪ್ರದೇಶದೊಂದಿಗೆ ಇಂಗ್ಲೆಂಡ್ ಬಳ್ಳಾರಿ ಸಪೋರ್ಟ್ ಗ್ರೂಪ್ನವರು ಸಹಭಾಗಿತ್ವವನ್ನು ಹೊಂದಿದ್ದಾರೆ. ಸಭಾ ಪ್ರಾಂತದ 50 ವರ್ಷಗಳ ಸುದೀರ್ಘ ಪ್ರಯಾಣ, ಅನೇಕ ಪಂಥಾಹವನಗಳಿಂದ ಕೂಡಿದ ಜೀವನ, ಇವುಗಳಲ್ಲಿ ಬಹು ಗಂಭೀರವಾದ ದಾವೆ ಮತ್ತು ವ್ಯಾಜ್ಯ, ಇಂಥ ಎಲ್ಲ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ದೇವರು ಪೂಜ್ಯನೀಯ ಬಿಷಪರುಗಳು ಹಾಗೂ ಪದಾಧಿಕಾರಿಗಳ ನಾಯಕತ್ವದಲ್ಲಿ ತನ್ನ ಮಾರ್ಗದರ್ಶನದೊಂದಿಗೆ ಇಲ್ಲಿಯವರೆಗೆ ನಡೆಸಿದ್ದಾನೆ. ದೇವರಿಗೆ ನಮ್ಮ ವಿನಮ್ರ ನಮನಗಳು. 50 ವರ್ಷಗಳ ಪರ್ಯಂತರ ಸಭಾ ಪ್ರಾಂತಕ್ಕೆ ನಾಯಕತ್ವ ನೀಡಿದ ಎಲ್ಲ ಪೂಜ್ಯನೀಯ ಬಿಷಪರುಗಳಿಗೆ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ, ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳಿಗೆ ಹಾಗೂ ಎಲ್ಲ ಸ್ಥಾಯಿ ಸಮಿತಿಗಳ ಸಮಾವೇಶಕರು ಹಾಗೂ ಸದಸ್ಯರುಗಳಿಗೆ ಕೃತಜ್ಞತೆಗಳು. ಇನ್ನು ಮುಂದಕ್ಕೂ ಸಭಾ ಪ್ರಾಂತವು ಪ್ರಗತಿ ಪಥದತ್ತ ಸಾಗಲಿ. ಸುವರ್ಣ ಮಹೋತ್ಸವದ ಈ ವರ್ಷ ಹಾಗೂ ಬರಲಿರುವ ಎಲ್ಲ ವರ್ಷಗಳು ಸಭಾ ಪ್ರಾಂತದ ಎಲ್ಲ ಸದಸ್ಯರುಗಳಿಗೆ ಹರ್ಷದಾಯಕವಾಗಲಿ. ನಾವು ಕೊನೆಯದಾಗಿ ಸಂಗೀತಗಳಲ್ಲಿ CSI ಸಂಗೀತ ಪುಸ್ತಕದಲ್ಲಿ 35ನೇ ಸಂಗೀತ ಮತ್ತು ಬಾಸೆಲ್ ಮಿಷನ್ ಸಂಗೀತದಲ್ಲಿ 353ನೇ ಸಂಗೀತವನ್ನು ಹಾಡೋಣ. CSI ಸಂಗೀತ ಪುಸ್ತಕದಲ್ಲಿ 35 ಮತ್ತು ಬಾಸೆಲ್ ಮಿಷನ್ ಸಂಗೀತದಲ್ಲಿ 353ನೇ ಸಂಗೀತ. ಈವರೆಗೆಮ್ಮ ದೇವರು ಸಹಾಯ ಮಾಡಿದ್ದಾನೆ.
ಒಟ್ಟಾಗಿ ಪ್ರಭುವಿನ ಪ್ರಾರ್ಥನೆಯನ್ನು ಅರಿಕೆ ಮಾಡೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ, ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರೋ ಪ್ರಕಾರ ಭೂಲೋಕದಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಈ ಹೊತ್ತು ದಯಪಾಲಿಸು. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸದಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು. ನಮ್ಮನ್ನು ಶೋಧನೆಯೊಳಗೆ ಸೇರಿಸದೆ ಕೇಳಿದ ನಮ್ಮನ್ನು ತಪ್ಪಿಸು. ಯಾಕಂದರೆ ರಾಜ್ಯವು ಬಲವು ಮಹಿಮೆಯು ಸದಾಕಾಲವು ನಿನ್ನವೇ ಸ್ವಾಮಿ. ಆಮೇನ್. ವಿಶ್ವಾಸದಿಂದ ಕರ್ತನ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ಎಲ್ಲ ಗ್ರಹಿಕೆಯನ್ನು ಮೀರುವ ದೇವರ ಶಾಂತಿಯು, ದೇವರ ಮತ್ತು ನಮ್ಮ ಕರ್ತನಾಗಿರುವ ಯೇಸು ಕ್ರಿಸ್ತನ ಜ್ಞಾನದಲ್ಲಿಯೂ ಪ್ರೀತಿಯಲ್ಲಿಯೂ ನಿಮ್ಮ ಹೃದಯಗಳನ್ನು ಮನಸ್ಸುಗಳನ್ನು ನೆಲೆಗೊಳಿಸಿ ಕಾಯಲಿ. ತಂದೆ, ಕುಮಾರ, ಪರಿಶುದ್ಧಾತ್ಮನಾಗಿರುವ ತ್ರಯೇಕ ದೇವರ ಆಶೀರ್ವಾದ ನಿಮ್ಮೊಳಗೆ ನೆಲೆಸಿ ನಿಮ್ಮ ಸಂಗಡ ಯಾವಾಗಲೂ ಇರಲಿ. ಆಮೇನ್. ಕೊನೆಯದಾಗಿ ಸಂಗೀತಗಳಲ್ಲಿ CSI ಸಂಗೀತ ಪುಸ್ತಕದಲ್ಲಿ 205 ಸಂಗೀತ ಮತ್ತು ಬಾಸೆಲ್ ಮಿಷನ್ ಸಂಗೀತದಲ್ಲಿ 291 ಸಂಗೀತದ 5 ಚರಣವನ್ನು ಹಾಡಿಕೊಳ್ಳೋಣ. ನಿನ್ನ ಹೊರತು ಸಾಗಲಾರೆ ಮುಂದಿನ ಪ್ರಯಾಣದೋಳು.